ನಮಸ್ಕಾರ ವೀಕ್ಷಕರೇ, ನಮ್ಮ ವೈದ್ಯಶಾಲಾ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಿರೋದು ನಾನು ಅನುಷಾ. ಇವತ್ತಿನ ಕಾರ್ಯಕ್ರಮದಲ್ಲಿ ಅಲರ್ಜಿ ಹಾಗೆ ಅಸ್ತಮಾ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡ್ತೀವಿ. ಈ ಅಲರ್ಜಿ ಅಂತಂದ್ರೇನು, ಅಲರ್ಜಿ ಆಗೋದಕ್ಕೆ ಕಾರಣಗಳು ಏನಿರಬಹುದು, ಇನ್ನು ಅಲರ್ಜಿ ಹೆಚ್ಚಾದಾಗ ಅಸ್ತಮಾ ಬರುವಂತ ಚಾನ್ಸಸ್ ಇರುತ್ತಾ, ಸಾಕಷ್ಟು ಜನ ಎಲ್ಲೋ ಒಂದು ಕಡೆ ಸಾಕಷ್ಟು ಸ್ಮೆಲ್ಗಳು ಬಂದಾಗ ಅವರಿಗೆ ಅಲರ್ಜಿ ಆಗ್ತಾ ಇರುತ್ತೆ ಅಂತ ಹೇಳ್ಬೋದು, ಅಥವಾ ಯಾವುದಾದ್ರೂ ರೀತಿಯಾಗಿರುವಂತಹ ಆಹಾರ ಸೇವನೆ ಮಾಡಿದಾಗ ಕೂಡ ಅಲರ್ಜಿ ಆಗುವಂತಹ ಚಾನ್ಸಸ್ ಇರುತ್ತೆ, ಡಸ್ಟ್ ಇಂದ ಕೂಡ ಅಲರ್ಜಿ ಆಗ್ತಾ ಇರುತ್ತೆ. ಸಾಕಷ್ಟು ರೀತಿಯಾಗಿರುವಂತಹ ಚಿಕಿತ್ಸೆಗಳನ್ನ ಪಡ್ಕೊಂಡಿರ್ತಾರೆ, ಆದ್ರೂ ಕೂಡ ಅವರಿಗೆ ಪರಿಹಾರ ಅನ್ನೋದು ಸಿಗ್ತಾ ಇರೋದಿಲ್ಲ, ಇನ್ಹೇಲರ್ಸ್ ನ ಕೂಡ ಯೂಸ್ ಮಾಡ್ತಾ ಇರ್ತಾರೆ ಅಂತ ಹೇಳ್ಬೋದು. ಈ ಒಂದು ಅಲರ್ಜಿ ಸಮಸ್ಯೆ ಯಾವ ಏಜ್ ನಲ್ಲಿ ಆಗುತ್ತೆ, ಇದರಿಂದ ಏನಾದರೂ ಕಾಂಪ್ಲಿಕೇಶನ್ಸ್ ಆಗುತ್ತಾ, ಇನ್ನು ನಮ್ಮ ವೈದ್ಯಶಾಲೆಯಲ್ಲಿ ಈ ಒಂದು ಅಲರ್ಜಿ ಅಸ್ತಮಾ ಸಮಸ್ಯೆಗಳಿಗೆ ಯಾವ ರೀತಿಯಾಗಿರುವಂತಹ ಚಿಕಿತ್ಸೆ ಇದೆ, ಇದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಆಶಾರಾಣಿ ಅವರು. ಡಾಕ್ಟರ್ನ ಕಾರ್ಯಕ್ರಮಕ್ಕೆ ವೆಲ್ಕಮ್ ಮಾಡೋಣ. ನಮಸ್ತೆ ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಇನ್ನು ವೀಕ್ಷಕರೇ, ನೀವು ಕೂಡ ಕಾರ್ಯಕ್ರಮದಲ್ಲಿ ಕರೆ ಮಾಡಬಹುದು, ತಮ್ಮ ಪ್ರಶ್ನೆಗಳನ್ನ ಕೇಳಬಹುದು. ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕಿದ್ದಲ್ಲಿ ನಮ್ಮ ವೈದ್ಯಶಾಲಾ ಫೋನ್ ನಂಬರ್ಸ್ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಕೂಡಲೇ ಕರೆ ಮಾಡಿ ನೀವು ಅಪಾಯಿಂಟ್ಮೆಂಟ್ ನ ಪಡ್ಕೊಳ್ಬಹುದು. ಬೆಂಗಳೂರಿನಲ್ಲಿ ಎರಡು ಬ್ರಾಂಚಸ್ ಇದೆ, ಮಲ್ಲೇಶ್ವರಂ ಹಾಗೆ ಜಯನಗರ್. ಇನ್ನು ಮೈಸೂರು, ಹುಬ್ಳಿ, ದಾವಣಗೆರೆ, ಕಲಬುರಗಿ, ಹೊಸಪೇಟೆ, ಶಿವಮೊಗ್ಗ, ಹಾಸನ, ಪುಣೆ, ಮುಂಬೈ, ಸೊಲ್ಲಾಪುರ್, ಮಹಾರಾಷ್ಟ್ರದಲ್ಲಿ ಕೂಡ ನಮ್ಮ ಶಾಖೆಗಳಿದೆ. ಡಾಕ್ಟರ್, ಮೊದಲದಾಗಿ ತಿಳಿಸ್ಕೊಡಿ, ಈ ಅಲರ್ಜಿ ಅಂತಂದ್ರೇನು, ಯಾವ ರೀತಿ ಡಿಫೈನ್ ಮಾಡ್ತೀರಾ? ಸಿಎಸ್, ಈಗ ನಾವು ಸಾಕಷ್ಟು ಜನರಲ್ಲಿ ನೋಡುವಂಥದ್ದು ಅಲರ್ಜಿ ಆಗಿರ್ಬೋದು ಅಥವಾ ಸೆನ್ಸಿಟಿವಿಟಿ ಅಂತ ಕರಿತಾ ಇರ್ತೀವಿ, ತುಂಬಾ ಸೂಕ್ಷ್ಮ ಇರುವಂತ ಪೇಷಂಟ್ಸ್ಗಳನ್ನ ನೋಡ್ತಾ ಇರ್ತೀವಿ. ಕೆಲವು ಫುಡ್ ಇಂದ ಆಗಿರ್ಬಹುದು, ಕೆಲವೊಮ್ಮೆ ಡಸ್ಟ್ ಇಂದ ಆಗಿರ್ಬೋದು, ಕೆಲವೊಮ್ಮೆ ನೀರ್ ವ್ಯತ್ಯಾಸ ಆದ್ರೆ ಆಗಿರ್ಬಹುದು, ಕೆಲವೊಮ್ಮೆ ವೆದರ್ ಚೇಂಜ್ ಆದ್ರೂ ಆಗುತ್ತೆ ಅಂತ ಹೇಳ್ತಾರೆ. ಸ್ಕಿನ್ ಅಲರ್ಜಿ ಆಗಿರ್ಬೋದು, ರೆಸ್ಪಿರೇಟರಿ ಅಲರ್ಜಿ ಆಗಿರ್ಬೋದು, ಮೇನ್ ಆಗಿ ಫುಡ್ ಅಲರ್ಜಿ, ಸ್ಕಿನ್ ಅಲರ್ಜಿ ಮತ್ತು ರೆಸ್ಪಿರೇಟರಿ ಅಲರ್ಜಿ ಅಂತ ನಾವು ಹೇಳ್ತೀವಿ. ಸೊ ಈ ಅಲರ್ಜಿಯಲ್ಲಿ ನಾವು ಇಷ್ಟು ಟೈಪ್ಸ್ ಅಲ್ಲಿ ನಾವು ನೋಡಬಹುದು. ಕೆಲವರಿಗೆ ಬರೀ ಚರ್ಮದಲ್ಲಷ್ಟೇ ಕಾಣಿಸ್ತಾ ಇರುತ್ತೆ, ದದ್ದುಗಳ ತರ ಕಾಣುವಂಥದ್ದು, ಅಥವಾ ರ್ಯಾಷಸ್ ಆಗೋದು, ಗಂದೆ ಗಂದೆಗಳ ಕಾಣುವಂಥದ್ದು ಮುಖದಲ್ಲಿ ಅಥವಾ ತಲೆಯಲ್ಲಿ, ಬಾಡಿಯಲ್ಲಿ, ಕೈಯಲ್ಲಿ, ಕಾಲಲ್ಲಿ ಎಲ್ಲಾದ್ರೂ ಆಗ್ಬಹುದು ಸ್ಕಿನ್ ರ್ಯಾಷಸ್. ಸೊ ಇದನ್ನ ನಾವು ಅರ್ಟಿಕೇರಿಯಾ ಅಂತಾನು ಹೇಳ್ತೀವಿ. ಈ ತರ ಒಂದು ಸ್ಕಿನ್ ಲೆವೆಲ್ ಅಲ್ಲಿ ನಾವು ಸ್ಕಿನ್ ಅಲರ್ಜಿ, ಸ್ಕಿನ್ ಸೆನ್ಸಿಟಿವಿಟಿ ಅಥವಾ ನಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತಿದ್ದಂಗೆ ನಮ್ಮ ಬಾಡಿಯ ಇಮ್ಯೂನ್ ಸಿಸ್ಟಮ್ ಎಫೆಕ್ಟ್ ಆದಾಗ ಈ ಬರೋ ಒಂದು ಅಲರ್ಜಿ ಅಂತ ನಾವು ಹೇಳ್ತೀವಿ. ನಾರ್ಮಲಿ ಅಲರ್ಜಿ ಅಂತಂದ್ರೆ ಸೆನ್ಸಿಟಿವಿಟಿ ಅಂತ ನಾವು ಹೇಳ್ತೀವಿ, ಅಂದ್ರೆ ಸೂಕ್ಷ್ಮತನ. ಈಗ ಕೆಲವು ಫುಡ್ಗಳಿಗೆ ಅಥವಾ ಕೆಲವು ಪದಾರ್ಥಗಳಲ್ಲಿ ಈ ಸೆನ್ಸಿಟಿವಿಟಿ ಆಗುವಂಥದ್ದು. ಸೊ ಜನರಲಿ ನಾವು ಹೇಳುವಂಥದ್ದಾದ್ರೆ ನಮ್ಮ ರೋಗ ನಿರೋಧಕ ಶಕ್ತಿ ಅಂತ ಏನಿರುತ್ತೆ, ನಮ್ಮ ದೇಹದಲ್ಲಿ ಏನೇ ಒಂದು ಇನ್ಫೆಕ್ಷನ್ ಅಥವಾ ಏನೇ ಒಂದು ಫಾರಿನ್ ಬಾಡಿ ಎಂಟರ್ ಆಗ್ತಿದೆ ಅಂತಂದ್ರೆ ಆ ಇನ್ಫೆಕ್ಷನ್ ಫೈಟ್ ಮಾಡಿ ಆಚೆ ಹಾಕುವಂತ ಪ್ರಯತ್ನ ನಮ್ಮ ಒಂದು ಇಮ್ಯೂನ್ ಸಿಸ್ಟಮ್ದು ಕೆಲಸ ಆಗಿರುತ್ತೆ. ಸೊ ಇಮ್ಯೂನ್ ಸಿಸ್ಟಮ್ ಅಂತ ಏನ್ ಹೇಳ್ತೀವಿ, ರೋಗ ನಿರೋಧಕ ಶಕ್ತಿ ಅಂತ ಏನ್ ಹೇಳ್ತೀವಿ, ಎಸ್ಪೆಷಲಿ ನಮ್ಮ ಬಾಡಿಯಲ್ಲಿ ಇರುವಂತ ಇಮ್ಯೂನ್ ಸೆಲ್ಸ್ ಅಂತ ಏನ್ ಹೇಳ್ತೀವಿ, ಇದು ನಮ್ಮ ಬಾಡಿಯಲ್ಲಿ ಬೇಕಾಗಿರುವಂತಹ ಆಂಟಿಬಾಡೀಸ್ ನ ಪ್ರೊಡ್ಯೂಸ್ ಮಾಡುತ್ತೆ. ಆ ಆಂಟಿಬಾಡೀಸ್ ಏನ್ ಮಾಡುತ್ತೆ, ಆ ಒಂದು ಇನ್ಫೆಕ್ಷನ್ ಫೈಟ್ ಮಾಡಿ ಆಚೆ ಹಾಕುತ್ತೆ. ಬಟ್ ಯಾವಾಗ ನಮ್ಮ ದೇಹ ತುಂಬಾ ಸೂಕ್ಷ್ಮ ಆಗುತ್ತೆ, ಹಾಗೆ ಇಮ್ಯುನಿಟಿ ಕರೆಕ್ಟ್ ಆಗಿ ಕೆಲಸ ಮಾಡೋದಿಲ್ವೋ, ಈ ಒಂದು ಆಂಟಿಬಾಡೀಸ್ ಆ ಇನ್ಫೆಕ್ಷನ್ ಗೆ ಪ್ರೊಡ್ಯೂಸ್ ಮಾಡೋದಿಲ್ಲ. ಯಾವಾಗ ಈ ಆಂಟಿಬಾಡೀಸ್ ಕರೆಕ್ಟ್ ಆಗಿ ಪ್ರೊಡ್ಯೂಸ್ ಆಗೋದಿಲ್ವೋ ಏನಾಗುತ್ತೆ, ಆ ಇನ್ಫೆಕ್ಷನ್ ಹೊರಗಡೆ ಹಾಕೋದಿಲ್ಲ. ಸೊ ಆ ಇನ್ಫೆಕ್ಷನ್ ಏನಾಗುತ್ತೆ, ನಮ್ಮ ಬಾಡಿಯಲ್ಲೇ ಉಳ್ಕೊಂಡ್ಬಿಡತ್ತೆ. ಆ ಇನ್ಫೆಕ್ಷನ್ ನಮ್ಮ ಬಾಡಿಯಲ್ಲೇ ಉಳ್ಕೊಂಡಾಗ ಬೇರೆ ಬೇರೆ ಭಾಗಗಳಲ್ಲಿ, ಕೆಲವರಿಗೆ ಸ್ಕಿನ್ ಲೆವೆಲ್ ಅಲ್ಲಿ, ಕೆಲವರಿಗೆ ರೆಸ್ಪಿರೇಟರಿ ಲೆವೆಲ್ ಅಲ್ಲಿ, ಕೆಲವರು ಬರೇ ಮೂಗಲ್ಲಿ, ಕೆಲವರು ಬರೇ ಗಂಟ್ಲದಲ್ಲಿ, ಕೆಲವರಿಗೆ ಶ್ವಾಸನಾಳಗಳಲ್ಲಿ, ಈ ಕಡೆ ಅಲ್ಲಲ್ಲಲ್ಲೇ ಎಫೆಕ್ಟ್ ಮಾಡಕ್ಕೆ ಸ್ಟಾರ್ಟ್ ಆಗುತ್ತೆ ಈ ಇನ್ಫೆಕ್ಷನ್. ಸೊ ಜನರಲಿ ಅದಕ್ಕಾಗಿ ನಾವ್ ಏನ್ ಹೇಳ್ತೀವಿ ಅಂದ್ರೆ, ಇಮ್ಯುನಿಟಿ ತುಂಬಾನೇ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ ನಮ್ಮ ಬಾಡಿಗೆ ಪ್ರೊಟೆಕ್ಷನ್ ಮಾಡೋದಕ್ಕೆ. ಬಟ್ ಅದೇ ಇಮ್ಯುನಿಟಿ ರೋಗ ನಿರೋಧಕ ಶಕ್ತಿ ಕರೆಕ್ಟ್ ಆಗಿ ಕೆಲಸ ಮಾಡಲಿಲ್ಲ ಅಂದಾಗ ಸಾಕಷ್ಟು ಇನ್ಫೆಕ್ಷನ್ಸ್ ಗಳು ನಮ್ಮ ಬಾಡಿಯಲ್ಲಿ ಎಂಟರ್ ಆಗಿ ಇನ್ಫೆಕ್ಟ್ ಮಾಡಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ಜನರಲಿ ನಾವು ನೋಡುವಂತದಾದ್ರೆ ಈ ಅಲರ್ಜಿಯಲ್ಲಿ ನಾವು ಅಪ್ಪರ್ ರೆಸ್ಪಿರೇಟರಿ ಸಿಸ್ಟಮ್ಗೂ ಎಫೆಕ್ಟ್ ಮಾಡಬಹುದು, ಲೋವರ್ ರೆಸ್ಪಿರೇಟರಿ ಸಿಸ್ಟಮ್ಗೂ ಎಫೆಕ್ಟ್ ಮಾಡಬಹುದು. ಅಪ್ಪರ್ ರೆಸ್ಪಿರೇಟರಿ ಸಿಸ್ಟಮ್ ಅಂತಂದ್ರೆ ನಾವು ಮೂಗು ಅಥವಾ ಗಂಟ್ಲು, ಕೆಲವಿಗೆ ಟಾನ್ಸಿಲ್ಸ್ ಅಂತ ಹೇಳ್ತೀವಿ, ಶೀತದ ಗಂಟುಗಳಾಗುವಂಥದ್ದು, ಇದು ಮೇನ್ ಆಗಿ ನಾವು ಅಪ್ಪರ್ ರೆಸ್ಪಿರೇಟರಿ ಸಿಸ್ಟಮ್ ಅಲ್ಲಿ ನಾವು ನೋಡುವಂಥದ್ದು. ಹಾಗೆ ಲೋವರ್ ರೆಸ್ಪಿರೇಟರಿ ಸಿಸ್ಟಮ್ ಅಂತ ಹೇಳಿದಾಗ ಬ್ರಾಂಕಸ್ ಅಂತ ಏನ್ ಹೇಳ್ತೀವಿ ಮತ್ತು ಶ್ವಾಸನಾಳಗಳಂತ ಏನ್ ಹೇಳ್ತೀವಿ, ಲಂಗ್ಸ್ ಗಾಗಿರ್ಬೋದು ಇನ್ಫೆಕ್ಷನ್ಸ್. ಸೊ ಹೆಚ್ಚಾಗಿ ಇದು ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಂತ ನಾವು ಹೇಳ್ತೀವಿ. ಈ ತರ ನಾವು ರೆಸ್ಪಿರೇಟರಿ ಸಿಸ್ಟಮ್ ನ ಅಪ್ಪರ್ ಮತ್ತು ಲೋವರ್ ಆಗಿ ನಾವು ಡಿವೈಡ್ ಮಾಡುವಂಥದ್ದು. ಸಾಕಷ್ಟು ಜನರು ಹೇಳ್ತಾರೆ ನಮ್ಗೆ ಅಲರ್ಜಿ ಸಮಸ್ಯೆ ಆಗಿದೆ, ಅಲರ್ಜಿ ಪ್ರಾಬ್ಲಮ್ ಇದೆ. ಸೊ ಈಗ ಕೆಲವೊಮ್ಮೆ ಅಲರ್ಜಿ ಅಂದ ತಕ್ಷಣಕ್ಕೆ ಅದು ಸ್ಕಿನ್ಗೂ ಕೂಡ ಅಲರ್ಜಿ ಆಗಿರಬಹುದು, ಸೆನ್ಸಿಟಿವಿಟಿ ಆಗಿರಬಹುದು, ಅಥವಾ ರೆಸ್ಪಿರೇಟರಿ ಸಿಸ್ಟಮ್ ಅಲ್ಲಿ ಕೂಡ ಅಲರ್ಜಿ ಸೆನ್ಸಿಟಿವಿಟಿ ಕಾಣಬಹುದು. ಬಟ್ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇರುವಂಥದ್ದು ಸಾಕಷ್ಟು ಪೇಷಂಟ್ಸ್ ನಮ್ಮ ಕ್ಲಿನಿಕ್ ಅಲ್ಲಿ ತುಂಬಾ ಪೇಷಂಟ್ಸ್ ಬರ್ತಾ ಇರುವಂಥದ್ದು ನಾವು ನೋಡೋದು, ಸ್ಕಿನ್ ಲೆವೆಲ್ ಗಿಂತ ನಾವು ರೆಸ್ಪಿರೇಟರಿ ಲೆವೆಲ್ ಅಲರ್ಜಿನ ಜಾಸ್ತಿ ನೋಡ್ತೇವೆ ನಮ್ಮ ಕ್ಲಿನಿಕ್ಸ್ ಅಲ್ಲೆಲ್ಲ. ಬಿಕಾಸ್ ರೆಸ್ಪಿರೇಟರಿ ಅಲರ್ಜಿ ಅಂತ ತಕ್ಷಣಕ್ಕೆ
ಮೇನ್ ಸಾಕಷ್ಟು ಕಾರಣಗಳಿದೆ ಅದಕ್ಕೆ ಬರೋದಕ್ಕೆ ಅಲರ್ಜಿಗೆ ಸಿ ಕಾರಣಗಳಂತ ನೋಡೋದು ಇತ್ತೀಚಿನ ದಿನಗಳಲ್ಲಿ ನೋಡುವಂತದಾದ್ರೆ ಸಿ ಮೇನ್ ಆಗಿ ಡಸ್ಟ್ ಅಂತ ಎಲ್ಲರಿಗೂ ಗೊತ್ತಿರುವಂತದ್ದು ಸ್ವಲ್ಪ ಡಸ್ಟ್ ಬಂದ್ರು ನಮಗೆ ಆಗೋದಿಲ್ಲ ಧೂಳ್ ಬಂದ್ರು ಆಗೋದಿಲ್ಲ ಹೊಗೆ ಬಂದ್ರು ಆಗೋದಿಲ್ಲ ಸ್ಮೋಕ್ ಆದ್ರು ಆಗೋದಿಲ್ಲ ಸಿ ಅಥವಾ ಹೊರಗಡೆ ಹೋಗಿ ಬಂದ್ಬಿಟ್ರೆ ಗಾಡಿದು ಹೊಗೆ ಆಗಿರಬಹುದು ಅಥವಾ ಧೂಳು ಡಸ್ಟ್ ಆಗಿರಬಹುದು ಡಸ್ಟ್ ಮೈಟ್ಸ್ ಆಗಿರಬಹುದು ಪೋಲೆನ್ಸ್ ಆಗಿರಬಹುದು ಅಥವಾ ಮನೆಯಲ್ಲಿ ಏನಾದರೂ ಪೆಟ್ ಅನಿಮಲ್ಸ್ ಹಾಕಿದ್ರೆ ಅದರದ್ದು ಕೂದಲು ಆಗಿರಬಹುದು ಅದರದ್ದು ಎಕ್ಸ್ಕ್ರೀಷನ್ಸ್ ಆಗಿರಬಹುದು ಸೊ ಈ ತರ ಸಣ್ಣ ಒಂದು ಸೆನ್ಸಿಟಿವಿಟಿ ಇರೋದ್ರಿಂದ ಅವರಲ್ಲಿ ತುಂಬಾ ಸೂಕ್ಷ್ಮ ಇರೋದ್ರಿಂದ ಬೇಗ ಡಸ್ಟ್ ಇವನ್ ಮನೆಯಲ್ಲಿ ಕಸ ಗುಡಿಸೋದ್ರಾಗ್ಲಿ ಕೆಲವು ಸ್ಟ್ರಾಂಗ್ ಸ್ಮೆಲ್ಸ್ ಆಗ್ಲಿ ಪರ್ಫ್ಯೂಮ್ಸ್ ಆಗ್ಲಿ ಈ ತರ ಕೂಡ ನಮಗೆ ಆಗೋದಿಲ್ಲ ಅಂತ ಹೇಳ್ತಾರೆ ಅಷ್ಟು ಮಟ್ಟಿಗೆ ಸೆನ್ಸಿಟಿವ್ ಆಗಿರ್ತಾರೆ ಪೇಷಂಟ್ ಅಷ್ಟು ಮಟ್ಟಿಗೆ ಸೂಕ್ಷ್ಮತನೆ ಆಗಿರ್ತಾರೆ ಪೇಷಂಟ್ ಒಂದು ಸಣ್ಣ ಡಸ್ಟ್ ಪಾರ್ಟಿಕಲ್ಸ್ ಗೆ ಕೂಡ ಎಕ್ಸ್ಪೋಸ್ ಮಾಡೋದಕ್ಕೆ ಆಗ್ತಾ ಇರೋದಿಲ್ಲ ಅಷ್ಟು ಸೂಕ್ಷ್ಮತನ ಅವರಲ್ಲಿ ಹೆಚ್ಚಾಗಿರುತ್ತೆ ಬಿಕಾಸ್ ಮೇನ್ ಆಗಿ ಅವರ ಒಂದು ಸೆನ್ಸಿಟಿವಿಟಿ ಗೆ ಕಾರಣ ಏನು ಅಂದ್ರೆ ಮೇನ್ ರೋಗ ನಿರೋಧಕ ಶಕ್ತಿ ಅವರಲ್ಲಿ ತೊಂದರೆ ಆಗ್ತಾ ಇರೋದ್ರಿಂದ ಅಥವಾ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನೋದಕ್ಕೆ ಮತ್ತು ರೋಗ ನಿರೋಧಕ ಶಕ್ತಿ ಕಡಿಮೆ ಆಗ್ತಾ ಇದ್ದಂಗೆ ಅವರ ಬಾಡಿಯ ಒಂದು ಸೆನ್ಸಿಟಿವಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ ಇದರಿಂದ ಬೇಗ ಅವರ ಬಾಡಿಗೆ ಇನ್ಫೆಕ್ಷನ್ ಸ್ಟಾರ್ಟ್ ಆಗುತ್ತೆ ಸೋ ಇದು ನಾವು ಅಲರ್ಜಿ ಲೆವೆಲ್ ಅಲ್ಲಿ ನಾವು ನೋಡುವಂತದ್ದು ಖಂಡಿತವಾಗ್ಲೂ ವೀಕ್ಷಕರೇ ನೀವು ಕೂಡ ನಮ್ಮ ಈ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನೇರವಾಗಿ ಕರೆಗಳನ್ನು ಮಾಡಬಹುದು ತಮ್ಮ ಪ್ರಶ್ನೆಗಳನ್ನು ಕೇಳಬಹುದು ಕಾಲರ್ ಒಬ್ಬರು ವೇಟ್ ಮಾಡ್ತಾ ಇದ್ದಾರೆ ಹಲೋ ನಮಸ್ತೆ ತಮ್ಮ ಹೆಸರು ಹಲೋ ಹೇಳಿ ಮಾ ತಮ್ಮ ಹೆಸರು ಯಾವರಿಂದ ಕರೆ ಮಾಡ್ತಿದ್ರಾ ನಮ್ಮ ಹೆಸರು ಕಾವ್ಯ ಅಂತ ಹೇಳಿ ಮೇಡಂ ಮಾತಾಡಿ ಮಾ ಡಾಕ್ಟರ್ ಇದ್ದಾರೆ ಪ್ರಶ್ನೆ ಕೇಳಿ ನೇರವಾಗಿ ಕಾವ್ಯ ಅವರೇ ಹಲೋ ಹಾ ಓಕೆ ಮೇಡಂ ಹಾ ಹಲೋ ಡಾಕ್ಟರ್ ಹೇಳಿ ಮಾ ಕಾವ್ಯ ನಮಸ್ತೆ ಏನು ಸಮಸ್ಯೆ ಇದೆ ನಮಸ್ತೆ ಡಾಕ್ಟರ್ ಬೆಳಗ್ಗೆ ನಾವು ಬೆಳಗ್ಗೆ ಎದ್ದ ತಕ್ಷಣನೇ ಶೀತ ಚಾಲೂ ಆಗುತ್ತೆ ಒಂದು 10 ಗಂಟೆ 10:30 ವರೆಗೂ ಇರುತ್ತೆ ಅದು ಓಕೆ ಸೋ ಅರ್ಲಿ ಮಾರ್ನಿಂಗ್ ಬೆಳಗಿನ ಜಾವ ಅಷ್ಟೇ ಶೀತ ಕಾಣಿಸ್ಕೊಳ್ಳುತ್ತೆ ಸೀನ್ಗಳು ಬರೋದು ಮೂಗಲ್ಲಿ ನೀರ್ ತರ ಸೋರೋದು ಈ ತರ ಆಗುತ್ತೆ ಓಕೆ ಮೂಗು ಕಡತ ಆಗೋದು ಕೂಡ ಆಗುತ್ತಾ ತುಂಬಾ ನೀರ್ ತರ ಸೋರ್ತಾನೆ ಇರುತ್ತೆ ಸೊ ನಿಮ್ಗೆ ಇದು ಮತ್ತೆ ಮಧ್ಯಾಹ್ನ ಸಂಜೆ ಆಗ್ತಾ ಇದ್ದಂಗೆ ಕಮ್ಮಿ ಆಗ್ಬಿಡುತ್ತೆ ಬೆಳಗಿನ ಜಾವ ಅಷ್ಟೇ ಕಾಣಿಸ್ಕೊಳುತ್ತೆ ಬೆಳಗ್ಗೆ 10 ಗಂಟೆ ಅಂದ್ರೆ ಮುಗಿದಿದೆ ಮೇಡಮ್ ಬೆಳಗ್ಗೆ 10 ಗಂಟೆ ಅಂದ್ರೆ ಮುಗೀತು ಮತ್ತೇನ್ ಬರಲ್ಲ ಆಮೇಲೆ ಓಕೆ ಮಾ ಸೊ ಈ ತರ ಮನೆಯಲ್ಲಿ ಯಾರಿಗಾದ್ರೂ ಇದೆಯಾ ಅಲರ್ಜಿ ಸಮಸ್ಯೆ ಏನಾದ್ರೂ ಆತರ ಯಾರಿಲ್ಲ ಮೇಡಮ್ ಓಕೆ ಸಿ ನೋಡಿ ಮಾ ಯೂಶುವಲಿ ಈಗ ನಿಮ್ ವಯಸ್ಸ್ ಎಷ್ಟಿದೆ ನಮಗೆ 19 ಏಜ್ ಮೇಡಮ್ ಓಕೆ ಈ ತರ ಸಮಸ್ಯೆ ಶುರುವಾಗಿ ಎಷ್ಟು ದಿವಸ ಆಯ್ತು ಇವಾಗ ಒಂದು ವರ್ಷ ಆಯ್ತು ಮೇಡಮ್ ಓಕೆ ಮಾ ಸಿ ಯೂಶುವಲಿ ಯಾರಿಗೆ ಆಗ್ಲಿ ಏನೇ ಒಂದು ಸಮಸ್ಯೆ ಕಾಣಿಸ್ಕೊಳ್ಳೋದು ತುಂಬಾ ಚಿಕ್ಕದ್ರಿಂದನೇ ಜಾಸ್ತಿ ಆಗುವಂಥದ್ದು ಸೊ ಅರ್ಲಿ ಸ್ಟೇಜಸ್ ಅಲ್ಲಿ ನಾವು ಪ್ರತಿಯೊಬ್ಬರಲ್ಲೂ ಕೂಡ ಅಲರ್ಜಿ ಲಕ್ಷಣ ಹೇಗಿರುತ್ತೆ ಅಂತಂದ್ರೆ ತುಂಬಾ ಸೆನ್ಸಿಟಿವಿಟಿ ಆದಾಗ ನಮಗೆ ಮೂಗಲ್ಲಿ ನೀರ್ ತರ ತೊಟಕ್ತಾ ಇರುತ್ತೆ ಸೋರ್ತಾ ಇರುತ್ತೆ ಮೂಗಲ್ಲಿ ನೀರ್ ತರ ಸೋರೋದು ಸೀನ್ಗಳು ಬರೋದು ಮೂಗು ಕಡತ ಆಗೋದು ಮೂಗು ರೆಡ್ ಆಗೋದು ಉರಿ ಆಗೋದು ಕೆಲವೊಮ್ಮೆ ತುಂಬಾ ಮೂಗಲ್ಲಿ ನೀರು ತೆಗೆದು ತೆಗೆದು ಉರಿ ಆಗುವಂಥದ್ದು ಕೂಡ ಆಗ್ತಾ ಇರುತ್ತೆ ಸೊ ಯಾವಾಗ ಈ ತರ ಸೀನ್ಗಳು ವಿಪರೀತ ಬರುತ್ತೆ 10, 15, 20 ಕೆಲವರಿಗೆ 50 ಸೀನ್ಗಳು ಬರುವಂತದ್ದು ಕೂಡ ನಾವು ನೋಡ್ತೀವಿ ಈ ತರ ಯೂಶುವಲಿ ಅರ್ಲಿ ಮಾರ್ನಿಂಗ್ ಬೆಳಗಿನ ಜಾವ ಎದ್ದ ತಕ್ಷಣಕ್ಕೆ ಅಥವಾ ಸ್ನಾನ ಮಾಡಿದ ತಕ್ಷಣಕ್ಕೆ ಈ ತರ ಬರುತ್ತೆ ನಮಗೆ ಮತ್ತೆ ಪುನಃ ಈ ತರ ಬಂದ್ಬಿಟ್ರೆ ಮತ್ತೆ ಕರೆಕ್ಟ್ ಆಗ್ಬಿಡುತ್ತೆ ಅಂತಾರೆ ಸಿ ಮೇ ಬಿ ಈಗಿಂದ ನಿಮಗೆ ಸೆನ್ಸಿಟಿವಿಟಿ ಕಾಣಿಸ್ಕೊಳ್ತಿರೋದ್ರಿಂದ ಈಗ ಅರ್ಲಿ ಸ್ಟೇಜಸ್ ಅಲ್ಲಿ ಇರೋದ್ರಿಂದ ಈಗ ನಿಮಗೆ ಇಷ್ಟೇ ಕಾಣಿಸ್ಕೊಳ್ತಾ ಇದೆ ಬಟ್ ಅದೇ ಸಮಸ್ಯೆ ಬೆಳೀತಾ ಹೋದಂಗೆ ಏನಾಗುತ್ತೆ ಬೆಳಿಗ್ಗೆ ಅಷ್ಟೇ ಅಲ್ಲ ಈವನ್ ಸ್ವಲ್ಪ ಈವನ್ ಸಂಜೆ ಆದ್ರೂ ಅಥವಾ ಮಧ್ಯಾಹ್ನ ಟೈಮಲ್ಲಿ ರಾತ್ರಿ ಟೈಮಲ್ಲಿ ಯಾವಾಗಾದ್ರೂ ಸೆನ್ಸಿಟಿವಿಟಿ ಬರೋ ಚಾನ್ಸಸ್ ಇರುತ್ತೆ ಸೊ ಹಾಗಾಗಿ ಈಗಿನ ಸ್ಟೇಜಸ್ ಅಲ್ಲಿ ನೀವು ಇದಕ್ಕೆ ಟ್ರೀಟ್ಮೆಂಟ್ ತಗೊಳ್ಳೋದು ತುಂಬಾನೇ ಉತ್ತಮ ಯಾಕಂದ್ರೆ ಈಗ ಆಲ್ರೆಡಿ 1 ವರ್ಷದಿಂದ ಇದೆ ಅಂತ ಹೇಳ್ತಿದ್ದೀರಾ ಸೊ ಈ ಹೋಮಿಯೋಪತಿಯಲ್ಲಿ ಕೂಡ ಸಾಕಷ್ಟು ಮೆಡಿಕೇಶನ್ಸ್ ಇದೆ ಈ ಒಂದು ಅಲರ್ಜಿ ಪ್ರಾಬ್ಲಮ್ಗೆ ಯಾವುದೇ ರೀತಿ ಜೀವನ ಪರ್ಯಂತ ತಗೊಳ್ಬೇಕು ಅಥವಾ ಒಮ್ಮೆ ಅಲರ್ಜಿ ಬಂದ್ರೆ ಇದು ಲೈಫ್ ಲಾಂಗ್ ಸಮಸ್ಯೆ ಅಥವಾ ಲೈಫ್ ಲಾಂಗ್ ಟ್ರೀಟ್ಮೆಂಟೇ ಮಾಡ್ಬೇಕಿದಕ್ಕೆ ಅಂತ ಯಾವುದೇ ರೀತಿ ಭಯ ಬೇಡ ಸೊ ಔಷಧಿ ಮುಖಾಂತರ ಇದನ್ನ ಸರಿಪಡಿಸ್ಕೊಳ್ಳುವಂಥದ್ದು ಯಾವುದೇ ರೀತಿ ಅಡ್ಡ ಪರಿಣಾಮ ಕೂಡ ಇರೋದಿಲ್ಲಮ್ಮ ಹೋಮಿಯೋಪತಿ ಮೆಡಿಕೇಶನ್ಸ್ ಅಲ್ಲಿ ಸೊ ತಕ್ಷಣಕ್ಕಷ್ಟೇ ಮಾತ್ರೆ ಕೊಟ್ಟು ಅದನ್ನ ಕಡಿಮೆ ಮಾಡುವಂಥದ್ದಲ್ಲ ನಿಮ್ಮ ಒಂದು ರೋಗ ನಿರೋಧಕ ಶಕ್ತಿನ ಹೆಚ್ಚಿಸುವ ಪ್ರಯತ್ನ ಮಾಡ್ತಾ ಇರ್ತೀವಿ ಹಾಗೆ ನಿಮ್ಮ ಒಂದು ಸೂಕ್ಷ್ಮತನ ಸೆನ್ಸಿಟಿವಿಟಿನ ಇಂಪ್ರೂವ್ ಮಾಡೋದಕ್ಕೆ ಕೂಡ ನಾವು ಔಷಧಿ ಕೊಡೋದ್ರಿಂದ ಖಂಡಿತವಾಗ್ಲೂ ಬಂದು ಭೇಟಿಯಾಗಿ ಚಿಕಿತ್ಸೆ ತಗೋಬಹುದು ಧನ್ಯವಾದಗಳು ಕಾಲ್ ಮಾಡಿದಕ್ಕೆ ಟಿವಿ ಸ್ಕ್ರೀನ್ ಮೇಲೆ ಫೋನ್ ನಂಬರ್ಸ್ ಬರ್ತಾ ಇದೆ ನೀವು ನೇರವಾಗಿ ನಮ್ಮ ವೈದ್ಯಶಾಲೆಗೆ ವಿಸಿಟ್ ಮಾಡಬಹುದು ಸೊ ಕೂಡಲೇ ಕಾಲ್ ಮಾಡಿ ನೀವು ಅಪಾಯಿಂಟ್ಮೆಂಟ್ಸ್ ನ ಪಡ್ಕೊಳ್ಬೇಕಾಗತ್ತೆ ಸೊ ಎಲ್ಲವರು ಹೇಳ್ತಾ ಇದ್ರು ಬೆಳಗ್ಗೆ ಎದ್ದಿದ ತಕ್ಷಣ ಸ್ಟಾರ್ಟ್ ಆಗುತ್ತೆ ಅಂತ ಸೊ ಯಾವ ರೀತಿ ಪೇಷಂಟ್ಸ್ ಬಂದು ಇದೇ ಒಂದು ಸಿಂಪ್ಟಮ್ಸ್ ನ ಹೇಳ್ತಾ ಇರ್ತಾರೆ ಡಾಕ್ಟರ್ ಸಿ ಯೂಶುವಲಿ ನಾವು ನೋಡುವಂಥದ್ದು ಬೆಳಗಿನ ಜಾವ ಎದ್ದ ತಕ್ಷಣಕ್ಕೆ ಸಾಕಷ್ಟು ಪೇಷಂಟ್ಸ್ ಅಲ್ಲಿ ನಾವು ಹೆಚ್ಚಾಗಿ ನೋಡೋದು ಕೆಲವರಿಗೆ ಸ್ನಾನ ಮಾಡಿದ ತಕ್ಷಣಕ್ಕೆ ಬರುತ್ತೆ ಅಥವಾ ಕೆಲವರಿಗೆ ಬೆಡ್ಡಿಂದ ಎದ್ದ ತಕ್ಷಣಕ್ಕೆ ಸೀನ್ತಾನೆ ಇರಬೇಕು ಕಂಟಿನ್ಯೂಸ್ ಆಗಿ ಸ್ವಲ್ಪ ಸ್ನಾನ ಎಲ್ಲ ಮಾಡಿದಾಗ ಬಿಸಿನೀರು ಬಿದ್ದಾಗ ಕೂಡ ಕೆಲವರಿಗೆ ಸ್ವಲ್ಪ ರಿಲೀಫ್ ಕಾಣ್ತಾರೆ
ಅನ್ಸುತ್ತೆ. ಸೊ ಆದಷ್ಟು ನಾವೇನ್ ಹೇಳ್ತೀವಿ, ಕೆಲವರಿಗೆ ಎದ್ದಿದ ತಕ್ಷಣಕ್ಕೆ ತಣ್ಣೀರು ಕೈ ಮುಟ್ಟಿದ ತಕ್ಷಣ ನಮಗೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಸೊ ಯೂಶುವಲಿ ಈಗ ಹಾಟ್ ಕೋಲ್ಡ್ ವಾಟರ್ ಮುಟ್ಲೇಬೇಕಿರುತ್ತೆ, ತಣ್ಣೀರು ಮುಟ್ಲೇಬೇಕಿರುತ್ತೆ. ಸೊ ಈ ತರ ಕೈಯಲ್ಲಿ ತಣ್ಣೀರು ಮುಟ್ಟಿದಾಗ ಏನಾಗುತ್ತೆ, ಸೊ ಈ ತರ ನಮಗೆ ಜಾಸ್ತಿ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಸೊ ಈ ತರ ಕೆಲವರು ಪಿಕ್ಚರ್ಸ್ ಬೇರೆ ಬೇರೆ ಪ್ರೆಸೆಂಟೇಷನ್ ಇರುತ್ತೆ, ಬಟ್ ಮೇನ್ ಆಗಿ ಕೋಲ್ಡ್ ಸೆನ್ಸಿಟಿವಿಟಿ ಜಾಸ್ತಿ ಇರ್ತಾರೆ ತುಂಬಾ ಪೇಷಂಟ್ಸ್. ನಾವು ನೋಡೋದು ಚಳಿಗೆ ಜಾಸ್ತಿ ಆಗುತ್ತೆ, ತಂಡಿಗೆ ಜಾಸ್ತಿ ಆಗುತ್ತೆ, ಬೆಳಗಿನ ಜಾವ ಜಾಸ್ತಿ ಆಗುತ್ತೆ ಅಂತ ಹೇಳೋದು ಜಾಸ್ತಿ ಪೇಷಂಟ್ಸ್ ಅಲ್ಲಿ ನಾವು ನೋಡ್ತೀವಿ. ತಣ್ಣೀರು ಮುಟ್ಟಿದಾಗ, ಫ್ರಿಡ್ಜ್ ವಾಟರ್ ಕುಡಿದಾಗ, ಅಥವಾ ರೆಫ್ರಿಜರೇಟೆಡ್ ಐಟಮ್ಸ್ ತಗೊಂಡಾಗ, ಫ್ರಿಡ್ಜ್ ಅಲ್ಲಿರುವಂತ ಡೈರೆಕ್ಟ್ಲಿ ನೀರು ಕುಡದೆ, ಫ್ರಿಡ್ಜ್ ಅಲ್ಲಿರುವಂತ ಡೈರೆಕ್ಟ್ಲಿ ಹಣ್ಣುಗಳು ತಗೊಂಡೆ, ಅಥವಾ ತರಕಾರಿಗಳು ತಗೊಂಡು ಹಾಗೆ ಇದು ಮಾಡಿದ್ವಿ, ಈ ತರ ತಗೊಂಡ್ವಿ ಆ ತರ ಅಂದಾಗ ಪೇಷಂಟ್ಸ್ ಜಾಸ್ತಿ ಮಟ್ಟಿಗೆ ಡೈರೆಕ್ಟ್ಲಿ ಫ್ರಿಡ್ಜ್ ಐಟಮ್ಸ್ ನ ತಗೊಂಡಾಗ ಕೂಡ ಜಾಸ್ತಿ ಆಗುತ್ತೆ. ಬಿಕಾಸ್ ಆಫ್ ಕೋಲ್ಡ್ ಗೆ ಜಾಸ್ತಿ ನಾವು ಹೆಚ್ಚು ಪೇಷಂಟ್ ಸಫರ್ ಮಾಡುವಂತವ್ರನ್ನ ನಾವು ನೋಡ್ತೇವೆ. ಖಂಡಿತವಾಗ್ಲೂ ವೀಕ್ಷಕರು, ಇವತ್ತಿನ ಕಾರ್ಯಕ್ರಮದಲ್ಲಿ ಅಲರ್ಜಿ ಹಾಗೆ ಅಸ್ತಮಾ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾ ಇದೀವಿ. ನೀವು ಕೂಡ ಅಲರ್ಜಿ ಹಾಗೆ ಅಸ್ತಮಾದಿಂದ ಸಫರ್ ಆಗ್ತಿದ್ದೀರಾ, ಪ್ರಶ್ನೆಗಳನ್ನ ಕೇಳಬೇಕಿದ್ದಲ್ಲಿ ನಮ್ಮ ಈ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನೀವು ನೇರವಾಗಿ ಕಾಲ್ ಮಾಡಬಹುದು. ಇನ್ನು ಡಾಕ್ಟರ್ನ ನೇರವಾಗಿ ಭೇಟಿ ಮಾಡಬೇಕು, ಉತ್ತಮವಾಗಿರುವಂತಹ ಅಡ್ವಾನ್ಸ್ ಹೋಮಿಯೋಪತಿ ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕಿದ್ದಲ್ಲಿ ನಮ್ಮ ವೈದ್ಯಶಾಲಾ ಫೋನ್ ನಂಬರ್ಸ್ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಯಾವುದೇ ರೀತಿಯಾಗಿರುವಂತಹ ನಿಮ್ಮ ಆರೋಗ್ಯದ ಸಮಸ್ಯೆ ಇದ್ದಲ್ಲಿ ನುರಿತ ವೈದ್ಯರಿದ್ದಾರೆ ನಿಮ್ಮ ಪ್ರತಿಯೊಂದು ಕಂಡೀಷನ್ಸ್ ನ ಟ್ರೀಟ್ ಮಾಡೋದಕ್ಕೆ. ಬೆಂಗಳೂರಿನಲ್ಲಿ ಎರಡು ಬ್ರಾಂಚಸ್ ಇದೆ, ಮಲ್ಲೇಶ್ವರಂ ಹಾಗೆ ಜಯನಗರ್. ಇನ್ನು ಮೈಸೂರು, ಹುಬ್ಳಿ, ದಾವಣಗೆರೆ, ಕಲಬುರಗಿ, ಹೊಸಪೇಟೆ, ಶಿವಮೊಗ್ಗ, ಹಾಸನ, ಮಹಾರಾಷ್ಟ್ರ, ಪುಣೆ, ಮುಂಬೈ, ಸೊಲ್ಲಾಪುರ್ನಲ್ಲಿ ಕೂಡ ನಮ್ಮ ಶಾಖೆಗಳಿದೆ. ಸೊ ನಿಮಗೆ ಯಾವುದು ನಿಯರೆಸ್ಟ್ ಬ್ರಾಂಚ್ ಇದೆ ಆ ಒಂದು ಬ್ರಾಂಚ್ ಗೆ ನೀವು ವಿಸಿಟ್ ಮಾಡಬಹುದು. ನಮ್ಮ ನೆಕ್ಸ್ಟ್ ಕಾಲರ್ ಕೂಡ ವೇಟ್ ಮಾಡ್ತಾ ಇದ್ದಾರೆ. ಹಲೋ, ನಮಸ್ತೆ, ತಮ್ಮ ಹೆಸರು? ನಮ್ಮ ಹೆಸರು ಬಸವಣ್ಣಿ. ಮಾತಾಡಿಮ್ಮ, ಡಾಕ್ಟರ್ ಇದಾರೆ, ಪ್ರಶ್ನೆ ಕೇಳಿಮ್ಮ. ಹಲೋ ಹಲೋ ಡಾಕ್ಟರ್, ನಮಸ್ಕಾರ. ನಮಸ್ಕಾರಮ್ಮ, ಹೇಳಿಮ್ಮ, ಏನ್ ತೊಂದ್ರೆ ಇದೆ? ನಮ್ಮ ಮಗಳಿಗೆ ಜ್ವರ ಬರ್ತಾವ್ರಿ. ನಾವ್ ಎಲ್ಲಾ ಕಡೆ ತೋರ್ಸಿವಿ, ನಾರ್ಮಲ್ ಅಂತಾನ ಬರ್ತಾ, ಎಕ್ಸ್ರಾನ ತರಿಸಿವಿ, ಸ್ಕ್ಯಾನಿಂಗ್ ಮಾಡ್ತೀವಿ. ಅದಕ್ಕ ಜ್ವರ ವಿಪರೀತ ಜ್ವರ, ಚಳಿ ಜ್ವರ ಬರ್ತಾವು. ನಾಕು ಈಗ ಹೋದ ಸೋಮವಾರ ಬಂದಿದ್ದು, ಅತ್ತೆ ಸೋಮವಾರ ಬಂದಿದ್ದು, ಮೊನ್ನೆ ಸೋಮವಾರ ಮಟ ಇದ್ದಿದ್ದಿಲ್ಲ, ಮತ್ ನಿನ್ನೆ ಸೋಮವಾರ ಚಲೋ ಆಗ್ಯಾವ್ರಿ. ಹಿಂಗ ಟೈಮ್ ಹೊತ್ತ ತಪ್ಪಿಸಿ ಜ್ವರ ಬರ್ತಾ ಇದಾವ್, ಬಿಟ್ಟು ಬಿಟ್ಟು ಜ್ವರ ಬರ್ತಾ ಇದೆ. ಓಕೆ, ಇದು ಯಾವಾಗಿಂದ ಈ ತರ ಆಗಿದೆ, ಬಿಟ್ ಬಿಟ್ ಬರೋಂತ ಜ್ವರ ಎಷ್ಟ್ ದಿವ್ಸದಿಂದ ಇದೆ? ಈಗ ಅಲ್ಲೇ ನಾವು 2 ವರ್ಷ ಆತ್ರಿ, ಹಿಂಗ ಕಾಟಾ ಆಗ್ತಿರ ಜ್ವರ. ಓಕೆ, ಸೊ ಜ್ವರ ಅವಾಗವಾಗ ಎರಡು ವರ್ಷದಿಂದನು ಇದೇ ರೀತಿ ಬಿಟ್ಟು ಬಿಟ್ಟು ಬರೋಂತದ್ದು. ಅದಕ್ಕೆ ಔಷಧಿ ಮಾಡಿದಾಗ ಒಂದ್ ಸ್ವಲ್ಪ ಕಡಿಮೆ ಆಗತ್ತೆ, ಮತ್ ಪುನಃ ಇನ್ನೊಂದ್ 15 ದಿವಸ ತಿಂಗಳು ಬಿಟ್ರೆ ಮತ್ತೆ ಪುನಃ ಶುರು ಆಗೋದು, ಇದೇ ತರ ಆಗ್ತಾ ಇದೆ. ಓಕೆ, ಸೊ ಇದಕ್ಕೆ ಪರೀಕ್ಷೆ, ರಕ್ತ ಪರೀಕ್ಷೆ ಕೂಡ ಮಾಡಿಸಿದಿರ ಏನಾದ್ರೂ ಸಂಬಂಧಪಟ್ಟ ಹಾಗೆ? ನಾವು ರಕ್ತ ಪರೀಕ್ಷೆ ಮಾಡ್ತೀವಿ, ಕಾಮಣಿ ಪರೀಕ್ಷೆ ಮಾಡ್ತೀವಿ. ಒಳ್ಳೇದು, ಹೊಟ್ಟಿದು. ಓಕೆಮ್ಮ, ಸೊ ಅಂದ್ರೆ ಈಗ ಏನಾಗ್ತಿದೆ ಅಂದ್ರೆ, ಇದು ಈಗ ಚಳಿ ಜ್ವರ ಆಗಿರ್ಲಿ, ಅಥವಾ ಈಗ ಟೈಫಾಯ್ಡ್ ಇತ್ತು, ಅಥವಾ ಬೇರೆ ಒಂದು ಕಾಯಿಲೆ, ಬೇರೆ ಒಂದು ಜ್ವರ ಇತ್ತು ಅಂದ್ರೆ, ಆ ಟೈಮಲ್ಲಿ ಬರುತ್ತೆ ಅದಕ್ಕೆ ಔಷಧಿ, ಅದಕ್ಕೆ ತಕ್ಕಾಗಿ ಔಷಧಿಗಳು ಕೊಟ್ಟಾಗ ಗುಣ ಆಗತ್ತೆ. ಬಟ್ ಮತ್ತೆ ಮತ್ತೆ ಬಿಟ್ಟು ಬಿಟ್ಟು ಬರ್ತಾ ಇದೆ ಅಂದ್ರೆ, ಈಗ ಟೈಫಾಯ್ಡ್ ಆಗ್ಲಿ, ಬೇರೆ ಒಂದು ಕಾಯಿಲೆ ಆಗ್ಲಿ, ಇಷ್ಟು ಫ್ರೀಕ್ವೆಂಟ್ ಆಗಿ ತಿಂಗಳಿಗೆ 15 ದಿವಸಕ್ಕೆ ಬರೋದಿಲ್ಲ ಅಷ್ಟು ಫ್ರೀಕ್ವೆಂಟ್ ಆಗಿ, ಯಾಕಂದ್ರೆ ಅದು ಮೆಡಿಸನ್ ಅಲ್ಲಿ ಗುಣ ಆಗ್ತಾ ಇರುತ್ತೆ, ಔಷಧಿ ಕೊಟ್ಟಿರ್ತಾರೆ ಅದಕ್ಕೆ ತಕ್ಕಾಗೆ. ಬಟ್ ರಕ್ತ ಪರೀಕ್ಷೆಗಳು ಕೂಡ ಎಲ್ಲ ನಾರ್ಮಲ್ ಇದೆ ಅಂತಾನು ಹೇಳಿದಿರ ಅಂದ್ರೆ, ಇದು ಯಾವ್ದೇ ರೀತಿ ಡೆಂಗು ಅಥವಾ ಟೈಫಾಯ್ಡ್ ಆ ತರ ಅಲ್ಲ ಇದು. ಬಟ್ ನಿಮಗೆ ಫ್ರೀಕ್ವೆಂಟ್ ಆಗಿ ಬರ್ತಾ ಇದೆ ನಿಮ್ಮ ಮಗಳಿಗೆ ಅಂದ್ರೆ, ಮೇ ಬಿ ಅವಳ ಬಾಡಿ ತುಂಬಾ ಸೂಕ್ಷ್ಮ ಇರೋದ್ರಿಂದ ಸಣ್ಣ ಪುಟ್ಟ ಇನ್ಫೆಕ್ಷನ್ಸ್ ಆದ್ರೂ ಕೂಡ ಅವಳ ಬಾಡಿ ತಡೆಯುವಂತ ಶಕ್ತಿ ಇಲ್ಲ, ಅದರಿಂದ ಏನಾಗ್ತಾ ಇದೆ, ಫಸ್ಟ್ ಅವ್ರಿಗೆ ಜ್ವರ ಬರ್ತಾ ಇದೆ. ಸೊ ಇದು ಜ್ವರ ಬರೋದು ಕೂಡ ಮೇನ್ ಆಗಿ ರಿಪೀಟೆಡ್ ಆಗಿ ಜ್ವರ ಬರ್ತಾ ಇದೆ, ರಿಪೀಟೆಡ್ ಆಗಿ ನೆಗಡಿ ಶೀತ ಬರ್ತಾ ಇದೆ, ರಿಪೀಟೆಡ್ ಆಗಿ ಮೈಕೈ ನೋವು ಬರ್ತಾ ಇದೆ ಅಂದ್ರೆ ಕೂಡ, ಇದಕ್ಕೆ ಮೇನ್ ಇನ್ಫೆಕ್ಷನ್ಸ್, ನಮ್ಮ ಬಾಡಿಯಲ್ಲಿ ಇನ್ಫೆಕ್ಷನ್ಸ್ ಇದ್ದಾಗ ಕೂಡ ಈ ತರ ರಿಪೀಟೆಡ್ ಆಗಿ ಜ್ವರ ಬರ್ತಾ ಇರುತ್ತೆ. ಜ್ವರದಕ್ಕೆ ಬರೇ ಟೈಫಾಯ್ಡ್ ಜ್ವರ ಬಂತು ಅಂದ್ರೆ, ಬರೇ ಮಲೇರಿಯಾ ಜ್ವರ ಬಂತಂದ್ರೆ, ಬೇರೆ ಬೇರೆ ಈಗ ನೋಡ್ತೀವಿ ಕಾಯಿಲೆಗಳು, ಅದರಿಂದ ಜ್ವರ ಬರ್ತಿದೆ ಅಂತಲ್ಲ. ಬಾಡಿಯಲ್ಲಿ ಇನ್ಫೆಕ್ಷನ್ ಇದ್ರೂ ಕೂಡ, ರಕ್ತದಲ್ಲಿ ಇನ್ಫೆಕ್ಷನ್ ಇದ್ರೂ ಕೂಡ, ಕೆಲವೊಮ್ಮೆ ರಿಪೀಟೆಡ್ ಆಗಿ ಜ್ವರ ಬರಬಹುದು. ನಮ್ಮ ರೋಗ ನಿರೋಧಕ ಶಕ್ತಿ ಕಡಿಮೆ ಆಗಿ ಕೂಡ ಮೇನ್ ಆಗಿ ಜ್ವರ ಬರ್ತಾ ಹೋಗ್ಬೋದು ಪದೇ ಪದೇ. ಸೊ ಈಗ ಹೋಮಿಯೋಪತಿಯಲ್ಲಿ ಈ ತರ ನಿಮಗೆ 2 ವರ್ಷದಿಂದನೂ ನಿಮ್ಮ ಮಗಳಿಗೆ ಇದೇ ತರ ಆಗ್ತಾ ಇದೆ, ಜ್ವರ ಬರ್ತಾನೆ ಇದೆ ಅಂದ್ರೆ, ಖಂಡಿತವಾಗ್ಲೂ ಅವರ ಒಂದು ಸಮಸ್ಯೆಗೆ ಪರಿಹಾರ ಅನ್ನೋದು ಹೋಮಿಯೋಪತಿಯಲ್ಲಿ ಖಂಡಿತವಾಗ್ಲೂ ಕೊಡಬಹುದು ನಮ್ಮ ವೈದ್ಯಶಾಲೆಯಲ್ಲಿ. ಸೊ ಆದಷ್ಟು ನೀವು ಬಂದು ಭೇಟಿ ಆಗ್ಬೋದು, ನೀವು ಮಾಡಿಸ್ಕೊಂಡಿರುವಂತ ರಿಪೋರ್ಟ್ ಸಮೇತ ಬಂದು ಭೇಟಿಯಾದಲ್ಲಿ. ಸೊ ಈಗ ಎಲ್ಲ ರಿಪೋರ್ಟ್ಸ್ ನಾರ್ಮಲ್ ಇದೆ ಅಂದ್ರೂ ಕೂಡ ತೊಂದರೆ ಇಲ್ಲ, ಯಾಕಂದ್ರೆ ರಿಪೋರ್ಟ್ಸ್ ನಾರ್ಮಲ್ ಇರಬಹುದು, ಬಟ್ ರೋಗ ನಿರೋಧಕ ಶಕ್ತಿ ಏನ್ ಕಡಿಮೆ ಆಗ್ತಾ ಇರುತ್ತೆ ಅದನ್ನ ಇಂಪ್ರೂವ್ ಮಾಡೋದಕ್ಕೆ ಚಿಕಿತ್ಸೆ ಕೊಟ್ಟಾಗ, ಏನೇ ಒಂದು ಅವರ ರಕ್ತದಲ್ಲಿ ಇನ್ಫೆಕ್ಷನ್ ಇದ್ರೂ ಕೂಡ, ಅವರ ಬಾಡಿಯಲ್ಲಿ ಇನ್ಫೆಕ್ಷನ್ ಇದ್ರೂ ಕೂಡ, ಅಥವಾ ಹೊರಗಡೆಯಿಂದ ಬರುವಂತ ಇನ್ಫೆಕ್ಷನ್ಸ್ ಇದ್ರೂ ಕೂಡ, ಔಷಧಿ ಮುಖಾಂತರ ತಡೆಯುವಂತ ಶಕ್ತಿನ ನಾವು ಮಾಡಬಹುದು, ರೋಗ ನಿರೋಧಕ ಶಕ್ತಿನ ಇಂಪ್ರೂವ್ ಮಾಡೋ ಹಾಗೆ ಮೆಡಿಸಿನ್ಸ್ ನ ಕೊಡಬಹುದು. ಸೊ ಆದಷ್ಟು ಬಂದು ಭೇಟಿ ಆಗಬಹುದು, ಯಾವುದೇ ರೀತಿ ತೊಂದರೆ ಇಲ್ಲ, ಆದಷ್ಟು ತಡ ಮಾಡ್ಕೊಳ್ಬೇಡಿ, ಯಾಕಂದ್ರೆ 2 ವರ್ಷದಿಂದ ಈ ತರ ಪದೇ ಪದೇ ಜ್ವರ ಬರೋದು ಖಂಡಿತವಾಗ್ಲೂ ಒಳ್ಳೇದಲ್ಲ, ಇನ್ನಷ್ಟು ಅವ್ರ ಬಾಡಿ ಇನ್ನಷ್ಟು ವೀಕ್ ಆಗ್ತಾ ಹೋಗುತ್ತೆ ಮುಂದೆ. ಹಾಗಾಗಿ ಬಂದು ಆದಷ್ಟು ಚಿಕಿತ್ಸೆ ತಗೋಬಹುದು.
ಧನ್ಯವಾದ ಕರೆ ಮಾಡಿದಕ್ಕೆ ಟಿವಿ ಸ್ಕ್ರೀನ್ ಮೇಲೆ ಬರ್ತಿರುವಂತಹ ಫೋನ್ ನಂಬರ್ಸ್ ಗೆ ಕರೆ ಮಾಡಿ ನೀವು ಅಪಾಯಿಂಟ್ಮೆಂಟ್ ನ ಪಡ್ಕೊಂಡು ನೇರವಾಗಿ ನಮ್ಮ ವೈದ್ಯಶಾಲೆಗೆ ನೀವು ವಿಸಿಟ್ ಮಾಡಿ ಅಡ್ವಾನ್ಸ್ ಹೋಮಿಯೋಪತಿ ಚಿಕಿತ್ಸೆಗಳನ್ನ ಪಡ್ಕೊಳ್ಳಬಹುದು ಇನ್ನು ವೀಕ್ಷಕರೇ ಕಾರ್ಯಕ್ರಮದಲ್ಲಿ ನೀವು ಕೂಡ ಕರೆ ಮಾಡಬಹುದು ಅಲರ್ಜಿ ಹಾಗೆ ಅಸ್ತಮಾ ಸಮಸ್ಯೆಗಳ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಇದೀವಿ ಡಾಕ್ಟರ್ ಆಶಾರಾಣಿ ಅವರು ನಮ್ಮ ಜೊತೆ ಇದ್ದರೆ ಸಾಕಷ್ಟು ಮಾಹಿತಿಗಳು ಅಲರ್ಜಿಗೆ ಸಂಬಂಧಪಟ್ಟ ಹಾಗೆ ತಿಳಿಸ್ತಾ ಇದ್ರು ಸೊ ಎಲ್ಲೋ ಹೇಳ್ತಾ ಇದ್ರು ನೀವು ಇನಿಷಿಯಲ್ ಆಗಿ ನಾವು ಸ್ಕಿನ್ ಅಲ್ಲಿ ಕೂಡ ಅಲರ್ಜಿ ಸಮಸ್ಯೆಗಳನ್ನ ನೋಡ್ತಾ ಇರ್ತೀವಿ ಅಂತ ಸೊ ಸ್ಕಿನ್ ಅಲ್ಲಿ ಯಾವ ರೀತಿ ಚೇಂಜಸ್ ಆಗುತ್ತೆ ಡಾಕ್ಟರ್ ಈಗ ಸ್ಕಿನ್ ಅಲ್ಲಿ ಅಂತಂದಾಗ ಕೆಲವರು ನೋಡಿರ್ಬೋದು ಸಡನ್ ಆಗಿ ದದ್ದೆ ಗದ್ದೆಗಳು ಆಗ್ಬಿಡೋದು ಅಥವಾ ಸ್ವಲ್ಪ ಡಸ್ಟಿಗೆ ಆಗಿರ್ಬೋದು ಅಥವಾ ಶೀತಕ್ಕೂ ಕೂಡ ಆಗಿರ್ಬೋದು ಅಥವಾ ಹೊರಗಡೆ ಹೋಗಿ ಬಂದ್ಬಿಟ್ರೆ ಆಗಿರ್ಬೋದು ಕೆಲವು ಫುಡ್ಸ್ ಎಸ್ಪೆಷಲಿ ನಾನ್ ವೆಜ್ ತಗೊಂಡ್ರೆ ಕೆಲವರಿಗೆ ಆಗೋದಿಲ್ಲ ಮಿಲ್ಕ್ ಪ್ರಾಡಕ್ಟ್ಸ್ ತಗೊಂಡ್ರೆ ಆಗೋದಿಲ್ಲ ಅಂತ ಹೇಳ್ತಾರೆ ಮೊಟ್ಟೆ ತಗೊಂಡ್ರೆ ಆಗೋದಿಲ್ಲ ಅಂತ ಹೇಳ್ತಾರೆ ಈ ತರ ಬದನೆಕಾಯಿ ತಗೊಂಡ್ರೆ ಆಗೋದಿಲ್ಲ ಅಂತ ಹೇಳ್ತಾರೆ ಫಿಶ್ ತಗೊಂಡ್ರೆ ಆಗೋದಿಲ್ಲ ಅಂತ ಹೇಳ್ತಾರೆ ಅಥವಾ ಏನಾದ್ರೂ ಕಾಳುಗಳು ತಗೊಂಡ್ಬಿಟ್ರೆ ಆಗೋದಿಲ್ಲ ಅಂತ ಹೇಳ್ತಾರೆ ಈ ತರ ಕೆಲವು ಪರ್ಟಿಕ್ಯುಲರ್ ಫುಡ್ಸ್ ಗೆ ಕೆಲವ್ರ ಬಾಡಿಗೆ ಮೈಯಲ್ಲಿ ಹಾಗಾಗಿ ಗಂಧಗಳು ಬಂದ್ಬಿಡುವಂತದ್ದು ಶೇಂಗಾ ಬೀಜ ಅಂತ ಏನ್ ಹೇಳ್ತೀವಿ ಗ್ರೌಂಡ್ ನೆಟ್ಸ್ ಅಂತ ಏನ್ ಹೇಳ್ತೀವಿ ಅದು ತಗೊಂಡ್ರೆ ನಮ್ಗೆ ಆಗೋದಿಲ್ಲ ಅಂತ ಹೇಳ್ತಾರೆ ಈ ತರ ಕೆಲವ್ ಪರ್ಟಿಕ್ಯುಲರ್ ಫುಡ್ಸ್ ಗೆ ಏನಾಗ್ಬಿಡುತ್ತೆ ನಮ್ಮ ಬಾಡಿಯ ಸೆನ್ಸಿಟಿವಿಟಿ ಆಗೋದ್ರಿಂದ ಸೊ ಆದಷ್ಟು ಹಾಗಾಗಿ ಮೈಯಲ್ಲೆಲ್ಲ ರೆಡ್ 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 ರ್ಯಾಶಸ್ ತರ ಆಗ್ಬಿಡುತ್ತೆ ಕೆಲವರಿಗೆ ಸೊಳ್ಳೆ ಕಚ್ಚಿದ್ರೆ ದಪ್ಪ ಹೇಗಾಗುತ್ತೆ ಆ ತರ ಮೈಯಲ್ಲಿ ದಪ್ಪ ದಪ್ಪ ರ್ಯಾಶಸ್ ದಪ್ಪ ಕಾಣಿಸ್ತಾ ಹೋಗುತ್ತೆ ರ್ಯಾಶಸ್ ಇದು ತುಂಬಾ ಕಡತ ಶುರುವಾಗೋದು ರೆಡ್ ಆಗೋದು ಕೆಲವೊಮ್ಮೆ ತುಂಬಾ ಕೆರೆದು ಕೆರೆದು ಉರಿ ಕೂಡ ಆಗೋಕೆ ಸ್ಟಾರ್ಟ್ ಆಗುತ್ತೆ ಪೇಷಂಟ್ಗೆ ಈ ತರ ಎಲ್ಲಾದ್ರೂ ರ್ಯಾಶಸ್ ಬರ್ಬೋದು ಬಾಡಿಯಲ್ಲಿ ಒಂದೇ ಕಡೆ ಅಂತಲ್ಲ ಇದನ್ನ ಅರ್ಟಿಕೇರಿಯಾ ಅಂತ ಹೇಳ್ತೀವಿ ಅರ್ಟಿಕೇರಿಯಾ ಅಂತಂದಾಗ ಅಕ್ಯೂಟ್ ಕೂಡ ಇದೆ ಮತ್ತು ಕ್ರಾನಿಕ್ ಕೂಡ ಇದೆ ಕ್ರಾನಿಕ್ ಅಂದ್ರೆ ತುಂಬಾ ದೀರ್ಘಕಾಲದಿಂದ ಮೋರ್ ದೆನ್ 3 ಮಂತ್ಸ್ 6 ಮಂತ್ಸ್ ಇಂದ ಸಫರ್ ಪಡ್ತಾ ಇದೀವಿ ಅಂತಂದಾಗ ಇದನ್ನ ನಾವು ಕ್ರಾನಿಕ್ ಅಂತ ಹೇಳ್ತೀವಿ ಜಸ್ಟ್ ಈ ಟೈಮಲ್ಲಿ ಅಷ್ಟೇ ಈಗ 1 ಮಂತ್ 2 ತಿಂಗಳಿಂದ ಇದೆ ಜಸ್ಟ್ ಈಗ ರೀಸೆಂಟ್ ಆಗಿ ಶುರುವಾಯಿತು ಅಂದ್ರೆ ಅಕ್ಯೂಟ್ ಅಂತ ಹೇಳ್ತೀವಿ ಈ ತರ ಅವರಲ್ಲಿ ಡಿಫ್ರೆನ್ಶಿಯೇಟ್ ಮಾಡ್ಬೇಕಾಗತ್ತೆ ಎಷ್ಟು ದಿವಸ ಹಿಂದಿದೆ ಮತ್ತು ಸಿವಿಯರಿಟಿ ಎಷ್ಟಿದೆ ಇಂಟೆನ್ಸಿಟಿ ಎಷ್ಟಿದೆ ಎಷ್ಟು ಪದೇ ಪದೇ ಬರ್ತಾ ಇದೆ ಫ್ರೀಕ್ವೆಂಟ್ ಆಗಿ ಬರ್ತಾ ಇದೆ ಅದನ್ನೆಲ್ಲ ನೋಡ್ಕೊಂಡು ಅದಕ್ಕೆ ತಕ್ಕ ಹಾಗೆ ಚಿಕಿತ್ಸೆ ಕೊಡ್ಬೇಕಾಗತ್ತೆ ಖಂಡಿತ ಡಾಕ್ಟರ್ ಮತ್ತೊಬ್ರು ಕಾಲರ್ ಇದ್ದಾರೆ ಅವರ ಪ್ರಶ್ನೆ ಏನು ಅಂತ ಕೇಳೋಣ ಹಲೋ ಹಲೋ ನಮಸ್ತೆ ತಮ್ಮ ಹೆಸರು ನಮ್ಮ ಹೆಸರು ಕವಿತಾ ಅಂತ ಯಾವರಿಂದ ಕರೆ ಮಾಡ್ತಿದ್ದೀರಾ ನಾವು ಗೋಗಾಗ್ದಿಂದ ಕರೆ ಮಾಡ್ತಿದ್ದೀವಿ ಮಾತಾಡಿ ಮಾ ಡಾಕ್ಟರ್ ಆಶಾರಾಣಿ ಅವರು ಇದ್ದಾರೆ ಪ್ರಶ್ನೆ ಕೇಳಿ ಹಲೋ ನಮಸ್ತೆ ಹೇಳಿ ನಮಸ್ತೆ ಹೇಳಿ ನನ್ಗೆ ತುಂಬಾ ಉಸಿರಾಟ ತೊಂದ್ರೆ ಇದೆ ಎದೆ ಬಿಗಿತ್ತೆ ಮತ್ತೆ ಮುಂಜಾನೆ ಇದು ಸಖತ್ ತಲೆನೋಯುತ್ತೆ ಓಕೆ ಮತ್ತೆ ಯಾವಾಗ್ಲೂ ಗಂಟಲು ತುಂಬಾ ಉಳ್ಕೊಳ್ಳೋದು ಅಂದ್ರೆ ನೆಗಡಿ ತರ ಸುಳ್ಳು ಸುಳ್ಳು ಅನ್ನುತ್ತೆ ಗಂಟ್ಲಲ್ಲಿ ಓಕೆ ಮಾ ಹಾಸ್ಪಿಟಲ್ ಎಲ್ಲಾ ಕಡೆ ತೋರಿಸಿದ್ವಿ ಆದ್ರೂ ಕಡಿಮೆ ಆಗ್ತಿಲ್ಲ ಬಿಸಿನೀರು ಯಾವಾಗ್ಲೂ ಜಾಸ್ತಿ ಬಿಸಿನೀರೇ ಯೂಸ್ ಮಾಡೋದು ಕುಡಿತೀನಿ ಮತ್ತೆ ಹೊರಗಡೆ ಯಾವತ್ತು ಕೋಲ್ಡ್ ಆಗೋದಿಲ್ಲ ಸ್ವಲ್ಪ ತಣ್ಣೀರಲ್ಲಿ ಕಳೆದಿದ್ರೆ ಎದೆಲಿ ಕಫ ಕಟ್ಟಿರುತ್ತೆ ಮತ್ತೆ ಉಸಿರಾಟದ ತೊಂದರೆ ಆಗುತ್ತೆ ಓಕೆ ಮಾ ಎಷ್ಟು ದಿವಸದಿಂದ ಈ ತರ ಆಗ್ತಿದೆ ನಿಮ್ಗೆ ಇವಾಗ 1.5 ವರ್ಷ ಆಯ್ತು ಸಖತ್ ಎಲ್ಲಾ ಹಾಸ್ಪಿಟಲ್ ತೋರಿಸಿದೆ ಹೌದಾ ಏನು ಕಡಿಮೆ ಆಗ್ತಿಲ್ವಾ ಅಥವಾ ಕಡಿಮೆ ಆಗುತ್ತಾ ಟೈಮ್ಗೆ ಮತ್ತೆ ಪುನಃ ಅದೇ ರೀತಿ ಆಗ್ತಾ ಇದೆಯಾ ಟ್ಯಾಬ್ಲೆಟ್ ತಗೊಂಡಾಗ ಸ್ವಲ್ಪ ಕಡಿಮೆ ಆಗುತ್ತೆ ಮೊದ್ಲಾದ್ರೆ ಚಳಿಗಾಲದಲ್ಲಿ ಮಾತ್ರ ಬರೋದು ಇವಾಗಂತೂ ಪದೇ ವರ್ಷವಿಡೀನೇ ಉಸಿರಾಟ ತೊಂದರೆ ಆಗೋದು ಎದೆ ಬಿಗಿಯೋದು ಸಖತ್ ತಲೆನೋವು ಹೌದಮ್ಮ ಇದಕ್ಕೆ ಏನಾದ್ರೂ ಔಷಧಿ ಮಾಡ್ತಾ ಇದ್ದೀರಿ ಈಗ ಪ್ರೆಸೆಂಟ್ ಹಾ ಟ್ರೀಟ್ಮೆಂಟ್ ತಗೊಂಡಿದೀವಿ ಓಕೆ ಟ್ರೀಟ್ಮೆಂಟ್ ಅಲ್ಲಿ ಇದ್ದೀರಾ ಇನ್ನೂ ತಗೊಳ್ತಾನೆ ಇದ್ದೀರಾ ಓಕೆ ಮಾಸಿ ನೋಡಿ ಮಾ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಈಗ ಉಸಿರಾಟದ ಸಮಸ್ಯೆ ಆಗೋದು ಎದೆ ಬಿಗಿದಂಗ್ ಆಗೋದು ಎದೆ ಟೈಟ್ ಆಗೋದು ಭಾರ ಆಗೋದು ಕೆಮ್ಮು ಬರೋದು ಕಫ ಬರೋದು ಉಸಿರು ಹಿಡಿದಂಗ್ ಆಗೋದು ಮೇಲ್ ಉಸಿರು ತಗೊಳ್ಬೇಕು ಶಿಳ್ಳೆ ಹೊಡಿಯೋ ತರ ಸೌಂಡ್ ಏನಾದ್ರು ಬರುತ್ತಮ್ಮ ಉಸಿರು ಆಡೋದಕ್ಕೆ ಗುಯಿ ಗುಯಿ ಸೌಂಡ್ ಬರುತ್ತಾ ಶಿಳ್ಳೆ ಹೊಡಿಯೋ ತರ ಓಕೆ ಮಾ ಸೊ ಇದಕ್ಕೆ ನಿಮಗೆ ಈಗ ಔಷಧಿ ಮಾಡಿದಾಗ ನಿಮಗೆ ಡೈಲಿ ಕಂಟಿನ್ಯೂಸ್ ಆಗಿ ನೀವು ಮಾಡ್ತಾನೆ ಇದ್ದೀನಿ ಅಂತಂದ್ರೆ ಒಳ್ಳೇದು ಬಟ್ ಏನಾಗುತ್ತೆ ಇಷ್ಟು ದಿವಸ 1.5 ವರ್ಷದಿಂದ ಇದೆ ಅಂತಂದ್ರೆ ಆವಾಗ ಮುಂಚೆ ಬರೀ ಚಳಿಗಾಲದಲ್ಲಿ ಅಷ್ಟೇ ಬರ್ತಿತ್ತು ಈಗ ಪ್ರತಿನಿತ್ಯ ದಿನವಿಡೀ ಇರುತ್ತೆ ಅಂತಂದ್ರೆ ವರ್ಷ ಪೂರ್ತಿ ಇದ್ದೇ ಇರುತ್ತೆ ಅಂದ್ರೆ ನಿಮ್ ಸಮಸ್ಯೆ ಜಾಸ್ತಿ ಆಗ್ತಾನೆ ಇದೆ ಅಲ್ವಾ ಆ ಟೈಮಲ್ಲಿ ನಿಮಗೆ ತಕ್ಷಣಕ್ಕೆ ಕಡಿಮೆ ಆಗ್ತಾ ಇದೆ ಬಟ್ ಕಾಯಿಲೆ ಸಿವಿಯರಿಟಿ ಮತ್ತು ಕಾಯಿಲೆ ಬೆಳೆಯುವಂಥದ್ದು ಬೆಳೀತಾನೆ ಇರೋದ್ರಿಂದ ಸೊ ಫಸ್ಟ್ ನಾವ್ ಏನ್ ಮಾಡ್ಬೇಕು ಅಂದ್ರೆ ಕಾಯಿಲೆ ಬೆಳೆಯೋದನ್ನ ತಡಿಬೇಕಾಗತ್ತೆ ಮಾ ಓಕೆ ಸೊ ಪದೇ ಪದೇ ಬರೋದು ಫಸ್ಟ್ ಕಡಿಮೆ ಆಗ್ಬೇಕು ಫ್ರೀಕ್ವೆಂಟ್ ಆಗಿ ಬರ್ತಾ ಇತ್ತು ಈಗ ಮುಂಚೆ ನಮ್ಗೆ ದಿನ ಬರ್ತಾ ಇತ್ತು ಈಗ ವಾರಕ್ಕೆ 15 ದಿವಸ ಆದ್ರೂ ನಮ್ಗೆ ಈಗ ಬರ್ತಾ ಇಲ್ಲ ಸ್ವಲ್ಪ ತಡೀತಾ ಇದೆ ನಮ್ಮ ದೇಹ ತಿಂಗಳಾದ್ರೂ ಬರ್ತಾ ಇಲ್ಲ 2 ತಿಂಗಳಾದ್ರೂ ಬರ್ತಾ ಇಲ್ಲ ಈ ತರ ಒಂದು ಔಷಧಿ ಕೊಟ್ಟ ನಂತರ ನಮ್ಮ ಹೋಮಿಯೋಪತಿಯಲ್ಲಿ ಇಂಪ್ರೂವ್ಮೆಂಟ್ಸ್ ಅನ್ನೋದು ಗೊತ್ತಾಗೋದಕ್ಕೆ ಸ್ಟಾರ್ಟ್ ಆಗುತ್ತಮ್ಮ ಸೊ ಮೇನ್ ನಾವಿಲ್ಲಿ ಯಾವುದೇ ರೀತಿ ಆ ತಕ್ಷಣಕ್ಕೆ ಕಡಿಮೆ ಆಗಿ ಕಡಿಮೆ ಆಗುವಂಥದ್ದಕ್ಕಲ್ಲ ಮೇನ್ ನಿಮ್ಮ ರೋಗ ನಿರೋಧಕ ಶಕ್ತಿ ಇಂಪ್ರೂವ್ ಮಾಡೋದಕ್ಕೆ ಮತ್ತು ನಿಮ್ಮ ಬಾಡಿಯ ಸೂಕ್ಷ್ಮತನ ಅಲರ್ಜಿ ಏನಿರುತ್ತೆ ಸೆನ್ಸಿಟಿವಿಟಿ ಏನಿರುತ್ತೆ ಅದನ್ನು ನಾವು ಔಷಧಿ ಮುಖಾಂತರ ಇಂಪ್ರೂವ್ ಮಾಡಿದ್ರೆ ಪದೇ ಪದೇ ಬರುವಂಥದ್ದು ಸಿವಿಯರಿಟಿ ಆಗುವಂಥದ್ದು ದಿನವಿಡೀ ಇರುವಂಥದ್ದನ್ನು ಕೂಡ ತಡೀತಾ ಹೋಗುತ್ತೆ ಮೇನ್ ಇನ್ಫೆಕ್ಷನ್ ತಡಿಬೇಕಾಗಿರೋ ನಿಮ್ಮ ದೇಹನೇ ತಡಿಬೇಕಾಗತ್ತೆ ಔಷಧಿ ತಗೊಂಡಾಗ
ಯಾವಾಗಾದ್ರೂ ಪವರ್ ಇರೋವರೆಗೂ ಕಡಿಮೆ ಆಗುತ್ತೆ. ಔಷಧಿ ಪವರ್ ಮುಗಿತಾ ಇದ್ದಂಗೆ ಮತ್ತೆ ಸೇಮ್ ಅದೇ ರೀತಿ ಉಸಿರಾಟದ ಸಮಸ್ಯೆ ಅದೇ ರೀತಿ ನಿಮಗೆ ಆಗ್ತಾ ಇರೋದೀಗ. ಸೊ ಅದಕ್ಕೆ ಒಂದು ವರ್ಷದಿಂದ ಆದ್ರೂ ಕಡಿಮೆ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಾ. ಖಂಡಿತವಾಗ್ಲೂ ಭಯಪಡ ಅವಶ್ಯಕತೆ ಇಲ್ಲ. ನಿಮ್ಗೆ ಎಷ್ಟೇ ವಯಸ್ಸಿದ್ರು ಕೂಡ ಖಂಡಿತವಾಗ್ಲೂ ಹೋಮಿಯೋಪತಿ ಚಿಕಿತ್ಸೆ ಎಲ್ಲಾರ್ಗೂ ಚಿಕ್ಕ ವಯಸ್ಸಿಂದ ಹಿಡಿದು ವಯಸ್ಸಾದವರೆಗೂ ಸೆಟ್ ಆಗುವಂಥದ್ದು, ಯಾವುದೇ ರೀತಿ ಅಡ್ಡ ಪರಿಣಾಮ ಕೂಡ ಇರೋದಿಲ್ಲ. ಸೊ ಬಂದು ಭೇಟಿ ಆಗಬಹುದು. ಎಲ್ಲಾ ಕಡೆ ಆಲ್ರೆಡಿ ತೋರಿಸಿದೀನಂತಿದ್ದೀರಾ, ಇನ್ನೂ ಹೋಪ್ಸ್ ಕಳ್ಕೊಳ್ಳೋ ಅವಶ್ಯಕತೆ ಏನು ಇಲ್ಲ, ಖಂಡಿತವಾಗ್ಲೂ ಪರಿಹಾರ ಕೊಡಬಹುದು. ಧನ್ಯವಾದಗಳು ಕಾಲ್ ಮಾಡಿದ್ದಕ್ಕೆ. ನಮ್ಮ ನೆಕ್ಸ್ಟ್ ಕಾಲರ್ ಕೂಡ ವೇಟ್ ಮಾಡ್ತಾ ಇದಾರೆ, ಅವರ ಪ್ರಶ್ನೆ ಏನು ಅಂತ ಕೇಳೋಣ. ಹಲೋ. ಹಲೋ, ನಮಸ್ತೆ. ತಮ್ಮ ಹೆಸರು? ನಮಸ್ತೆ ಮೇಡಮ್, ನನ್ನ ಹೆಸರು ಸೌಮ್ಯ ಅಂತ, ಬೆಂಗಳೂರಿಂದ ಕಾಲ್ ಮಾಡ್ತಾ ಇರೋದು. ಮಾತಾಡಿಮ್ಮ, ಡಾಕ್ಟರ್ ಆಶಾರಾಣಿ ಅವರಿದ್ದಾರೆ, ಪ್ರಶ್ನೆ ಕೇಳಿ. ನಮಸ್ತೆ ಡಾಕ್ಟರ್. ನಮಸ್ತೆ ಅಮ್ಮ, ಹೇಳಿ. ಡಾಕ್ಟರ್, ನಮ್ಮ ಸಿಸ್ಟರ್ಗೆ ಒಂದು 3 ವರ್ಷದಿಂದ ತುಂಬಾ ಅಲರ್ಜಿ ಇದೆ. ಓಕೆ. ಎಲ್ಲ ಕಡೆ ತೋರ್ಸಿದ್ದಾರೆ, ಅದೇನು ಇನ್ನೂ ಗುಣ ಆಗಿಲ್ಲ. ಓಕೆ. ಇವಾಗ ಒಂದು 6 ತಿಂಗಳಿಂದ ಹೋಮಿಯೋಪತಿ ತೋರಿಸ್ತಾ ಇದ್ದಾರೆ, ಆದ್ರೂ ಏನೋ ಅವ್ರಿಗೆ ಕಮ್ಮಿ ಆಗಿಲ್ಲ ಮೇಡಮ್. ಓಕೆಮ್ಮ. ಸೊ ಈಗ ನೋಡಿಮ್ಮ, ಏನೇ ಆಗ್ಲಿ, ಈಗ ತುಂಬಾ ವರ್ಷದಿಂದ ಅವ್ರಿಗೆ 3 ವರ್ಷದಿಂದನೂ ಅಲರ್ಜಿ ಇದೆ, ಎಲ್ಲ ಕಡೆ ತೋರಿಸಿದ್ದಾರೆ, ಇನ್ನು ಕಡಿಮೆ ಆಗಿಲ್ಲ. ಈಗ ಯಾವಾಗ ನಮ್ಮ ಕಾಯಿಲೆಯಲ್ಲಿ ಯಾವುದೇ ಒಂದು ಕಾಯಿಲೆ ಆಗ್ಲಿ ಬೆಳಿಬೇಕು ಅಂತಂದ್ರೆ ಸ್ವಲ್ಪ ಇಂದಾನೆ ಜಾಸ್ತಿ ಆಗುತ್ತೆ, ಹಾಗೆ ಸ್ಟೇಜಸ್ ಅಂತಾನೂ ಇರುತ್ತೆ ಪ್ರತಿಯೊಂದು ಕಾಯಿಲೆ ಕೂಡ, ಸ್ವಲ್ಪ ಇಂದಾನೆ ಜಾಸ್ತಿ ಸ್ಟೇಜಸ್ಗೆ ಹೋಗುವಂಥದ್ದು. ಈಗ ಇನಿಷಿಯಲ್ ಆಗಿ 3 ವರ್ಷದಿಂದ ಸ್ಟಾರ್ಟಿಂಗ್ ಅಲ್ಲಿಂದೇ ನಿಮ್ಮ ಸಮಸ್ಯೆ ಇದ್ರೂ ಕೂಡ ತುಂಬಾ ಚಿಕ್ಕ ಸಮಸ್ಯೆದಲ್ಲೇ ನೀವು ಹೋಗಿ ತೋರಿಸ್ಕೊಂಡಿದ್ದೀರಾ, ಒಳ್ಳೇದು. ಬಟ್ ಆ ಸಮಸ್ಯೆ ಚಿಕ್ಕದ್ರಲ್ಲಿ ಕೂಡ ಅದು ಗುಣ ಆಗಿಲ್ಲ, ತೀರಾ ಜಾಸ್ತಿ ಆದ ನಂತರ ನೀವು ಈಗ 6 ತಿಂಗಳಿಂದ ಹೋಮಿಯೋಪತಿ ತಗೊಳ್ತಾ ಇದೀನಿ ಅಂದ್ರೆ, ಯಾವಾಗ ನಮ್ಮ ಬಾಡಿಗೆ ತುಂಬಾ ಔಷಧಿಗಳು ಮಾಡ್ತಾ ಇರ್ತೀವಿ ಪದೇ ಪದೇ, ಬೇರೆ ಬೇರೆ ಸಿಸ್ಟಮ್ ಟ್ರೀಟ್ಮೆಂಟ್ ಎಲ್ಲ ತಗೊಂಡಿರ್ತೀರಾ, ಬೇರೆ ಬೇರೆ ಟ್ರೀಟ್ಮೆಂಟ್ ಔಷಧಿಗಳು ತಗೊಂಡಿರ್ತೀರಾ, ಬಳಕೆ ಯೂಸ್ ಮಾಡಿರ್ತೀರಾ, ತುಂಬಾನೇ ರಿಪೀಟೆಡ್ ಆಗಿ ಯೂಸ್ ಮಾಡಿರ್ತೀರಾ, ಇದರಿಂದ ಏನಾಗಿರುತ್ತೆ, ಇನ್ನಷ್ಟು ನಮ್ಮ ಬಾಡಿ ಇಮ್ಯುನಿಟಿ ಪವರ್ ಕಡಿಮೆ ಆಗಿರುತ್ತೆ. ಅರ್ಲಿ ಸ್ಟೇಜಸ್ ಗೊತ್ತಾದಾಗ ಸಡನ್ ಆಗಿ ನೀವು ಅರ್ಲಿ ಸ್ಟೇಜಸ್ ಇನಿಷಿಯಲ್ ಸ್ಟೇಜಸ್ ಅಲ್ಲೇ ನೀವು ಹೋಮಿಯೋಪತಿ ಮಾಡಿದಾಗ ಬೇಗ ಇಂಪ್ರೂವ್ಮೆಂಟ್ಸ್ ಕೊಡೋ ಚಾನ್ಸಸ್ ಜಾಸ್ತಿ ಇರುತ್ತಮ್ಮ. ಬಟ್ ಯಾವಾಗ ಸಾಕಷ್ಟು ವೈದ್ಯಕೀಯ ಪದ್ಧತಿಗಳು ತಗೊಂಡಿದ್ದೀರಾ, ವೈದ್ಯ ಪದ್ಧತಿಯಲ್ಲಿ ಬೇರೆ ಬೇರೆ ವೈದ್ಯ ಪದ್ಧತಿಯಲ್ಲಿ ತಗೊಂಡಿರ್ತೀರಾ, ಸೊ ಅನ್ನಷ್ಟು ಇಮ್ಯುನಿಟಿ ಸ್ವಲ್ಪ ಕಡಿಮೆ ಆಗಿರುತ್ತೆ, ಬಹಳ ಮೆಡಿಕೇಶನ್ಸ್ ಮಾಡಿರ್ತೀರ ಅಂದಾಗ, ಸೊ ಈಗ ನಿಮ್ಮ ಬಾಡಿಯ ಒಂದು ಸೂಕ್ಷ್ಮತನ ನಾವು ಹೆಚ್ಚಿಸೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ಬಹುದು. ಸೊ ಈಗ ನೀವು ಆಲ್ರೆಡಿ ಈಗ ಬೇರೆ ಕಡೆ ತಗೊಳ್ತಾ ಇರ್ಬೋದು ಹೋಮಿಯೋಪತಿ, ತೊಂದರೆ ಇಲ್ಲಮ್ಮ. ಸೊ ಕೆಲವರಿಗೆ ಸ್ವಲ್ಪ ನಿಧಾನ ಆಗ್ಬಹುದು ಹೋಮಿಯೋಪತಿಯಲ್ಲಿ ಕೂಡ, ಯಾಕಂದ್ರೆ ಅರ್ಲಿ ಸ್ಟೇಜಸ್ ಇದೆಯಾ, ಈಗ ಯಾವ ಸ್ಟೇಜ್ ಅಲ್ಲಿ ಇದೆ ನಿಮ್ ಕಾಯಿಲೆ ಅನ್ನೋದು ನಮಗೂ ಗೊತ್ತಿರೋದಿಲ್ಲ. ಸೊ ಯಾಕೆ ಎಷ್ಟು ಟೈಮ್ ತಗೊಳ್ತಿದೆ ಅನ್ನೋದು ನಮಗೂ ಕೂಡ ನೋಡ್ಬೇಕಾಗತ್ತೆ, ಕೇಸ್ನ ನಾವು ನೋಡಿ ಅನಲೈಸ್ ಮಾಡಿನೇ ಹೇಳ್ಬೋದು ನಿಮಗೆ ಯಾಕೆ ಟೈಮ್ ತಗೊಳ್ತಿದೆ, ಯಾಕೆ ಅವ್ರಿಗೇನು ಇಂಪ್ರೂವ್ಮೆಂಟ್ ಆಗ್ತಾ ಇಲ್ಲ ಅಂತ. ಬಟ್ ಈಗ ನೀವು ಆಲ್ರೆಡಿ ಬೇರೆ ಕಡೆ ತಗೊಳ್ತಾ ಇದ್ರೆ ಕಂಟಿನ್ಯೂ ಮಾಡ್ಕೊಳ್ಬಹುದು, ಅಥವಾ ಇನ್ನಷ್ಟು ನಿಮ್ಗೆ ಏನಾದ್ರೂ ಸಹಾಯ ಬೇಕಿತ್ತು ಅಥವಾ ಏನಕ್ಕೆ ಇನ್ನು ಕಡಿಮೆ ಆಗ್ತಾ ಇಲ್ಲ ಏನಾದ್ರೂ ಇತ್ತು ಅಂದ್ರೆ ಖಂಡಿತವಾಗ್ಲೂ ಏನಾದ್ರೂ ಡೌಟ್ಸ್ ಇತ್ತಂದ್ರೆ ಬಂದು ಕ್ಲಿಯರ್ ಮಾಡ್ಕೋಬಹುದು. ಧನ್ಯವಾದಗಳು ಕಾಲ್ ಮಾಡಿದಕ್ಕೆ. ಸಾಕಷ್ಟು ಆರೋಗ್ಯದ ಸಮಸ್ಯೆಯಿಂದ ಸಫರ್ ಆಗ್ತಿರೋರು ನಮ್ಮ ವೈದ್ಯಾಶಾಲೆಯಲ್ಲಿ ನೇರವಾಗಿ ಭೇಟಿ ಮಾಡಿ ಚಿಕಿತ್ಸೆಗಳನ್ನ ಪಡ್ಕೊಂಡಿದ್ದಾರೆ, ಅವರ ಒಂದು ಆರೋಗ್ಯದ ಸಮಸ್ಯೆಗಳಿಂದ ಹೊರಗಡೆ ಬಂದರೆ ಅಡ್ವಾನ್ಸ್ ಹೋಮಿಯೋಪತಿ ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕಿದ್ದಲ್ಲಿ ನಮ್ಮ ವೈದ್ಯಶಾಲಾ ಫೋನ್ ನಂಬರ್ಸ್ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ, ಕೂಡಲೇ ಕರೆ ಮಾಡಿ ಅಪಾಯಿಂಟ್ಮೆಂಟ್ ನ ಪಡ್ಕೊಳ್ಬಹುದು. ನಮ್ಮ ನೆಕ್ಸ್ಟ್ ಕಾಲರ್, ಹಲೋ. ಹಲೋ ಮೇಡಮ್, ನಮಸ್ತೆ. ನಮಸ್ತೆ ಸರ್, ತಮ್ಮ ಹೆಸರು, ಯಾವರಿಂದ ಕಾಲ್ ಮಾಡ್ತಾ ಇದ್ದೀರಾ? ಮೇಡಮ್, ನಾವು ಟೀಲರ್ ಚಿಪ್ಪರ್ ಇಂದ ಪ್ರವೀಣ್ ಅಂತ ಮಾತಾಡ್ತಾ ಇರೋದು. ಮಾತಾಡಿ, ಡಾಕ್ಟರ್ ಇದಾರೆ, ಪ್ರಶ್ನೆ ಕೇಳಿ ಸರ್. ಹಲೋ. ಓಕೆ ಓಕೆ ಮೇಡಮ್, ಕೊಡಿ ಮೇಡಮ್. ಹಲೋ. ಹೇಳ್ತೇವೆ, ಕೇಳಿಸ್ತಿದೆ ಮೇಡಮ್. ಹಲೋ, ಹೇಳಿ, ಏನ್ ಸಮಸ್ಯೆ ಇದೆ? ಮೇಡಮ್, ನಮ್ಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಮತ್ತೆ ಎದೆನೋವು ಇರ್ತಾ ಇತ್ತು. ಓಕೆ. ಅದಕ್ಕೆ ಗೊತ್ತಾಗ್ತಿಲ್ಲ ಮೇಡಮ್, ತುಂಬಾ ಒಂದು 6-7 ತಿಂಗಳಿಂದ ಸಮಸ್ಯೆ ಇದೆ. ಓಕೆ. ಏಜ್ ಎಷ್ಟಿದೆ? ಏಜ್ 29 ಮೇಡಮ್. 29 ಇಯರ್ಸ್. ಎಲ್ಲಾದ್ರೂ ತೋರಿಸ್ಕೊಂಡಿದ್ದೀರಾ? ಮೇಡಮ್, ನರಸೀಪುರ ಗವರ್ಮೆಂಟ್ ಆಸ್ಪತ್ರೆ ತೋರಿಸಿದೆ. ಓಕೆ. ಅಲ್ಲಿ ಇ ಸಿ ಜಿ ಎಲ್ಲ ಮಾಡಿಸಿದ್ರೆ ನಾರ್ಮಲ್ ಅಂತ ಬಂದಿತ್ತು ರಿಪೋರ್ಟ್. ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಮೇಡಮ್. ಓಕೆ. ತುಂಬಾ ಜಾಸ್ತಿ ಎದೆ ಉರಿ ಅಥವಾ ಹೊಟ್ಟೆ ಉರಿ ಉಳಿತೆಗು ಬರೋದು, ಈ ತರ ಎದೆ ನೋವು ಅಥವಾ ಎದೆ ಚುಚ್ಚದಂಗ ಆಗೋದು, ಈ ತರ ಏನಾದ್ರೂ ಆಗ್ತಾ ಇದೆಯಾ? ಹೌದು ಮೇಡಮ್, ಆತರ ಆಗ್ತಾ ಇದೆ. ಓಕೆ. ಸಿ ಊಟ ಸೇರ್ತಾ ಇದೆಯಾ ನಿಮ್ಗೆ? ತಿಂತಾ ಇದ್ರ ಟೈಮ್ ಟು ಟೈಮ್ ಊಟ? ಮೇಡಮ್, ಜಾಸ್ತಿ ತಿಂಡಿ ಊಟ ಮಾಡಕ್ ಆಗಲ್ಲ ಬೆಳಗ್ಗೆ ಟೈಮ್. ಮಾಮೂಲಿ ಒಂದೂವರೆ 2 ಗಂಟೆ ಊಟ ಮಾಡ್ತೀನಿ ಅಷ್ಟೇ, ಒಂದ್ ಟೈಮ್ ಎರಡ್ ಟೈಮ್ ಮಾತ್ರ. ಓಕೆ. ಸಿ ಈಗ ಏನಾಗುತ್ತೆ, ಇಷ್ಟಿದ್ರು ಮುಂಚೆ ನೀವು ಹೇಗಿತ್ತು ನಿಮ್ಮ ಊಟದ ಅಭ್ಯಾಸ? ಟೈಮ್ ಟು ಟೈಮ್ ಊಟ ಮಾಡ್ಕೊಳ್ತಾ ಇದ್ರ, ಅಥವಾ ತುಂಬಾ ಗ್ಯಾಪ್ ಇದ್ದಿದ್ದು, ಅಥವಾ ಬೆಳಿಗ್ಗೆ ಟಿಫಿನ್, ಮಧ್ಯಾಹ್ನ ಊಟ, ಈ ರಾತ್ರಿ ಊಟ ತುಂಬಾ ಗ್ಯಾಪ್ ಇರ್ತಿತ್ತ, ಅಥವಾ ಟೈಮ್ ಟು ಟೈಮ್ ಮಾಡ್ತಾ ಇದ್ರ? ಇಲ್ಲ ಮೇಡಮ್, ಮಾಮೂಲಿ ಬೆಳಿಗ್ಗೆ 8-9 ಗಂಟೆ ಬೆಳಿಗ್ಗೆ ತಿಂಡಿ ಟೈಮಿಂಗ್ಸ್. ಓಕೆ. 1-2 ಗಂಟೆ ಊಟ ಟೈಮಿಂಗ್ಸ್. ಓಕೆ. ಸಿ ಈಗ ಕೆಲವೊಮ್ಮೆ ಏನಾಗುತ್ತೆ ಅಂತಂದ್ರೆ, ನಮ್ಮ ಊಟದ ಅಭ್ಯಾಸಗಳ ವ್ಯತ್ಯಾಸ ಆಗೋದ್ರಿಂದ ಕೂಡ ಅಸಿಡಿಟಿ ಜಾಸ್ತಿ ಆಗುತ್ತೆ. ಅದಕ್ಕಾಗಿ ನಾವು ಈವನ್ ನೀವು ತಗೊಳ್ತಿರುವಂತ ಆಹಾರದ ಊಟದ ಟೈಮಿಂಗ್ಸ್ ಕರೆಕ್ಟ್ ಇದೆಯಾ ಅಂತಾನೆ ಕೇಳ್ತೀವಿ. ಸೊ ಇದು ಒಂದು ಮೇನ್ ಕಾರಣ ಅಸಿಡಿಟಿಗೆ, ಟೈಮ್ ಟು ಟೈಮ್ ಊಟ ಮಾಡ್ತಾ ಇಲ್ಲ ಅನ್ನೋದು. ಮತ್ತಿನ್ನೊಂದು
ಓಕೆ ಸಿ ಇನ್ನ ಒಂದು ಕಾರಣ ಏನು ಅಂತಂದ್ರೆ ಟೆನ್ಷನ್ ಸ್ಟ್ರೆಸ್ ಏನಾದ್ರೂ ಇದ್ರೆ ಈಗ ತುಂಬಾ ಸ್ಟ್ರೆಸ್ ಟೆನ್ಷನ್ಸ್ ಒತ್ತಡ ಇದ್ರೂ ಕೂಡ ಇದರಿಂದ ಕೂಡ ಅಸಿಡಿಟಿ ಜಾಸ್ತಿ ಆಗುತ್ತೆ ಇನ್ನ ಒಂದು ಏನಾದ್ರೂ ಇನ್ಫೆಕ್ಷನ್ಸ್ ಇದೆಯಾ ಗ್ಯಾಸ್ಟ್ರೈಟಿಸ್ ಗೆ ಮತ್ತೆ ಕಾರಣಗಳಂತ ನಾವು ಹೇಳಿದಾಗ ಏನಾದ್ರೂ ಇನ್ಫೆಕ್ಷನ್ ಇದೆಯಾ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಇದೆಯಾ ಮೇನ್ ಆಗಿ ನಾವು ನೋಡುವಂಥದ್ದು ಎಚ್ ಪೈಲೋರೈ ಇನ್ಫೆಕ್ಷನ್ ಅಂತ ಹೇಳ್ತೀವಿ ಈ ಇನ್ಫೆಕ್ಷನ್ಸ್ ಇಂದ ಕೂಡ ಕೆಲವೊಮ್ಮೆ ಅಸಿಡಿಟಿ ಜಾಸ್ತಿ ಆಗುತ್ತೆ ಗ್ಯಾಸ್ಟ್ರೈಟಿಸ್ ಜಾಸ್ತಿ ಆಗುತ್ತೆ ಹೊಟ್ಟೆ ಮತ್ತು ಕರಳಿನ ಸಮಸ್ಯೆಗಳು ಶುರುವಾಗುತ್ತೆ ಅಂತ ಹೇಳ್ತೀವಿ ಅನುವಂಶಿಕವಾಗಿ ಕೂಡ ಕೆಲವರಿಗೆ ಇದ್ರೂ ಕೂಡ ಆಗುತ್ತೆ ಕೆಲವರು ತುಂಬಾ ಖಾರ ಮಸಾಲ ಸ್ಪೈಸಿ ಫುಡ್ಸ್ ಹೆಚ್ಚಾಗಿ ಬಳಕೆ ಮಾಡೋದ್ರಿಂದ ಕೂಡ ನಾವು ಕೆಲವೊಮ್ಮೆ ಈ ತರ ಆಗುತ್ತೆ ಕೆಲವರು ಏನಾದರೂ ತುಂಬಾ ಮೆಡಿಸಿನ್ಗಳು ಸೇವನೆ ಮಾಡಿದ್ರೆ ಒಂದ್ ವರ್ಷದಿಂದ 2 ವರ್ಷದಿಂದ ಈ ತರ ತುಂಬಾ ಔಷಧಿಗಳು ಸೇವನೆ ಮಾಡಿದ್ರೆ ಅಥವಾ ಈಗೇನಾದ್ರೂ ಔಷಧಿಗಳು ತಗೊಳ್ತಾ ಇದ್ರು ಕೂಡ ಅಸಿಡಿಟಿ ಪ್ರಾಬ್ಲಮ್ ಬರೋ ಚಾನ್ಸಸ್ ಇರುತ್ತೆ ತುಂಬಾ ಆಂಟಿಬಯೋಟಿಕ್ಸ್ ಗಳು ಅಥವಾ ತುಂಬಾ ಪೇನ್ ಕಿಲ್ಲರ್ಗಳು ಈ ತರ ಏನಾದ್ರು ತಗೊಂಡಿದ್ರು ಕೂಡ ಸ್ಟೀರಾಯ್ಡ್ಸ್ ಔಷಧಿಗಳು ಬಳಕೆ ಜಾಸ್ತಿ ಮಾಡಿದ್ದಲ್ಲಿ ಕೂಡ ಕೆಲವರಿಗೆ ಬರುತ್ತೆ ಇವೆಲ್ಲ ಸಾಕಷ್ಟು ಕಾರಣಗಳು ನಾವು ನೋಡ್ತೀವಿ ಕೆಲವರು ಮದ್ಯಪಾನ ಜಾಸ್ತಿ ತಗೊಳ್ತಾ ಇರ್ತಾರೆ ಅದರಿಂದ ಕೂಡ ಅಸಿಡಿಟಿ ಬರಬಹುದು ಈ ತರ ಕಾರಣಗಳಿಂದ ಅಸಿಡಿಟಿ ಬರ್ತಾ ಇರುತ್ತೆ ಬರೇ ಫುಡ್ ಟೈಮ್ ಟು ಟೈಮ್ ತಿಂದ್ರೆ ನಾವು ಟೈಮ್ ಟು ಟೈಮ್ ಫುಡ್ ತಿಂತಿದೀವಿ ಆದ್ರೂ ನಮ್ಗೆ ಅಸಿಡಿಟಿ ಬರ್ತಾ ಇದೆ ಅಂತ ಕೂಡ ಕೆಲವರು ಕೇಳ್ತಾರೆ ಖಂಡಿತವಾಗ್ಲು ಟೈಮ್ ಟು ಟೈಮ್ ತಿಂತ ಇದ್ರು ಕೂಡ ಬರಬಹುದು ನಾನಾ ಕಾರಣಗಳಿರುತ್ತೆ ಗ್ಯಾಸ್ಟ್ರೈಟಿಸ್ ಬರೋದಕ್ಕೆ ಸೊ ಈಗ ನಿಮಗೆ ಯಾವ ಕಾರಣದಿಂದ ಬಂದಿದೆ ಅನ್ನೋದು ನೋಡಿಕೊಂಡು ಅದಕ್ಕೆ ನಾವು ನಿಮ್ಗೆ ಯಾವ ರೀತಿ ಲೈಫ್ ಸ್ಟೈಲ್ ಇಟ್ಕೊಳ್ಬೇಕು ಅನ್ನೋದು ಕೂಡ ತಿಳಿಸ್ಕೊಡ್ತೀವಿ ಜೊತೆಗೆ ಆಸಿಡ್ ಪ್ರೊಡಕ್ಷನ್ ನಿಮ್ಮ ಹೊಟ್ಟೆಯಲ್ಲಿ ಜಾಸ್ತಿ ಆಗ್ತಾ ಇದ್ದಂಗೆ ಏನಾಗುತ್ತೆ ಅದರಿಂದ ಉರಿ ಶುರುವಾಗುತ್ತೆ ಎದೆ ಉರಿ ಹೊಟ್ಟೆ ಉರಿ ಉಳಿ ತೇಗು ಬರೋದು ಎದೆ ನೋವು ಬರೋದು ಚುಚ್ಚದಂಗಾಗೋದು ಅಲ್ಲೆಲ್ಲೇ ಮಾಂಸಖಂಡಗಳು ಹಿಡ್ದಂಗಾಗೋದು ಮಸಲ್ ಕ್ಯಾಚ್ ಆಗೋದು ಕೆಲವೊಮ್ಮೆ ಡೀಪ್ ಆಗಿ ಉಸಿರಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾರೆ ಸೊ ಅದಕ್ಕೆ ನೀವು ಇ ಸಿ ಜಿ ಕೂಡ ಮಾಡಿಸಿರ್ಬೇಕು ಅಂತ ನೀವು ಇ ಸಿ ಜಿ ಕೂಡ ನಾರ್ಮಲ್ ಬಂದಿದೆ ಅಂತ ಹೇಳಿದ್ರೆ ಸಿ ಗ್ಯಾಸ್ಟ್ರೈಟಿಸ್ಗೆ ಇ ಸಿ ಜಿ ಜನರಲಿ ಮಾಡೋದಿಲ್ಲ ಬಟ್ ನಿಮಗೆ ಇ ಸಿ ಜಿ ಯಾಕೆ ಮಾಡಿರ್ತಾರೆ ನೀವು ಎದೆ ನೋವು ಅಥವಾ ಎದೆ ಚುಚ್ಚದಂಗೆ ಆಗುತ್ತೆ ಅಂದಿದ್ದಕ್ಕೆ ಮೇ ಬಿ ಆ ಹಾರ್ಟಲ್ಲಿ ಏನಾದರೂ ಸಮಸ್ಯೆ ಇದೆ ಅನ್ನೋದಕ್ಕೆ ನೋಡೋದಕ್ಕೆ ಕೂಡ ಇ ಸಿ ಜಿ ಮಾಡಿರ್ತಾರೆ ಬಟ್ ಇ ಸಿ ಜಿ ಎಲ್ಲ ನಾರ್ಮಲೇ ಬಂದಿರುತ್ತೆ ಗ್ಯಾಸ್ಟ್ರೈಟಿಸ್ ಪೇಷಂಟ್ಸ್ಗೆ ಏನು ತೊಂದರೆ ಆಗಿರೋದಿಲ್ಲ ಮೇನ್ ಈ ಆಸಿಡಿಟಿ ಆಸಿಡ್ ಪ್ರೊಡಕ್ಷನ್ ನಾವು ಕಂಟ್ರೋಲ್ ಮಾಡಬೇಕಾಗತ್ತೆ ಅದಕ್ಕೆ ಔಷಧಿ ನಮ್ಮ ವೈದ್ಯಶಾಲೆಯಲ್ಲಿ ಇರುತ್ತೆ ಆಸಿಡ್ ಪ್ರೊಡಕ್ಷನ್ ನ ಕಂಟ್ರೋಲ್ ಮಾಡ್ತಾ ಹೋದಂಗೆಲ್ಲ ನಿಮ್ಮ ಡೈಜೆಷನ್ ಚೆನ್ನಾಗಾಗುತ್ತೆ ನಿಮ್ಮ ಡೈಜೆಸ್ಟಿವ್ ಪ್ರೋಸೆಸ್ ಕೂಡ ಇಂಪ್ರೂವ್ ಆಗುತ್ತೆ ನಿಮ್ಮ ಜೀರ್ಣಶಕ್ತಿ ಕೂಡ ಹೆಚ್ಚಿಸೋದಕ್ಕೆ ನಾವು ಔಷಧಿ ಕೊಟ್ಟಾಗ ಚೆನ್ನಾಗಿ ನಿಮಗೆ ಅವು ಪ್ರಾಬ್ಲಮ್ಸ್ ಕೂಡ ಹಂತಂತವಾಗಿ ಕಡಿಮೆ ಆಗ್ತಾ ಹೋಗುತ್ತೆ ಹೆಚ್ಚಾಗಿ ನಾವು ನೀರು ತಗೊಳಕ್ ಹೇಳ್ತೀವಿ ಟೈಮ್ ಟು ಟೈಮ್ ನೀವು ಊಟ ಮಾಡಿ ಮತ್ತು ಏನ್ ಮಾಡಬೇಕು ಊಟ ಮಾಡೋಕ್ಕಿಂತ ಮುಂಚೆ ಒಂದು 1/2 ಗಂಟೆ ಮುಂಚೆ ಅಟ್ಲೀಸ್ಟ್ 3/4 ಗಂಟೆ ಮುಂಚೆ ಚೆನ್ನಾಗಿ ಒಂದು ಅಟ್ಲೀಸ್ಟ್ ಒಂದು 1/2 ಲೀಟರ್ ನೀರು ಕುಡೀರಿ ಅಂತ ಹೇಳ್ತೀವಿ ಕುಡಿದ ನಂತರ ಒಂದು 1/2 ಗಂಟೆ ಗ್ಯಾಪ್ ಬಿಟ್ಟು ಊಟ ಮಾಡಿ ಊಟ ಮಾಡಿದ ತಕ್ಷಣಕ್ಕೆ ನೀವು ನೀರು ಕುಡಿಯುವಂಥದ್ದು ಬೇಡ ಅಟ್ಲೀಸ್ಟ್ ಒಂದು 1 ಅವರ್ ಗ್ಯಾಪ್ ಬಿಟ್ಟು ಮತ್ತೆ ಪುನಃ ನೀರು ಕುಡಿಯೋದು ಈ ತರ ಸ್ವಲ್ಪ ಲೈಫ್ ಸ್ಟೈಲ್ ಮಾಡ್ಕೊಂಡು ಬನ್ನಿ ಮಧ್ಯಾಹ್ನ ಊಟ ಆದ ನಂತರ ರಾತ್ರಿ ಊಟಕ್ಕೆ ಈವ್ನಿಂಗ್ ಒಂದು ಸ್ವಲ್ಪ ಗ್ಯಾಪ್ ಏನ್ ಸಿಗುತ್ತೆ ಆ ಟೈಮಲ್ಲಿ ಒಂದು ಫ್ರೂಟ್ ಏನಾದರೂ ತಗೊಳ್ತಾ ಬನ್ನಿ ಈ ತರ ಮಾಡ್ತಾ ಬಂದಂಗೆಲ್ಲ ನಿಮ್ಗೆ ಒಂದು ಸ್ವಲ್ಪ ಮೆಡಿಕೇಶನ್ಸ್ ಕೂಡ ಸಪೋರ್ಟ್ ಮಾಡ್ಕೊಡ್ತೀವಿ ಔಷಧಿ ಮುಖಾಂತರ ಕೂಡ ಮತ್ತು ನಿಮ್ಮ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೊಂಡ್ರೆ ಖಂಡಿತವಾಗ್ಲು ಆಸಿಡಿಟಿ ಪ್ರಾಬ್ಲಮ್ ಏನು ಒಂದು 9 ತಿಂಗಳಿಂದ ಸಫರ್ ಮಾಡ್ತಿದ್ದೀನಿ ಅಂತಿದ್ರೆ ಇದಕ್ಕೆ ಪರಿಹಾರ ಸಿಗುತ್ತೆ ಧನ್ಯವಾದಗಳು ಕರೆ ಮಾಡೋದಕ್ಕೆ ನಮ್ಮ ವೈದ್ಯಶಾಲಾ ಅಪಾಯಿಂಟ್ಮೆಂಟ್ ಫೋನ್ ನಂಬರ್ಸ್ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ ಕರೆ ಮಾಡಿ ನೀವು ಅಪಾಯಿಂಟ್ಮೆಂಟ್ ಪಡ್ಕೊಂಡು ನೇರವಾಗಿ ಬಂದು ಡಾಕ್ಟರ್ನ ಭೇಟಿ ಮಾಡಬಹುದು ನಮ್ಮ ನೆಕ್ಸ್ಟ್ ಕಾಲರ್ ಹಲೋ ಹಲೋ ನಮಸ್ತೆ ಸರ್ ತಮ್ಮ ಹೆಸರು ಮಾತಾಡಿ ಡಾಕ್ಟರ್ ಇದ್ದಾರೆ ಪ್ರಶ್ನೆ ಕೇಳಬಹುದು ಹಲೋ ಹಲೋ ಮೇಡಮ್ ನಮಸ್ತೆ ಹೇಳಿ ಬಸವರಾಜ್ ಅವರೇ ನಮಗೆ ತುಂಬಾ ಎದೆ ಉರಿ ಬರ್ತಿದೆ ಮೇಡಮ್ ಎದೆ ಉರಿ ಜಾಸ್ತಿ ಆಗ್ತಿದೆ ಲಿವರ್ ಎಂಜೈಮ್ಸ್ ಜಾಸ್ತಿ ಆಗ್ತದೆ ಎಸ್ಪೆಷಲಿ ನಾವ್ ಏನ್ ಹೇಳ್ತೀವಿ ಅಂದ್ರೆ ಈಗ ಪೆಪ್ಸಿನ್ ಅಂತ ಹೇಳ್ತೀವಿ ನಮ್ಮ ಹೊಟ್ಟೆಯಲ್ಲಿ ನಮ್ಮ ಡೈಜೆಷನ್ ಆಗೋದಕ್ಕೆ ಜೀರ್ಣಕ್ರಿಯೆ ಆಗೋದಕ್ಕೆ ಜೀರ್ಣ ನಮ್ಮ ತಗೊಂಡಿರೋ ಆಹಾರ ಡೈಜೆಸ್ಟ್ ಆಗೋದಕ್ಕೆ ಆಸಿಡ್ ಮತ್ತು ಈ ಎನ್ಝೈಮ್ಸ್ ಅಂತ ಹೇಳ್ತೀವಿ ಎಸ್ಪೆಷಲಿ ಅದರಲ್ಲಿ ನಾವು ಪೆಪ್ಸಿನ್ ಅಂತ ಏನ್ ಹೇಳ್ತೀವಿ ಸೊ ಈ ಎನ್ಝೈಮ್ಸ್ ಎರಡೂ ನಮ್ಮ ಒಂದು ಡೈಜೆಷನ್ ಮಾಡೋದಕ್ಕೆ ನಮ್ಮ ಫುಡ್ನ ಹೆಲ್ಪ್ ಮಾಡುತ್ತೆ ಸೊ ಈ ಎನ್ಝೈಮ್ಸ್ ಅಲ್ಲಿ ವೇರಿಯೇಷನ್ಸ್ ಆದಾಗ ಆಸಿಡ್ ಪೆಪ್ಟಿಕ್ ಡಿಸೀಸ್ ಅಂತ ಕೂಡ ಹೇಳ್ತೀವಿ ಸೊ ಈ ತರ ಒಂದು ಎನ್ಝೈಮ್ಸ್ ಅಲ್ಲಿ ವೇರಿಯೇಷನ್ಸ್ ಆದಾಗ ಕೂಡ ನಿಮ್ಮಲ್ಲಿ ಏನಾಗುತ್ತೆ ಆಸಿಡ್ ಪ್ರೊಡಕ್ಷನ್ಸ್ಗೆ ಎಫೆಕ್ಟ್ ಆಗುತ್ತೆ ಇದರಿಂದ ಎದೆ ಉರಿ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ ಹೊಟ್ಟೆ ಉರಿ ಆಗೋ ಚಾನ್ಸಸ್ ಇರುತ್ತೆ ತಿಂದಿದ್ದಾಗೆ ಮೇಲಕ್ಕೆ ಬಂದಂಗಾಗತ್ತೆ ರಿಫ್ಲೆಕ್ಸ್ ಆಗುತ್ತೆ ಎದೆಯಲ್ಲೆಲ್ಲ ಉರಿ ಬರುವಂಥದ್ದು ಅಥವಾ ಉಳಿ ಉಳಿ ತೇಗ್ ಬಂದಂಗಾಗುವಂಥದ್ದು ಈ ತರ ಕಾಮನ್ ಆಗಿ ನಾವು ನೋಡ್ತೀವಿ ಸೊ ಇದಕ್ಕೆ ಮೆಡಿಕೇಶನ್ಸ್ ಇರುತ್ತೆ ಖಂಡಿತವಾಗ್ಲೂ ನಿಮ್ಗೆ ಏನೇ ಸಂಬಂಧಪಟ್ಟ ಹಾಗೆ ಇತ್ತು ಅಂದ್ರೆ ಕೂಡ ಬರೀ ಎದೆ ಉರಿ ಅಷ್ಟೇ ಅಲ್ಲ ಈ ಎನ್ಝೈಮ್ಸ್ ಇಂದ ಎಫೆಕ್ಟ್ ಆಗುವಂಥದ್ದು ಸಾಕಷ್ಟು ಡೈಜೆಸ್ಟಿವ್ ಪ್ರೋಸೆಸ್ ಅಲ್ಲಿ ಎಲ್ಲೆಲ್ಲಿ ಎಫೆಕ್ಟ್ ಆಗುತ್ತೆ ಅದಕ್ಕೆಲ್ಲ ಟ್ರೀಟ್ಮೆಂಟ್ ಇರುತ್ತೆ ಅದ್ರ ತಕ್ಕ ಹಾಗೆ ನಿಮ್ಗೆ ಮೆಡಿಕೇಶನ್ಸ್ ಮತ್ತು ಯಾವ ರೀತಿ ಫುಡ್ ಹ್ಯಾಬಿಟ್ಸ್ ಮೇಂಟೈನ್ ಮಾಡಿದ್ರೆ ಒಳ್ಳೇದು ಅದನ್ನ ಕೂಡ ತಿಳಿಸ್ಕೊಡೋ ಮುಖಾಂತರ ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡ್ಬೋದು ಓಕೆ ಧನ್ಯವಾದಗಳು ಕಾಲ್ ಮಾಡಿದಕ್ಕೆ ನಮ್ಮ ವೈದ್ಯಶಾಲಾ ಫೋನ್ ನಂಬರ್ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ ಕರೆ ಮಾಡಿ ನೀವು ಅಪಾಯಿಂಟ್ಮೆಂಟ್ ಮಾಡಿಕೊಂಡು ನೇರವಾಗಿ ಬಂದು ಡಾಕ್ಟರ್ಸ್ನ ಭೇಟಿ ಮಾಡಿ ಯಾವುದೇ ರೀತಿಯಾಗಿರುವಂತಹ ನಿಮ್ಮ ಆರೋಗ್ಯದ ಸಮಸ್ಯೆ ಇದ್ದಲ್ಲಿ ನುರಿತ ವೈದ್ಯರಿದ್ದಾರೆ ನಿಮ್ಮ ಪ್ರತಿಯೊಂದು ಕಂಡೀಷನ್ಸ್ನ ಟ್ರೀಟ್ ಮಾಡೋದಕ್ಕೆ ಬೆಂಗಳೂರಿನಲ್ಲಿ 2 ಬ್ರಾಂಚಸ್ ಇದೆ ಮಲ್ಲೇಶ್ವರಂ ಹಾಗೆ ಜಯನಗರ್ ಇನ್ನು ಮೈಸೂರು ಹುಬ್ಳಿ ದಾವಣಗೆರೆ ಕಲಬುರಗಿ ಹೊಸಪೇಟೆ ಶಿವಮೊಗ್ಗ ಹಾಸನ ಮಹಾರಾಷ್ಟ್ರ ಪುಣೆ ಮುಂಬೈನಲ್ಲಿ ಕೂಡ ನಮ್ಮ ಶಾಖೆಗಳಿದೆ ನಮ್ಮ ನೆಕ್ಸ್ಟ್ ಕಾಲರ್ ಹಲೋ ಟಿವಿ ವಾಲ್ಯೂಮ್ ನ ಮ್ಯೂಟ್ ಮಾಡಿ ತಮ್ಮ ಹೆಸರು
ನಮ್ಮ ಹೆಸರು ರಾಜು ಅಂತ ಮೇಡಮ್. ರಾಜು ಅವರೇ ಮಾತಾಡಿ, ಡಾಕ್ಟರ್ ಆಶಾರಾಣಿ ಅವರಿದ್ದಾರೆ, ನಿಮ್ ಪ್ರಶ್ನೆ ಕೇಳಬಹುದು ಸರ್. ಹಲೋ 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 ಸರ್, ಟಿವಿ ನೋಡ್ಕೊಂಡು ಮಾತಾಡಬೇಡಿ, ಕರೆ ಡಿಸ್ಕನೆಕ್ಟ್ ಆಗುತ್ತೆ. ತಮ್ಮ ಪ್ರಶ್ನೆ ಕೇಳಿ, ನೇರವಾಗಿ ಡಾಕ್ಟರ್ ಮಾತಾಡ್ತಿದ್ದಾರೆ. ಹಲೋ ಹಲೋ ಮೇಡಮ್, ನಮ್ಗೆ ಇವಾಗ ಏನಾಗಿದೆ ಅಂದ್ರೆ ಅಲರ್ಜಿ ತರ ಆಗಿತ್ತು. ಅಲರ್ಜಿ ತರ ಆಗಿರೋದು ಏನಾಗಿದೆ ಅಂದ್ರೆ ಕೈ ತೋರ್ತಿರಲ್ಲ, ಕೈ ಮೇಲೆಲ್ಲ ಒಪ್ಪಳೆ ತರ ಗಂಧಗದ್ದೆ ತರ ಬರ್ತಾ ಇದೆ. ಹೌದು ಹೇಳಿ. ಹಲೋ, ಓಕೆ, ಬಹುಶಃ ಟಿವಿ ನೋಡ್ಕೊಂಡು ಮಾತಾಡ್ತಾ ಇದ್ರು ಅಂತ ಅನ್ಸುತ್ತೆ, ಕರೆ ಡಿಸ್ಕನೆಕ್ಟ್ ಆಗಿರ್ಬೋದು. ದಯವಿಟ್ಟು ವೀಕ್ಷಕರೇ, ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ಕಾಲ್ ಮಾಡಿದಾಗ ಟಿವಿ ವಾಲ್ಯೂಮ್ ನ ಸಂಪೂರ್ಣವಾಗಿ ಮ್ಯೂಟ್ ಮಾಡಿ ನೀವು ಕೇಳುವಂತಹ ಪ್ರಶ್ನೆಗಳು ಸ್ಪಷ್ಟವಾಗಿರ್ಲಿ, ಅರ್ಥಪೂರ್ಣವಾಗಿರ್ಲಿ. ಇನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಅಲರ್ಜಿ ಹಾಗೆ ಅಸ್ತಮಾ ಸಮಸ್ಯೆಗಳ ಬಗ್ಗೆ ಮಾತನಾಡ್ತಾ ಇದೀವಿ. ಡಾಕ್ಟರ್ ಆಶಾರಾಣಿ ಅವರು ನಮ್ಮ ಜೊತೆ ಇದ್ದಾರೆ, ಸಾಕಷ್ಟು ಮಾಹಿತಿ ಅಲರ್ಜಿ ಸಮಸ್ಯೆಗಳ ಬಗ್ಗೆ, ಅಸ್ತಮಾ ಬಗ್ಗೆ ತಿಳಿಸ್ತಾ ಇದ್ರು. ಸೊ ಅಲರ್ಜಿ ಅರ್ಟಿಕೆರಿಯ ಸಮಸ್ಯೆ ಹೇಳಿದ್ರಿ, ಬೇರೆ ಯಾವ ರೀತಿಯಾಗಿರುವಂತಹ ಅಲರ್ಜಿಗಳನ್ನ ನೋಡ್ತಾ ಈಗ ನಾನೀಗ ಆಲ್ರೆಡಿ ಹೇಳಿದೆ, ಕಾಮನ್ ಆಗಿ ರೆಸ್ಪಿರೇಟರಿ ಅಲರ್ಜಿಯಲ್ಲಿ ನಾವು ಹೆಚ್ಚಾಗಿ ನೋಡುವಂಥದ್ದು. ಸೊ ಈ ರೆಸ್ಪಿರೇಟರಿ ಅಲರ್ಜಿ ಅಂತ ಹೆಚ್ಚಾಗಿ ನೋಡಿದಾಗ ನಾವೇನು ಹೇಳ್ತೀವಿ ಪೇಷಂಟ್ಸ್ಗೆ, ಈಗ ಫಸ್ಟ್ ಅಪ್ಪರ್ ರೆಸ್ಪಿರೇಟರಿ ಅಂತ ಹೇಳಿದಾಗ ಫಸ್ಟ್ ನಾವು ನೋಡುವಂಥದ್ದು ಅಪ್ಪರ್ ರೆಸ್ಪಿರೇಟರಿಯಲ್ಲಿ ಮೂಗಲ್ಲಿ. ಸೊ ಕೆಲವರಲ್ಲಿ ನಾವು ನೋಡಿರ್ತೀವಿ ಸ್ವಲ್ಪ ಡಸ್ಟಿಗೆ ಹೋದ್ರು ಅಥವಾ ಬೆಳಗಿನ ಜಾವ ಎದ್ದ ತಕ್ಷಣಕ್ಕೆ, ಈಗ ಲಾಸ್ಟ್ ಕಾಲರ್ ಫಸ್ಟ್ ಕಾಲರ್ ಕೂಡ ಹೇಳಿದ್ರು ಮೂಗಲ್ಲಿ ಸೀನ್ ಬರುತ್ತೆ, ನೀರ್ ತರ ಬರ್ತಾನೆ ಇರುತ್ತೆ, ಮೂಗಲ್ ಕಡತ ಆಗ್ತಾನೆ ಇರುತ್ತೆ, ಉಜ್ಜತಾನೇ ಇರಬೇಕು ಮೂಗು. ಸೊ ಈ ತರ ಮೂಗು ಬ್ಲಾಕ್ ಆಗುವಂಥದ್ದು, ಇದನ್ನೆಲ್ಲ ನಾವು ಅಲರ್ಜಿಕ್ ರೈನೈಟಿಸ್ ಅಂತ ಕರಿತೀವಿ ನಾವು ಫಸ್ಟ್ ಇನಿಷಿಯಲ್ ಸ್ಟೇಜಸ್ ಅಲ್ಲಿ. ಈ ಒಂದು ಅಲರ್ಜಿಕ್ ರೈನೈಟಿಸ್ ಜಾಸ್ತಿ ಆಗ್ತಾ ಇದ್ದಂಗೆ ಕೆಲವರಿಗೆ ನೆಕ್ಸ್ಟ್ ಏನಾಗುತ್ತೆ, ಕಣ್ಣಲ್ಲಿ ನೀರು ಬರುವಂಥದ್ದು, ಕಣ್ಣು ರೆಡ್ನೆಸ್ ಆಗೋದು, ಕಂಜಂಕ್ಟಿವೈಟಿಸ್ ಅಂತ ಹೇಳ್ತೀವಿ, ಅಲರ್ಜಿಕ್ ಕಂಜಂಕ್ಟಿವೈಟಿಸ್ ಕೂಡ ಆಗಬಹುದು ಕೆಲವರಿಗೆ. ಕಣ್ಣಲ್ಲಿ ರೆಡ್ ಆಗೋದು, ಕಣ್ಣಲ್ಲಿ ನೀರು ಬರೋದು, ಕಣ್ಣು ಉಜ್ಜತಾ ಇರಬೇಕಂತ ಅನ್ಸುತ್ತೆ, ಕಣ್ಣೆಲ್ಲ ನವೆ ಆಗೋದು, ಕೆಲವೊಮ್ಮೆ ಉರಿ ಆಗೋ ಚಾನ್ಸಸ್ ಇರುತ್ತೆ ಕಣ್ಣಲ್ಲಿ, ಕಿವಿಯಲ್ಲಿ ಕಡತ ಆಗೋದು, ಮೂಗಲ್ಲಿ ಕಡತ ಆಗೋದು, ಗಂಟ್ಲಲ್ಲಿ ಕಡತ ಆಗೋದು. ಈ ತರ ಅವು ಪೇಷಂಟ್ಸ್ಗೆ ಸೆನ್ಸಿಟಿವಿಟಿಯಿಂದ ಈ ತರ ಒಂದು ಅಲರ್ಜಿಕ್ ರೈನೈಟಿಸ್ ಅನ್ನೋದು ನಾವು ನೋಡ್ತಾ ಹೋಗ್ತೀವಿ. ಈ ಸ್ಟೇಜಸ್ ಜಾಸ್ತಿ ಆಗ್ತಾ ಇದ್ದಂಗೆ ನೆಕ್ಸ್ಟ್ ಏನಾಗುತ್ತೆ ಪೇಷಂಟ್ಸ್ಗೆ ಅಂತಂದ್ರೆ, ಈ ಅಲರ್ಜಿಕ್ ಸ್ಟೇಜಸ್ ದಾಟಿದಾಗ ಮೂಗಲಿಂದ ಗಂಟ್ಲಕ್ಕೆ ಎಫೆಕ್ಟ್ ಆಗುವಂಥದ್ದು. ಕೆಲವರಿಗೆ ಗಂಟ್ಲಕ್ಕೆ ಎಫೆಕ್ಟ್ ಆದಾಗ ನಾವು ನೋಡಿದಾಗ ಗಂಟ್ಲದಲ್ಲಿ ಕಡತ ಆಗೋದು, ಗಂಟ್ಲದಲ್ಲಿ ಕೆಲವರಿಗೆ ಉರಿ ಆಗೋದು, ಅಥವಾ ಕೆಲವರಿಗೆ ಕಫ ತೆಗಿತಾನೆ ಇರಬೇಕು ಪದೇ ಪದೇ ಗಂಟ್ಲಯಿಂದ. ಸೊ ಇನ್ನು ಕೆಲವರಿಗೆ ಶೀತದ ಗಂಟುಗಳು ಊದ್ಕೊಂಡ್ಬಿಡುವಂಥದ್ದು ನೋಡ್ತೀವಿ. ನುಂಗೋದಕ್ಕೂ ಕಷ್ಟ ಆಗುತ್ತೆ, ತುಂಬಾ ಪೇನ್ಫುಲ್ ಆಗಿರುತ್ತೆ ಆ ಶೀತದ ಗಂಟುಗಳು. ಇನ್ಫೆಕ್ಷನ್ ಆಗಿಬಿಟ್ರೆ ಟಾನ್ಸಿಲೈಟಿಸ್ ಅಂತ ಹೇಳ್ತೀವಿ. ಈ ಟಾನ್ಸಿಲೈಟಿಸ್ ಆದಾಗ ಶೀತದ ಗಂಟುಗಳು ಊದ್ಕೊಳ್ಳೋದು, ಉರಿ ಆಗೋದು, ನೋವಾಗೋದು, ನುಂಗೋದಕ್ಕಾಗೋದಿಲ್ಲ ಅಂತ ಹೇಳ್ತಾರೆ. ಈ ತರ ಮಟ್ಟಿಗೆ ಒಂದು ಸಿಂಪ್ಟಮ್ಸ್ನ ನಾವು ಟಾನ್ಸಿಲೈಟಿಸ್ ಅಲ್ಲಿ ನೋಡ್ಬೋದು. ಸೊ ಜೊತೆಗೆ ನೆಕ್ಸ್ಟ್ ಸ್ಟೇಜಸ್ಗೆ ಕಾಯಿಲೆ ಪ್ರೋಗ್ರೆಸ್ ಆಗ್ತಾ ಹೋದಂಗೆ ನಾವು ಇದನ್ನ ಲೋವರ್ ರೆಸ್ಪಿರೇಟರಿ ಟ್ರ್ಯಾಕ್ಟ್ ಅಂತ ಹೇಳ್ತೀವಿ. ಈಗ ಅಪ್ಪರ್ ಅಷ್ಟೇ ಅಲ್ಲದೆ ಲೋವರ್ ಭಾಗಕ್ಕೆ ಎಫೆಕ್ಟ್ ಆದಾಗ ನಾವು ಮೇನ್ ಆಗಿ ನೋಡುವಂಥದ್ದು ಲೋವರ್ ಭಾಗದಲ್ಲಿ ಬ್ರಾಂಕೈಟಿಸ್ ಅಂತ ಹೇಳ್ತೀವಿ. ಸಾಕಷ್ಟು ಜನರು ಕೇಳಿರ್ಬೋದು, ಕೆಮ್ಮಾಗ್ತಾ ಇದೆ ಪದೇ ಪದೇ, ಕಫ ಆಗ್ತಾ ಇದೆ, ಅಥವಾ ಒಣ ಕೆಮ್ಮು ಜಾಸ್ತಿ ಆಗ್ತಾ ಇದೆ ನಮ್ಗೆ ಪದೇ ಪದೇ, ಕೆಮ್ಮ ಬರ್ತಾ ಇದೆ. ಈ ತರ ಪೇಷಂಟ್ಸ್ ಅಲ್ಲಿ ನೋಡಿದಾಗ ನಾವು ಮೇನ್ ಆಗಿ ಬ್ರಾಂಕೈಟಿಸ್ ಅಂತ ಕರಿತೀವಿ. ಅಗೇನ್ ಬ್ರಾಂಕೈಟಿಸ್ ಅಲ್ಲಿ ನಾವು ನೋಡಿದಾಗ ಅಕ್ಯೂಟ್ ಮತ್ತು ಕ್ರಾನಿಕ್ ಎರಡೂ ಇರುತ್ತೆ. ಅಂದ್ರೆ ಜಸ್ಟ್ ಸಡನ್ ಆಗಿ ಶುರುವಾಗಿದೆ, ನಮಗೆ ಇದ್ರ ಮುಂಚೆ ಯಾವತ್ತು ಕೆಮ್ಮೆ ಬರ್ತಾ ಇರಲಿಲ್ಲ, ಈಗ ಒಂದ್ ತಿಂಗಳಿಂದ ಕಂಟಿನ್ಯೂ ಆಗಿ ಕೆಮ್ಮ ಬರ್ತಾ ಇದೆ, ಎರಡು ತಿಂಗಳಿಂದ ಕಂಟಿನ್ಯೂ ಬರ್ತಾ ಇದೆ, ಔಷಧಿ ಎಲ್ಲ ತಗೊಳ್ತಾ ಇದೀವಿ, ಬಿಟ್ಟು ಬರ್ತಾನೆ ಇದೆ, ವಾಸಿ ಆಗ್ತಾ ಇಲ್ಲ, ಈ ತರ ಕೆಲವರು ಹೇಳ್ತಾರೆ. ಸೊ ಯಾವಾಗ ಇದನ್ನ ನಾವು ಅಕ್ಯೂಟ್ ಬ್ರಾಂಕೈಟಿಸ್ ಅಂತ ಹೇಳ್ತೀವಿ, ಯಾವಾಗ ಪದೇ ಪದೇ ಬರ್ತಾ ಇದೆ, ಎರಡು ತಿಂಗಳಿಗೆ, ಮೂರು ತಿಂಗಳಿಗೆ, ಒಂದ್ ತಿಂಗಳಿಗೆ ಇದೇ ತರ ಪದೇ ಪದೇ ಬರ್ತಾ ಇದೆ, ವರ್ಷಾನುಗಟ್ಟಲೆಗಳಿಂದ ಬರ್ತಾ ಇದೆ, ಅಥವಾ ಮೂರು ತಿಂಗಳಾದ್ರೂ ನಮಗೆ ಗುಣ ಆಗ್ತಾ ಇಲ್ಲ, ನಾಲ್ಕು ತಿಂಗಳ, ಐದು ತಿಂಗಳ, ಆರು ತಿಂಗಳಾದ್ರೂ ಹಂಗೆ ಇದೆ, ಈ ತರ ಹಂಗೆ ಇತ್ತಂದ್ರೆ ಇದನ್ನ ನಾವು ಕ್ರಾನಿಕ್ ಬ್ರಾಂಕೈಟಿಸ್ ಅಂತ ಕರಿತೀವಿ. ಸೊ ಈ ಪೇಷಂಟ್ಸ್ ಅಲ್ಲಿ ಹೆಚ್ಚಾಗಿ ನಾವು ನೋಡೋದು ಹೇಗೆ ಅಂದ್ರೆ ಪದೇ ಪದೇ ಕೆಮ್ಮು ಬರೋದು, ಅಥವಾ ಒಣ ಕೆಮ್ಮು ಬರೋದು, ಕಫ ಬರೋದು, ತುಂಬಾನೇ ಕೆಮ್ಮತಾ ಇರ್ತಾರೆ. ಆ ಕೆಮ್ಮಿ ಕೆಮ್ಮಿ ಕಫ ಜಾಸ್ತಿ ಆಗಿ ಕೆಲವೊಮ್ಮೆ ಚೆಸ್ಟ್ ಎಲ್ಲ ಕಂಜೆಷನ್ ಆಗ್ಬಿಟ್ಟಿರುತ್ತೆ. ಸೊ ಇದೆಲ್ಲ ನೋವು ಬರುತ್ತೆ, ಕೆಮ್ಮಿ ಕೆಮ್ಮಿ ಅಷ್ಟು ಮಟ್ಟಿಗೆ ಕೆಮ್ಮ ಬರ್ತಾ ಇರುತ್ತೆ. ಸೊ ಇದನ್ನ ನಾವು ಬ್ರಾಂಕೈಟಿಸ್ ಸ್ಟೇಜಸ್ ಅಲ್ಲಿ ಅಂತ ಹೇಳ್ತೀವಿ. ಸೊ ಆ ಸ್ಟೇಜಸ್ ದಾಟದಂಗೆ ಏನಾಗುತ್ತೆ, ನೆಕ್ಸ್ಟ್ ಸ್ಟೇಜಸ್ ಅಲ್ಲಿ ಅಸ್ತಮಾ ಅಂತ ಹೇಳ್ತೀವಿ. ಎಲ್ಲರಿಗೂ ಗೊತ್ತಿರುವಂತದ್ದು, ಸಾಕಷ್ಟು ಜನರಲ್ಲಿ ನಾವು ನೋಡ್ತಾ ಇದೀವಿ, ಚಿಕ್ಕ ಮಕ್ಕಳಲ್ಲಿ ಅಥವಾ ವಯಸ್ಸಾದರಲ್ಲಿ, ವೃದ್ಧರಲ್ಲಿ, ಇದಕ್ಕೆ ಯಾವುದೇ ರೀತಿ ಏಜ್ ಲಿಮಿಟ್ ಇಲ್ಲ ಅಂತಾನೆ ಹೇಳ್ಬೋದು ಅಸ್ತಮಾಗೆ. ಅಷ್ಟು ಮಟ್ಟಿಗೆ ಈಗಿನ ಜನರೇಷನ್ ಅಲ್ಲಿ ಅಸ್ತಮಾ ಅಂತ ಬರ್ತಾ ಇದೆ. ಲಾಸ್ಟ್ ನಾವು ಜನರೇಷನ್ಸ್ ಅಲ್ಲಿ ನೋಡ್ತಾ ಹೋದ್ರೆ ಆಫ್ಟರ್ 50-60 ಇಯರ್ಸ್ ನಂತರ ಅಸ್ತಮಾ ಅಟ್ಯಾಕ್ಸ್ ಅಥವಾ ಅಸ್ತಮಾ ಅನ್ನೋದು ಕಾಯಿಲೆ ಬರ್ತಾ ಇತ್ತು, ದಮ್ಮು ಎಳತ ಅಂತ ಏನು ಹೇಳ್ತೀವಿ, ಅದು ನಾವು ಯೂಶಲಿ ಏಜ್ ಆದವರಿಗೆ ಹೆಚ್ಚಾಗಿ ನಾವು ನೋಡ್ತಾ ಇದ್ವಿ. ಬಟ್ ಈಗಿನ ಒಂದು ಸಿಚುಯೇಷನ್ಸ್ ಹೇಗಾಗಿದೆ ಅಂದ್ರೆ, ಈವನ್ 2-3 ಇಯರ್ಸ್ ಮಕ್ಕಳಲ್ಲಿ ಅಸ್ತಮಾ ಹೆಚ್ಚಾಗ್ತಾ ಇದೆ, 10-20 ವರ್ಷದ ಮಕ್ಕಳಿಗೆ ಬರ್ತಾ ಇದೆ, ಆಫ್ಟರ್ 50-60 ಇಯರ್ಸ್ ವರ್ಗೂ ಬರ್ತಾ ಇದೆ. ಯಾವುದೇ ರೀತಿ ಏಜ್ ಲಿಮಿಟ್ ಇಲ್ಲ, ಅಂದ್ರೆ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವರ್ಗು ನಾವು ಈ ಅಸ್ತಮಾ
ಸಮಸ್ಯೆ ಅಥವಾ ದಮ್ಮು ಎಳೆತ ಅಂತ ಏನ್ ಹೇಳ್ತೀವಿ ಇದನ್ನ ನಾವು ನೋಡ್ತಾ ಇದೀವಿ. ಸೊ ಹಾಗಾಗಿ ಅಸ್ತಮಾ ಅನ್ನೋದು ಅಗೇನ್ ಶ್ವಾಸನಾಳಗಳ ಸಂಬಂಧಪಟ್ಟಿರುವಂತ ಸಮಸ್ಯೆ. ಸೊ ಕ್ರಾನಿಕ್ ಇನ್ಫ್ಲಮೇಟರಿ ಡಿಸೀಸ್ ಆಫ್ ದಿ ಏರ್ ವೇಸ್ ಅಂತ ಹೇಳ್ತೀವಿ. ಕ್ರಾನಿಕ್ ಅಂದ್ರೆ ತುಂಬಾ ದೀರ್ಘಕಾಲದಿಂದ ಇರುವಂತ ಇನ್ಫೆಕ್ಷನ್ಸ್ ಅಥವಾ ಇನ್ಫ್ಲಮೇಷನ್ಸ್ ನಮ್ಮ ಶ್ವಾಸನಾಳಗಳಿಗೆ ಎಫೆಕ್ಟ್ ಆಗುವಂತದ್ದು. ಈಗ ಯೂಶಲಿ ಅಸ್ತಮಾ ನಮಗೆ ಕೆಮ್ಮು ತರಲ್ಲ, ಒಂದ್ ದಿವಸದಲ್ಲಿ ನಮ್ಗೆ ಕೆಮ್ಮು ಬಂತು, ಎರಡು ದಿವಸದಿಂದ ನಮಗೆ ಕೆಮ್ಮು ಬಂತು ಅಂತ, ಎರಡು ದಿವಸದಿಂದ ನಮ್ಗೆ ಅಸ್ತಮಾ ಬಂತು ಅಂತ ಯಾರು ಹೇಳೋದಿಲ್ಲ. ಆಸ್ತಮಾ ಅನ್ನೋದು ದೀರ್ಘಕಾಲ ಎಫೆಕ್ಟ್ ಆಗಿರೋದು, ಕ್ರಾನಿಕ್ ಇಂದ ತುಂಬಾ ದಿನಗಳಿಂದ ಒಳಗಡೆನೆ ಅದು ಶ್ವಾಸನಾಳಗಳಿಗೆ ಎಫೆಕ್ಟ್ ಆಗಿ ತೊಂದರೆ ಕೊಟ್ಟಿರುವಂತದ್ದು. ಸೊ ಹಾಗಾಗಿ ಇದನ್ನ ನಾವು ಕೇರ್ಫುಲ್ ಆಗಿರ್ಬೇಕಾಗತ್ತೆ. ಅಸ್ತಮಾ ಪೇಷಂಟ್ಸ್ ನ ನಾವು ನೆಗ್ಲೆಕ್ಟ್ ಮಾಡಬಾರ್ದು, ಬಿಕಾಸ್ ಶ್ವಾಸನಾಳಗಳಿಗೆ ಎಫೆಕ್ಟ್ ಆಗ್ತಾ ಇರೋದ್ರಿಂದ ಉಸಿರಾಟದ ಸಮಸ್ಯೆಗಳು ಅವ್ರಿಗೆ ಹೆಚ್ಚಾಗ್ತಾ ಇರುತ್ತೆ, ಉಸಿರು ತಗೊಳೋದಕ್ಕೆ ಆಗೋದಿಲ್ಲ, ಚೆಸ್ಟ್ ಹಿಡ್ದಂಗಾಗತ್ತೆ, ಬಿಗ್ದಂಗಾಗತ್ತೆ. ಸೊ ಹಾಗಾಗಿ ಕಾಲರ್ ಕೂಡ ಹೇಳಿದ್ರು, ಚೆಸ್ಟ್ ಹಿಡ್ದಂಗಾಗತ್ತೆ, ಬಿಗ್ದಂಗಾಗತ್ತೆ, ಉಸಿರಾಡಕ್ಕೆ ಆಗೋದಿಲ್ಲ ನಮಗೆ, ತುಂಬಾನೇ ಕಷ್ಟ ಆಗತ್ತೆ. ಅದೇ ಬ್ರಾಂಕೈಟಿಸ್ ಅಲ್ಲಿ ಆದ್ರೆ ತುಂಬಾ ಕೆಮ್ಮು ಜಾಸ್ತಿ ಆಗಿ ಹಾಗೆ ಕಫ ತುಂಬಿಕೊಂಡು ಉಸಿರಾಡೋದು ಕಷ್ಟ ಆಗ್ತಾ ಹೋಗುತ್ತೆ. ಬಟ್ ಅಸ್ತಮಾ ಪೇಷಂಟ್ಸ್ಗೆ ಕಫ ಇರಲೇಬೇಕು ಅಂತಿಲ್ಲ, ಅಥವಾ ಕೆಮ್ಮು ಬರಲೇಬೇಕಂತಿಲ್ಲ. ನಾರ್ಮಲ್ ಒಣ ಕೆಮ್ಮು ಇರಬಹುದು ಅಥವಾ ಕೆಮ್ಮು ಇಲ್ದೇ ಇರಬಹುದು, ಬಟ್ ಉಪ್ಸ ಬರುತ್ತೆ, ಆಯಾಸ ಬರುತ್ತೆ, ದಮ್ ಬರುತ್ತೆ, ಎಳೆತ ಬರುತ್ತೆ, ಉಸಿರು ಹಿಡ್ದಂಗಾಗತ್ತೆ, ಶಾರ್ಟ್ನೆಸ್ ಆಫ್ ಬ್ರೆತ್ ಅಂತ ಹೇಳ್ತೀವಿ, ಬ್ರೆತ್ಲೆಸ್ನೆಸ್ ಅಂತ ಹೇಳ್ತೀವಿ, ಶಿಳ್ಳೆ ಉಡಿಯ ತರ ಸೌಂಡ್ ಬರುತ್ತೆ, ಗುಯಿ ಗುಯಿ ಅಂತ ಕೆಲವರು ನಾವು ನೋಡಿರ್ಬೋದು, ಎಳಿಯುತ್ತೆ ಎಳಿಯುತ್ತೆ ಅಂತ ಹೇಳ್ತಾರೆ. ಸೊ ಆತರ ಎಳೆತ ಬರುತ್ತೆ, ಎಳೆಯೋ ತರ ಸೌಂಡ್ ಬರುತ್ತೆ, ಶಿಳ್ಳೆ ಹೊಡೆಯ ತರ ಸೌಂಡ್ ಬರುತ್ತೆ ಅಂತ ಹೇಳ್ತಾರೆ. ಈ ತರ ಸಿಂಪ್ಟಮ್ಸ್ ನ ನಾವು ನೋಡ್ತಾ ಹೋಗ್ತೀವಿ, ಚೆಸ್ಟ್ ಟೈಟ್ನೆಸ್ ಆಗುತ್ತೆ. ಸೊ ಈ ತರ ಒಂದು ಸಿಂಪ್ಟಮ್ಸ್ ನ ನಾವು ಎಸ್ಪೆಷಲಿ ಅಸ್ತಮಾ ಪೇಷಂಟ್ಸ್ ಅಲ್ಲಿ ನೋಡುವಂಥದ್ದು. ಇದು ಅಸ್ತಮಾ ರಿಲೇಟೆಡ್ ಪ್ರಾಬ್ಲಮ್ಸ್ ಆಗಿರುವಂಥದ್ದು. ಸೊ ಹಾಗಾಗಿ ಅಲರ್ಜಿ ನಾವು ನೆಗ್ಲೆಕ್ಟ್ ಮಾಡಿದಲ್ಲಿ ಅಸ್ತಮಾ ಸ್ಟೇಜ್ಗೆ ಕೂಡ ಹೋಗುವಂತ ಚಾನ್ಸಸ್ ಇದೆ. ಬಿಕಾಸ್ ಮೂಗಿಂದನೇ ನಮ್ಮ ಉಸಿರು ನಾವೇನು ಹಾಡ್ತೀವಿ, ಆ ಮೂಗಿಂದ ಉಸಿರು ಜೊತೆಗೆ ಆ ಇನ್ಫೆಕ್ಷನ್ ಕೂಡ ಪಾಸ್ ಆಗೋ ಚಾನ್ಸಸ್ ಇರುತ್ತೆ, ಶ್ವಾಸನಾಳಗಳಿಗೆ ಕೂಡ ಎಫೆಕ್ಟ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದ್ರ ನೆಕ್ಸ್ಟ್ ಹಾಗೆ ಇನ್ಫೆಕ್ಟ್ ಆಗ್ತಾ ಹೋದ್ರೆ ನಮ್ಮ ಲಂಗ್ಸ್ಗೆ ಇನ್ಫೆಕ್ಟ್ ಆಗ್ಬಹುದು, ನಮ್ಮ ಲಂಗ್ಸ್ಗೆ ಇನ್ಫೆಕ್ಟ್ ಆದ್ರೆ ಮತ್ತೆ ಸಾಕಷ್ಟು ಲಂಗ್ಸ್ಗೆ ಸಂಬಂಧಪಟ್ಟಿರುವಂತ ಕಾಯಿಲೆಗಳನ್ನ ನಾವು ನೋಡ್ತಾ ಹೋಗ್ತೀವಿ. ನಿಮೋನಿಯಾ ಆಗಿರ್ಬೋದು, ಕನ್ಸಾಲಿಡೇಷನ್ ಆಗಿರ್ಬೋದು ಲಂಗ್ಸ್, ಅಥವಾ ಅಟಿಲೆಕ್ಟಾಸಿಸ್ ಅಂತ ಹೇಳ್ತೀವಿ, ಅಥವಾ ಈ ತರ ಲಂಗ್ಸ್ಗೆ ಎಫೆಕ್ಟ್ ಆಗುವಂಥದ್ದು, ರೆಸ್ಪಿರೇಟರಿ ಸಿಸ್ಟಮ್ ಅಲ್ಲಿ ತೊಂದರೆ ಆಗುವಂಥದ್ದು, ಉಸಿರಾಟದ ಸಮಸ್ಯೆದಿಂದ ಏನಾಗುತ್ತೆ, ಶ್ವಾಸನಾಳಗಳ ಕೆಲಸ ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ, ಶ್ವಾಸಕೋಶ ಕೆಲಸ ಕಳ್ಕೊಳ್ಳೋ ಸಾಧ್ಯತೆ ಆಗುತ್ತೆ. ಹಾಗಾಗಿ ತುಂಬಾ ವರ್ಷಗಳಿಂದ ಇನ್ಫೆಕ್ಷನ್ ಆಗ್ತಾನೆ ಇದ್ರೆ ಅಸ್ತಮಾದಿಂದ ಶ್ವಾಸಕೋಶದ ಕೆಲಸನು ಕಳ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಹಾಗಾಗಿ ರೆಸ್ಪಿರೇಟರಿ ಫೇಲ್ಯೂರ್ಸ್ ಆಗೋ ಚಾನ್ಸಸ್ ಇರುತ್ತೆ, ಉಸಿರಾಡೋದಕ್ಕೆ ಆಗೋದಿಲ್ಲ ನಮಗೆ, ಆರ್ಟಿಫಿಷಿಯಲ್ ಆಕ್ಸಿಜನ್ ಕೊಡಬೇಕಾಗುವಂಥದ್ದನ್ನ ಕೂಡ ಕೆಲವರಿಗೆ ನಾವು ನೋಡಿರ್ತೀವಿ. ಇದೆಲ್ಲ ಕಾಂಪ್ಲಿಕೇಶನ್ ಅಂತ ಹೇಳ್ತೀವಿ, ಅಂದ್ರೆ ಇಮಿಡಿಯೇಟ್ ಆಗುವಂಥದ್ದಲ್ಲ, ಸಿ ಯಾವುದೇ ಇವತ್ತು ಬರುವಂತ ಅಲ್ಲ, ಇದೆಲ್ಲ ದೀರ್ಘಕಾಲವಾಗಿ ನಾವು ಅದನ್ನ ಸರಿಯಾಗಿ ಚಿಕಿತ್ಸೆ ತಗೊಳ್ದಲೆ ಅದನ್ನ ಹಾಗೆ ಬಿಟ್ಟು ನಾವು ಅದನ್ನ ನೆಗ್ಲೆಕ್ಟ್ ಮಾಡ್ಕೊಳ್ತಾ ಹೋದಂಗೆಲ್ಲ ಇದೆಲ್ಲ ದುಷ್ಪರಿಣಾಮಗಳಂತ ಹೇಳ್ತೀವಿ. ಈ ತರ ಸ್ಟೇಜಸ್ ಅಲ್ಲಿ ಕೂಡ ಪೇಷಂಟ್ಸ್ ನಮ್ಮ ಕ್ಲಿನಿಕ್ ಅಲ್ಲಿ ಬರುವಂತವ್ರನ್ನ ನಾವು ನೋಡ್ತಾನೆ ಇದೀವಿ. ಸೊ ಹಾಗಾಗಿ ಈ ಹಂತಕ್ಕೆ ತಲುಪೋದನ್ನ ನಾವು ಆದಷ್ಟು ಅವಾಯ್ಡ್ ಮಾಡ್ಕೊಳ್ಳೋದು ತುಂಬಾ ಉತ್ತಮ. ಖಂಡಿತ ಡಾಕ್ಟರ್. ಇನ್ನೊಬ್ರು ಕಾಲರ್ ವೇಟ್ ಮಾಡ್ತಾ ಇದಾರೆ. ಹಲೋ, ನಮಸ್ತೆ ಮೇಡಮ್, ನಮ್ಮ ಹೆಸರು ವಿಜಯ್ ಕುಮಾರ್ ಅಂತ ಹೇಳಿ. ಯಾವರಿಂದ ಕರೆ ಮಾಡ್ತಿದ್ದೀರಾ ಮೇಡಮ್? ನಾವು ನಿರ್ಮಂಗ್ಲ ಹತ್ರ ದಾಬಸ್ಪೇಟೆ. ಮಾತಾಡಿ ಡಾಕ್ಟರ್ ಇದಾರೆ, ಪ್ರಶ್ನೆ ಕೇಳಿ. ಹಲೋ. ಹಲೋ, ನಮಸ್ತೆ ಮೇಡಮ್. ನಮಸ್ತೆ, ಹೇಳಿ, ಏನ್ ಸಮಸ್ಯೆ ಇದೆ ಮೇಡಮ್? ನಮ್ಗೆ ಆಕ್ಚುಲಿ ಮಾರ್ನಿಂಗ್ ಟೈಮ್ ಅಲ್ಲಿ, ಮಾರ್ನಿಂಗ್ ಒಂದ್ 5 o'clock ಇಂದ 7 o'clock ಅಲ್ಲಿ ಮೂಗು ತುಂಬಾ ಬ್ಲಾಕ್ ಆಗ್ಬಿಡುತ್ತೆ. ಸೊ ಎಸ್ಪೆಷಲಿ ಫ್ಯಾನ್ ಹಾಕಿದಾಗ, ಈ ಕೋಲ್ಡ್ ವೆದರ್ ಇದ್ದಾಗ. ಸೊ ಈ ತರ ಈವ್ನಿಂಗ್ ಟೈಮ್ ಮತ್ತೆ ಮಾರ್ನಿಂಗ್ ಟೈಮ್ ಈ ತರ ಬ್ಲಾಕ್ ಆಗ್ಬಿಡುತ್ತೆ. ಲಾಸ್ಟ್ ಟೈಮ್ ಹಾಸ್ಪಿಟಲ್ ಅಲ್ಲಿ ತೋರಿಸಿದ್ವಿ, ಸ್ಪ್ರೇ ಕೊಟ್ಟಿದ್ರು. ಸೊ ಅದು ಸ್ವಲ್ಪ ಕಂಟ್ರೋಲ್ ಆಗಿತ್ತು, ಮತ್ತೆ ಇದೆ ಅದೇ ತರ ಸ್ಟಾರ್ಟ್ ಆಗ್ತಾ ಇದೆ. ಓಕೆ, ಸೊ ಯಾವಾಗಿಂದ ಇದೇ ತರ ಇದೆ ಮೂಗು ಕಟ್ಕೊಳ್ಳೋದು ಮೇಡಮ್? ಆಲ್ರೆಡಿ ಒನ್ ಇಯರ್ ಅಪ್ರಾಕ್ಸಿಮೇಟ್ ಆಯ್ತು. 1 year ವರ್ಗ ಆಯ್ತು. ಈಗ್ಲೂ ಅದೇ ಸ್ಪ್ರೇ ಯೂಸ್ ಮಾಡ್ತಾ ಇದೀರಾ ಮೂಗು ಕಟ್ಕೊಂಡಾಗ? ಇಲ್ಲ ಮೇಡಮ್, ಮಾಡ್ತಾ ಇಲ್ಲ ಇವತ್ತು. ಓಕೆ, ತುಂಬಾ ಸ್ಪ್ರೇ ಬಳಕೆ ಕೂಡ ಜಾಸ್ತಿ ಮಾಡಬಾರ್ದು. ಮೇನ್ ಯಾವ ಕಾರಣಕ್ಕೆ ಈ ತರ ಮೂಗು ಕಟ್ಕೊಳ್ತಿದೆ ಅನ್ನೋದು ನೋಡ್ಬೇಕು. ಯಾವಾಗೋ ಒಮ್ಮೆ ಕಟ್ಕೊಳ್ತು, ತೊಂದರೆ ಇಲ್ಲ ಸ್ಪ್ರೇ ಹೊಡ್ಕೊಳ್ಳೋದು. ಬಟ್ ಇದು ಪದೇ ಪದೇ 1 ವರ್ಷದಿಂದ ಆಗ್ತಾನೆ ಇದೆ. ಗಾಳಿಗೆ ಹೋದಾಗ, ಎಸಿ ಕುತ್ಕೊಂಡಾಗ, ತೆರೆಸ್ನಾನ ಮಾಡಿದಾಗ, ಬೆಳಗಿನ ಜಾವ, ಅಥವಾ ಗಾಳಿಗೆ ಓಡಾಡ್ ಬಂದ್ಬಿಟ್ರೆ ಕಟ್ಕೊಂಡ್ಬಿಡತ್ತೆ. ಈ ತರ ಇದ್ದಾಗ ಮೇನ್ ಸೆನ್ಸಿಟಿವಿಟಿ ಆಗ್ತಾ ಇದೀರಾ, ಗಾಳಿಗೆ ಡಸ್ಟಿಗೆ ನಿಮ್ಮ ದೇಹ ಸೆನ್ಸಿಟಿವ್ ತೋರಿಸ್ತಾ ಇದೆ ಅಂದಾಗ ಆ ಸೆನ್ಸಿಟಿವಿಟಿನ ಇಂಪ್ರೂವ್ ಮಾಡ್ಕೊಳ್ಬೇಕಾಗತ್ತೆ. ತುಂಬಾ ಯಾವಾಗೋ ಒಮ್ಮೆ ಈ ತರ ಕಟ್ಕೊಂಡಿತ್ತು, ಒನ್ ಟೈಮ್ ಓಕೆ ಸ್ಪ್ರೇ ಹೊಡ್ಕೊಳ್ಳೋದು ಓಕೆ, ಬಟ್ ಮೇನ್ ಮೂಲ ಕಾರಣ ಏನಕ್ಕಿದು ಈ ತರ ಆಗ್ತಾ ಇದೆ, ಅದನ್ನ ನಾವು ಔಷಧಿ ಮುಖಾಂತರ ಟ್ರೀಟ್ ಮಾಡ್ಕೊಂಡ್ರೆ ಸೊ ಈ ತರ ಪದೇ ಪದೇ ನಿಮ್ಗೆ ಅವಾಗ ಸ್ಪ್ರೇ ಹೊಡ್ಕೊಳ್ಳೋ ಅವಶ್ಯಕತೆ ಕೂಡ ಇರೋದಿಲ್ಲ. ಮೇನ್ ಆ ಕಾಯಿಲೆಯಿಂದ ನೀವು ಹೊರಗಡೆ ಬರುವಂತ ಪ್ರಯತ್ನ ನಾವು ಔಷಧಿಯಿಂದ ಮಾಡ್ಬೇಕಾಗತ್ತೆ. ಅದಕ್ಕೆ ನಮ್ಮ ವೈದ್ಯಶಾಲೆಯಲ್ಲಿ ಟ್ರೀಟ್ಮೆಂಟ್ ಕೂಡ ಇರುತ್ತೆ. ಏನಾದ್ರೂ ದುರ್ಮಾಂಸ ಇದೆಯಾ ಅನ್ನೋದು ಕೂಡ ನಾವು ನೋಡ್ಬೇಕಾಗತ್ತೆ, ಎಕ್ಸಾಮಿನೇಷನ್ ಮಾಡ್ಬೇಕಾಗತ್ತೆ. ಕೆಲವೊಮ್ಮೆ ನೇಸಲ್ ಪಾಲಿಪ್ ಅಂತ ಹೇಳ್ತೀವಿ, ಅಂದ್ರೆ ಒಳಗಡೆ ಎಕ್ಸ್ಟ್ರಾ ಮೂಳೆ ಗ್ರೋತ್, ಎಕ್ಸ್ಟ್ರಾ ದುರ್ಮಾಂಸ ತರ ಬೆಳ್ಕೊಳ್ಳೋಂಥದ್ದನ್ನ ನಾವು ನಿಮ್ಮ
ನಾಸ್ಟ್ರಿಲ್ ಒಳಗಡೆ ಮೂಗ್ ಒಳಗಡೆ ನಾವು ನೋಡುವಂಥದ್ದು. ಕೆಲವರಿಗೆ ಸಣ್ಣ ಸಣ್ಣದಿದ್ದಾಗ ಅಷ್ಟೊಂದ್ರೆ ಕೊಡ್ತಾ ಇರೋದಿಲ್ಲ, ಬಟ್ ಜಾಸ್ತಿ ಆಗ್ತಿದ್ದಂಗೆ ಮತ್ತಷ್ಟು ಅದು ಬೆಳ್ಕೊಳ್ತಾ ಹೋದಂಗೆಲ್ಲ ಮೂಗ್ ಕಟ್ಕೊಳ್ಳೋದು ಜಾಸ್ತಿ ಆಗುವಂಥದ್ದನ್ನು ಕೂಡ ನಾವು ನೋಡ್ತಾ ಹೋಗ್ತೀವಿ. ಈ ತರ ಮಾಡಿದಾಗ ನೀವು ಏನ್ ಮಾಡ್ಬೇಕು, ಗಾಳಿಗೆ ಹೋದಾಗ ಅಥವಾ ಗಾಳಿ ಓಡಾಡಿ ಬಂದಾಗ ಅಟ್ ಲೀಸ್ಟ್ ಏನ್ ಮಾಡಿ ಬಿಸಿನೀರು ಚೆನ್ನಾಗಿ ಕಾಯಿಸ್ಬಿಟ್ಟು ಒಂದ್ ಸ್ವಲ್ಪ ಕಲ್ಲು ಉಪ್ಪು ಹಾಕ್ಬಿಟ್ಟು ಸ್ಟೀಮ್ ತಗೊಳ್ಳೋಂತ ಪ್ರಯತ್ನ ಮಾಡಿ. ಸ್ಟೀಮ್ ತಗೊಳ್ತಾ ಇದ್ದಂಗೆ ಸ್ವಲ್ಪ ಮಟ್ಟಿಗೆ ನಿಮ್ಗೆ ರಿಲೀಫ್ ಸಿಗುತ್ತೆ. ಅಟ್ಲೀಸ್ಟ್ ಡೈಲಿ 1 or 2 times ಈ ತರ ಸ್ಟೀಮ್ ತಗೊಳ್ತಾ ಬನ್ನಿ. ಬಟ್ ಇದಕ್ಕೆ ಸಂಪೂರ್ಣ ಸೊಲ್ಯೂಷನ್ ಅಲ್ಲ ಇದು, ಅಟ್ಲೀಸ್ಟ್ ಆ ಟೈಮಲ್ಲಿ ರಿಲೀಫ್ ಮಾಡ್ಕೊಳ್ಳೋದು ಒಳ್ಳೇದು, ಅಟ್ಲೀಸ್ಟ್ ಸ್ಪ್ರೇಗಿಂತ ಇದು ಒಳ್ಳೇದಂತ. ಸೊ ಅದ್ರ ಜೊತೆಗೆ ನೀವು ಟ್ರೀಟ್ಮೆಂಟ್ ಮಾಡ್ತಾ ಬಂದಲ್ಲಿ ಕೂಡ ಈ ಪ್ರಾಬ್ಲಮ್ಗೆ ಒಂದು ಸಂಪೂರ್ಣ ರಿಸಲ್ಟ್ಸ್ ಕೊಡೋದಕ್ಕೆ ನಾವು ಹೆಲ್ಪ್ ಮಾಡ್ಬೋದು. ಓಕೆ, ಧನ್ಯವಾದಗಳು ಕಾಲ್ ಮಾಡಿದಕ್ಕೆ. ಟಿವಿ ಸ್ಕ್ರೀನ್ ಮೇಲೆ ನಮ್ಮ ವೈದ್ಯಶಾಲಾ ಫೋನ್ ನಂಬರ್ಸ್ ಬರ್ತಾ ಇದೆ, ಕೂಡಲೇ ಕರೆ ಮಾಡಿ ಅಪಾಯಿಂಟ್ಮೆಂಟ್ ಪಡ್ಕೊಂಡು ನೇರವಾಗಿ ವೈದ್ಯರನ್ನ ಭೇಟಿ ಮಾಡಿ ಅಡ್ವಾನ್ಸ್ ಹೋಮಿಯೋಪತಿ ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು. ನಮ್ಮ ನೆಕ್ಸ್ಟ್ ಕಾಲರ್, ಹಲೋ. ಹಲೋ, ನಮಸ್ತೆ. ನಮಸ್ತೆ, ತಮ್ಮ ಹೆಸರು ಸರ್? ನನ್ನ ಹೆಸರು ಸಂಜೀವ. ಮಾತಾಡಿ, ಡಾಕ್ಟರ್ ಇದಾರೆ, ಪ್ರಶ್ನೆ ಕೇಳಿ ಸರ್. ಹಲೋ, ನಮಸ್ತೆ. ನಮಸ್ತೆ ಮೇಡಮ್. ನಮಸ್ತೆ, ಹೇಳಿ, ಸಮಸ್ಯೆ ಏನಿದೆ? ನನಗೆ ಸುಮಾರು ಟೈಮಿನಿಂದ ಅಲರ್ಜಿ ಆಗು ಮೇಡಮ್. ಹೌದಾ, ಎಲ್ಲಿ ತೋರಿಸ್ಕೊಂಡಿದ್ದೀರಾ? ತೋರಿಸಿತ್ತು ಅಲ್ಲ, ಕುಂದಾಪುರದಲ್ಲಿ ಚಿನ್ಮಯ ತೋರಿಸಿ ಒಂದು 3 ತಿಂಗಳು ಮಾಡಿದೆ ಔಷಧ. ಆದ್ರೂ ಪದೇ ಪದೇ ಬರ್ತಿರೋ ಸುಮಾರು. ನನಗೆ ಬೇರೆ ಸಣ್ಣ ಪುಟ್ಟ ಅಸ್ತಮ ಉಂಟು. ಅಸ್ತಮ ಕೂಡ ಇದೆ. ಓಕೆ, ಅಲರ್ಜಿ ಇದೆ. ಕಡೆಗೆ ಇದು ನಮಗೆ ನೀವು ಮಾತ್ರ 140 ಇದೆ ಮೇಡಮ್. ಓಕೆ, ಕಡೆಗೆ ಕಣ್ಣು ತುರಿಕೆ ಶೀತ, ಬೆಳಗಿನ ಜಾವದಲ್ಲಿ ಶೀತ. ಓಕೆ, ಮತ್ತು ಕಣ್ಣಲ್ಲ ತುರ್ಕಿ ಬರು. ಹೌದು. ಸೊ ಅಲರ್ಜಿ ಲಕ್ಷಣಗಳು ಕಣ್ಣಲ್ಲಿ, ಮೂಗಲ್ಲಿ, ಗಂಟ್ಲಲ್ಲಿ, ಕಿವಿಯಲ್ಲಿ ತರ ಇದೆ. ಅಸ್ತಮ ಕೂಡ ಇದೆ ಅಲ್ವಾ? ಇದಕ್ಕೇನಾದ್ರೂ ಓಕೆ, ಇದು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಔಷಧ? ಅಸ್ತಮಾಗ ಏನಾದ್ರೂ ಔಷಧಿ ಮಾಡ್ತಾ ಇದ್ದೀರಾ, ಸ್ಪ್ರೇ ಏನಾದ್ರೂ ಹೊಡ್ಕೊಂಡು? ಅಸ್ತಮಕ್ಕೆ ಮಾಡ್ತಾ ಇದ್ದೇವೆ ಇಂಗ್ಲಿಷ್ ಮೆಡಿಸನ್. ಅಸ್ತಮಿಗೆ ಸ್ವಲ್ಪ ಕಂಟ್ರೋಲ್ ಇದೆ, ಅಷ್ಟೊಂದು ಬಂದಿಲ್ಲ. ಓಕೆ, ಸೊ ಅಲರ್ಜಿ ಲಕ್ಷಣಗಳೇ ಜಾಸ್ತಿ ಆಗ್ತಾ ಇದೆ ಈಗ. ಯಾವ್ದು ಅಲರ್ಜಿ ಸಮಸ್ಯೆನೇ ಈಗ ನಿಮ್ಗೆ ಜಾಸ್ತಿ ತೊಂದರೆ ಕೊಡ್ತಾ ಇದೆ? ಈಗ ಕಾಡೋದು ಅಲರ್ಜಿ ಸಮಸ್ಯೆ ಮೇಡಮ್. ಹೌದು, ಯಾಕಂದ್ರೆ ನಿಮ್ಮ ಸಮಸ್ಯೆ ಜಾಸ್ತಿ ಆಗುವಂತದ್ದು ಅಲರ್ಜಿ ಮೂಗಲ್ಲಿ, ಗಂಟ್ಲಲ್ಲಿ, ಇಲ್ಲಿ ಎಫೆಕ್ಟ್ ಜಾಸ್ತಿ ಆಗ್ತಿದೆ. ಶ್ವಾಸನಾಳಗಳಿಗೆ ಎಫೆಕ್ಟ್ ಇನ್ನೂ ಅಷ್ಟು ಮಟ್ಟಿಗೆ ತೊಂದರೆ ಜಾಸ್ತಿ ಆಗಿಲ್ಲ. ಬಟ್ ಈ ಅಲರ್ಜಿ ಸ್ಟೇಜಸ್ ಅಲ್ಲಿ ನೀವು ಗುಣ ಮಾಡ್ಕೊಳ್ಳೋದು ತುಂಬಾ ಉತ್ತಮ. ಯಾಕಂದ್ರೆ ಈಗ ಅಸ್ತಮ ಸಿವಿಯರಿಟಿ ಜಾಸ್ತಿ ಆದ್ರೆ ಮತ್ ಪುನಃ ನಿಮಗೂ ಕೂಡ ಏನಾಗುತ್ತೆ, ಶ್ವಾಸನಾಳಗಳ ಕೆಲಸ ಮತ್ತು ಶ್ವಾಸಕೋಶದ ಕೆಲಸ ಕ್ರಮೇಣವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಕೆಲವು ಪ್ರಾಣಾಯಾಮ ಎಕ್ಸಸೈಸಸ್ ಮಾಡ್ಕೊಳ್ಳೋದು ಒಳ್ಳೇದು, ಬ್ರೀತಿಂಗ್ ಎಕ್ಸಸೈಸಸ್ ಅಂತ ಹೇಳ್ತೀವಿ. ಅದ್ರ ಜೊತೆಗೆ ನೀವು ಹೋಮಿಯೋಪತಿಯಲ್ಲಿ ಕೂಡ ಸಾಕಷ್ಟು ಔಷಧಿಗಳಿದ್ದಾವೆ ಅಲರ್ಜಿ ಸಮಸ್ಯೆಗೆ. ಸೊ ನಿಮ್ಮ ಒಂದು ರೋಗ ನಿರೋಧಕ ಶಕ್ತಿ ಹೆಚ್ಚಿಸೋದಕ್ಕೆ ಸ್ವಲ್ಪ ಟೈಮ್ ತಗೊಳ್ಬೇಕಾಗತ್ತೆ. ಯಾಕಂದ್ರೆ ಇದೆಲ್ಲ ಇವತ್ತಿಂದ ಬಂದಿರುವಂಥದ್ದು, ನಿನ್ನೆ ಮೊನ್ನೆಯಿಂದ ಬಂದಿರುವಂಥ ಸಮಸ್ಯೆ ಅಲ್ಲ, ದೀರ್ಘಕಾಲದಿಂದ ಇರುವಂಥ ಸಮಸ್ಯೆಗಳು. ಮತ್ತು ಅಲರ್ಜಿ ಕೂಡ ಸಾಕಷ್ಟು ಟೈಮ್ ತಗೊಳುತ್ತೆ ಕೆಲವರಲ್ಲಿ. ಸೊ ಆದಷ್ಟು ನಿಮಗೆ ಮೆಡಿಕೇಷನ್ಸ್ ಮಾಡೋದು ಇಷ್ಟ ಐತೆ ಅಂದ್ರೆ ಖಂಡಿತವಾಗ್ಲೂ ಬಂದು ಭೇಟಿಯಾಗಿ ಔಷಧಿ ತಗೋಬಹುದು. ಧನ್ಯವಾದಗಳು ಕಾಲ್ ಮಾಡಿದಕ್ಕೆ. ಮತ್ತೊಬ್ರು ಕಾಲರ್ ಕೂಡ ವೇಟ್ ಮಾಡ್ತಾ ಇದ್ದಾರೆ. ಯಾರು ಇಲ್ಲಿಂದ ಕರೆ ಮಾಡಿದ್ದಾರೆ, ಅವರ ಪ್ರಶ್ನೆ ಏನು ಅಂತ ಕೇಳೋಣ. ಹಲೋ. ಹಲೋ ಮೇಡಮ್. ನಮಸ್ತೆ ಮಾ, ತಮ್ಮ ಹೆಸರು? ನಮಸ್ತೆ, ನನ್ನ ಹೆಸರು ರಾಧಾ ಪಾಟೀಲ್ ಅಂತ ಮೇಡಮ್. ಮಾತಾಡಿ ಮಾ, ಡಾಕ್ಟರ್ ಇದಾರೆ, ಪ್ರಶ್ನೆ ಕೇಳಿ. ಹಲೋ ಮೇಡಮ್. ನಮಸ್ಕಾರ. ನಮಸ್ತೆ ಮೇಡಮ್. ನಮಸ್ಕಾರ. ಬಿಜಾಪುರ್ ಹತ್ರ ಹೆಚ್ಚಿ ಮೇಡಮ್, ನೆಗಡಿ ಬಂದ ಬಹಳ ತಲೆ ನೋವಾಗ್ತೈತಿ, ಮೂಗ್ ಕಟ್ತೈತಿ ಮೇಡಮ್. ಓಕೆ, ಸೊ ತಲೆನೋವು ಕೂಡ ಗಾಳಿಗೆ ಹೋದ್ರೆ, ಶೀತ ಆದ್ರೆ ಮೂಗ್ ಕಟ್ಕೊಂಡು ತಲೆನೋವು ಬರುತ್ತಮ್ಮ? ಹಂಗಾಗ್ತೈತಿ ಮೇಡಮ್. ಅದಕ್ಕೆ ಏನ್ ಸೊಲ್ಯೂಷನ್? ಓಕೆ, ಯಾವಾಗಿಂದ ಈ ತರ ಆಗ್ತಾ ಇದೆ? ಈಗ ಯಾವಾಗ ಈ ಚಂಡಮಾರುತ ಮಳಿ ಜಾಸ್ತಿ ಆದಾಗ ಗ್ಯಾರಂಟಿ ಆಗಿ ಬಂದೇ ಬರ್ತೈತಿ ಮೇಡಮ್. ಓಕೆ, ಇದಕ್ಕೆ ಏನ್ ಎಲ್ಲಿ ತೋರಿಸಿದ್ರ, ಏನಾದ್ರೂ ಸಮಸ್ಯೆ, ಏನ್ ತೊಂದರೆ ಆಗಿದೆ ಅಂತ ಏನಾದ್ರೂ ಹೇಳಿದ್ರ? ಇಲ್ಲೇ ನಮ್ಮ ಊರಲ್ಲೇ ಸರ್ಕಾರಿ ಆಸ್ಪತ್ರೆ ಐತಿ, ಅಲ್ಲಿ ಹೋಗಿ ತೋರಿಸ್ಕೋತೀವಿ, ಅವ್ರ ಗುಳಿಗೆ ಬರ್ಕೊಡ್ತಾರ, ಅವ್ ತಗೋತೀವಿ. ಕಡಿಮೆ ಆಗ್ಲಿಕ್ಕಪ್ಪ ಅಂದ್ರ ಮಂಡಕ್ಕಿ ತಿಂದು ನೀರ್ ಕುಡ್ಲಿ ಅರಬಕೋತಿವಿ, ಅಷ್ಟಕ್ಕ ಸ್ವಲ್ಪ ಕಡಿಮೆ ಅನ್ಸುತ್ತ, ಮತ್ತೆ ಹಂಗೆ ಆಗ್ತೈತಿ. ಓಕೆ, ಸೊ ಪದೇ ಪದೇ ಇದೇ ತರನೇ ನೆಗಡಿ, ಶೀತ, ತಲೆನೋವು, ತಲೆ ಭಾರ ಈ ತರ ಆಗ್ತಾ ಇದೆ ನೋಡಿ ಮೇಡಮ್. ಅದೇ ಪದೇ ಪದೇ ಆಗ್ತೈತಿ, ಅವಾಗಿನ 5-10 ನಿಮಿಷಕ್ಕಷ್ಟೇ ಮಂಡಕ್ಕಿ ತಿಂದ್ರೆ ಕಡಿಮೆ ಆಗ್ತದೆ. ಓಕೆ ಮಸಿ, ನೋಡಿಮ್ಮ ನೀವು ಆ ಟೈಮ್ಗೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋದು ನೋಡ್ಕೊಳ್ತಾ ಇದೀರಾ, ಒಳ್ಳೇದು. ಬಟ್ ಆ ಕಾಯಿಲೆ ಪದೇ ಪದೇ ರಿಪೀಟೆಡ್ ಆಗಿ ಬರ್ತಾ ಇದೆ ಅಂತಂದ್ರೆ ಫಸ್ಟ್ ಆ ಕಾಯಿಲೆನ ಕಡಿಮೆ ಮಾಡ್ಕೊಳ್ಳುವಂತ ಪ್ರಯತ್ನ ಮಾಡ್ಬೇಕಾಗತ್ತಲ್ವಾ? ಯಾಕಂದ್ರೆ ಈಗ ನೆಗಡಿ ಅಲರ್ಜಿ ಸಮಸ್ಯೆ, ನೆಗಡಿ ಸುಮ್ಸುಮ್ನೆ ಎಲ್ಲಾರ್ಗೂ ಬರುವಂತದಲ್ಲ. ಈಗ ನೀವು ನೋಡಿರ್ತೀರಾ, ಎಲ್ಲಾರ್ಗೂ ಒಂದೇ ರೀತಿ ಬರೋದಿಲ್ಲ. ಕೆಲವರಿಗೆ 2-3 ದಿವಸಕ್ಕೆ ಬರ್ತಿರುತ್ತೆ, ಕೆಲವರು 15 ದಿವಸಕ್ಕೆ, ಕೆಲವರು ತಿಂಗಳಿಗೆ, ಅವ್ರವ್ರ ದೇಹಕ್ಕೆ ಅನುಗುಣವಾಗಿ ಬರ್ತಾ ಇರುತ್ತೆ.
ಸೊ ನಾವು ಕೂಡ ಚಿಕಿತ್ಸೆ ಕೊಡುವಂಥದ್ದು ನಿಮ್ಮ ದೇಹಕ್ಕೆ ಅನುಗುಣವಾಗಿ ನೋಡಿಕೊಂಡೆ ನಿಮ್ಮ ರೋಗ ನಿರೋಧಕ ಶಕ್ತಿ ಮತ್ತು ನಿಮ್ಮ ಬಾಡಿ ಅಲರ್ಜಿ ಸೆನ್ಸಿಟಿವಿಟಿ ಇನ್ಫೆಕ್ಷನ್ ಇಂಪ್ರೂವ್ ಮಾಡೋದಕ್ಕೆ ಕೊಟ್ಟಾಗ ಪದೇ ಪದೇ ಬರೋದು ಸಿವಿಯರಿಟಿ ಬರೋದು ಕಡಿಮೆ ಆಗ್ತಾ ಹೋಗುತ್ತೆ ಮೂಗು ಕಟ್ಕೊಳ್ಳೋದು ಸೈನಸೈಟಿಸ್ ಏನಾದ್ರೂ ಆಗಿದೆಯಾ ಸೈನಸೈಟಿಸ್ ಕೂಡ ಒಂದು ಇನ್ಫೆಕ್ಷನ್ ಸಮ ಅಪರ್ ರೆಸ್ಪಿರೇಟರಿ ನಾವು ನೋಡ್ತೀವಿ ರಂಧ್ರಗಳಂತ ಇರುತ್ತೆ ನಮ್ಮ ತಲೆಬುರುಡೆಯಲ್ಲಿ ಅಲ್ಲೇನಾದ್ರೂ ಇನ್ಫೆಕ್ಷನ್ ಆಗ್ತಾ ಇದೆಯಾ ಅಲ್ಲೇನಾದ್ರೂ ಕಫ ತುಂಬಿಕೊಳ್ತಾ ಇದ್ರು ಕೂಡ ತಲೆನೋವು ತಲೆಭಾರ ಬರಬಹುದು ಸೊ ಅದೇನಾದ್ರೂ ಇದೆಯಾ ಅನ್ನೋದು ನೋಡ್ಕೊಂಡು ಅದಕ್ಕೆಲ್ಲ ನಾವು ಪ್ರಾಪರ್ ಟ್ರೀಟ್ಮೆಂಟ್ ಕೊಡಬೇಕಾಗತ್ತೆ ನೀವು ಕೂಡ ಸ್ಟೀಮ್ ಮಾಡೋದು ಉತ್ತಮ ಅಂದ್ರೆ ಸ್ವಲ್ಪ ಶಾಖ ತಗೊಳ್ಳುವಂಥದ್ದು ಹವೆ ತಗೊಳ್ಳುವಂಥದ್ದು ಕೂಡ ತುಂಬಾ ಉತ್ತಮ ಈ ತರ ಮೂಗು ಕಟ್ಕೊಂಡಾಗ ತಲೆನೋವು ಬಂದಾಗ ಈ ರೀತಿ ಮಾಡ್ಕೊಳ್ತಾ ಬನ್ನಿ ಒಂದ್ ಸ್ವಲ್ಪ ಅಂಡ್ ಹೋಮಿಯೋಪತಿ ಚಿಕಿತ್ಸೆಯಲ್ಲಿ ಕೂಡ ಇದಕ್ಕೆ ಸೈನಸೈಟಿಸ್ ಅಥವಾ ಅಲರ್ಜಿಕ್ ರೈನೈಟಿಸ್ ಏನಿದೆ ಅನ್ನೋದು ನೋಡ್ಕೊಂಡು ನಿಮ್ಮ ಕೇಸ್ನ ಸ್ಟಡಿ ಮಾಡಿ ಅದಕ್ಕೆ ತಕ್ಕಾಗಿ ಔಷಧಿ ಕೊಡ್ತೀವಮ್ಮ ಧನ್ಯವಾದಗಳು ಕಾಲ್ ಮಾಡಿದಕ್ಕೆ ನಮ್ಮ ನೆಕ್ಸ್ಟ್ ಕಾಲರ್ ಕೂಡ ವೇಟ್ ಮಾಡ್ತಿದ್ದಾರೆ ಹಲೋ ನಮಸ್ತೆ ಮೇಡಮ್ ನಮಸ್ತೆ ಸರ್ ತಮ್ಮ ಹೆಸರು ಯಾವರಿಂದ ಕಾಲ್ ಮಾಡ್ತಿದ್ದೀರಾ ಮೇಡಮ್ ನಮ್ಮ ಹೆಸರು ಹರೀಶ್ ಅಂತ ಮಾತಾಡಿ ಡಾಕ್ಟರ್ ಇದಾರೆ ಪ್ರಶ್ನೆ ಕೇಳಿ ಹಲೋ ಮೇಡಮ್ ನಮಸ್ತೆ ಮೇಡಮ್ ನಮಸ್ತೆ ಹೇಳಿ ಹರೀಶ್ ಅವರೇ ಏನ್ ಸಮಸ್ಯೆ ಇದೆ ಮೇಡಮ್ ನಮ್ಗೆ ಯಾವಾಗ್ಲೂ ಸೀನ್ ಜಾಸ್ತಿ ಇರುತ್ತೆ ಮೇಡಮ್ ಓಕೆ ಅಲ್ಲಿ ಸೀನ್ ಗಳು ಜಾಸ್ತಿ ವಿಪರೀತ ಬರ್ತಾ ಇರುತ್ತಾ ಮೇಡಮ್ ಸೀನು ಮತ್ತೆ ಶೀತ ಮತ್ತೆ ಕಿವಿ ಯಾವ ನಮಸ್ತೆ ಮೇಡಮ್ ಕಿವಿ ಕಡಿತ ಆಗತ್ತಾ ಸರ್ ಟಿವಿ ವಾಲ್ಯೂಮ್ ನ ಸಂಪೂರ್ಣವಾಗಿ ಮ್ಯೂಟ್ ಮಾಡಿ ಇಲ್ಲ ಮೇಡಮ್ ಈಗ ಓಕೆ ಈಗ ಮೂಗಲ್ಲಿ ನವೆ ಬರೋದು ನೀರ್ ಸೋರೋದು ಸೀನ್ಗಳು ಬರೋದು ಕಡತ ಆಗೋದು ಈ ತರ ಎಲ್ಲ ಆಗ್ತಾ ಇದೆ ಅಂತ ಹೇಳಿದ್ರೆ ಸೊ ಇದು ಎಷ್ಟು ದಿವಸ ಈ ತರ ಸಮಸ್ಯೆ ನಿಮಗೆ ಆಗ್ತಾ ಇದೆ ಓಕೆ ಸೊ ಇದಕ್ಕೆ ಔಷಧಿ ಮಾಡಿದೀರಾ ಆಲ್ರೆಡಿ ಏನು ಮಾಡಿಲ್ಲ ಮೇಡಮ್ ಬಂದಾಗ ಒಂದು ಮಾತ್ರೆ ತಗೊಳ್ತೀನಿ ಅಷ್ಟೇ ಅದ್ಬಿಟ್ರೆ ಒಂದೊಂದ್ ಟೈಮ್ ಶೀತ ಶೀನ್ ಬಂದ್ರೆ ಯಾವಾಗ್ಲೂ ಕಂಟ್ರೋಲ್ ಮಾಡಕ್ಕೆ ಆಗಲ್ಲ ಮೇಡಮ್ ಓಕೆ ಸೊ ಅವಾಗ 5 ವರ್ಷ ಹಿಂದೆನು ಇವಾಗ್ಲೂ ಅಷ್ಟೇ ಇದೆಯಾ ಅಥವಾ ಏನಾದ್ರೂ ಜಾಸ್ತಿ ಆದಂಗ ಅನ್ಸ್ತಾ ಇದೆಯಾ ನಿಮಗೆ ಈಗ ಏನಾದ್ರು ಹೌದೌದು ನಿಮಗೆ 5 ವರ್ಷದಿಂದ ಇದೆ ಅಂತ ಹೇಳಿದ್ರಲ್ಲ ಅವಾಗೂ ಇವಾಗೂ ಅಷ್ಟೇ ಇದೆಯಾ ಅಥವಾ ನಿಮ್ ಸಮಸ್ಯೆ ಏನಾದ್ರೂ ಜಾಸ್ತಿ ಆದಂಗ ಅನ್ಸ್ತಾ ಇದೆಯಾ ಸ್ವಲ್ಪ ದಿನ ಬಿಡುತ್ತೆ ಇನ್ ಸ್ವಲ್ಪ ದಿನ ಮತ್ತೆ ಸ್ಟಾರ್ಟ್ ಆಗಿ ಹೋಗ್ಬಿಡುತ್ತೆ ಅಂದ್ರೆ ಅಷ್ಟೇ ಇದೆ ಕಡಿಮೆ ಆಗಿಲ್ಲ ಜಾಸ್ತಿನೂ ಆಗಿಲ್ಲ ಓಕೆ ಸಿ ಯಾಕೆಂದ್ರೆ ಇನ್ನು ನಿಮ್ ಬಾಡಿ ಅಟ್ ಲೀಸ್ಟ್ ತಡೀತಾ ಇದೆ ರೆಸಿಸ್ಟ್ ಮಾಡ್ತಾ ಇದೆ ಒಳ್ಳೇದು ಬಟ್ ಹಾಗಂತ ಈ ಅಲರ್ಜಿ ಕಾಯಿಲೆನ ಹಾಗೆ ಬಿಡುವಂತದ್ದು ಒಳ್ಳೇದಲ್ಲ ಅಲ್ವಾ ಯಾಕಂದ್ರೆ ಯಾವತ್ತಿದ್ರು ನಮ್ಮ ಬಾಡಿ ಇಮ್ಯುನಿಟಿ ಇಷ್ಟೇ ಇರುತ್ತೆ ಅಂತ ನಾವ್ ಹೇಳಕ್ ಆಗೋದಿಲ್ಲ ಅಪ್ಸ್ ಅಂಡ್ ಡೌನ್ಸ್ ಆಗ್ತಾ ಇರುತ್ತೆ ಅದಕ್ಕಾಗಿ ನಿಮ್ ಸ್ವಲ್ಪ ಕಡಿಮೆ ಆಗುತ್ತೆ ಮತ್ತೆ ಬರುತ್ತೆ ಬಿಡುತ್ತೆ ಕಡಿಮೆ ಆಗುತ್ತೆ ಇದೇ ರೀತಿ ನಿಮ್ಗೆ ಆಗ್ತಾ ಇದೆ ಅಂದ್ರೆ ಸೊ ಮೇನ್ ಆಗಿ ಚಳಿಗೆ ಗಾಳಿಗೆ ಧೂಳಿಗೆ ಇದೆಲ್ಲ ಜಾಸ್ತಿ ಆಗುವಂಥದ್ದು ಕೋಲ್ಡ್ ಫುಡ್ಸ್ ಗೆ ತಗೊಂಡ್ರು ಕೂಡ ಧೂಳಿಗೆ ಜಾಸ್ತಿ ಹೋದ್ರು ಕೂಡ ಡಸ್ಟ್ ಗೆ ಕೂಡ ಜಾಸ್ತಿ ಆಗುವಂಥದ್ದು ನಾನು ಆಲ್ರೆಡಿ ಸಾಕಷ್ಟು ಬಾರಿ ಹೇಳ್ತಾ ಬಂದೆ ಈಗ ಅಲರ್ಜಿ ಅಂತಂದ್ರೆ ಮೂಗಲ್ಲಿ ನೀರ್ ಸೋರೋದು ಸೀನ್ಗಳು ಬರೋದು ಮೂಗು ಕಟ್ಕೊಳ್ಳೋದು ನವೆ ಆಗೋದು ಇದೆಲ್ಲ ಸಮಸ್ಯೆಗಳು ಜಾಸ್ತಿ ಆಗ್ತಿರುತ್ತೆ ಇದನ್ನ ನಾವು ಅಲರ್ಜಿಕ್ ರೈನೈಟಿಸ್ ಅಂತ ಹೇಳ್ತೀವಿ ಅಪ್ಪರ್ ರೆಸ್ಪಿರೇಟರ್ ಅಲ್ಲಿ ಎಫೆಕ್ಟ್ ಆಗ್ತಾ ಇದೆ ಸೊ ಕೆಲವರಿಗೆ ಜಾಸ್ತಿ ಆದಾಗ ತಲೆನೋವು ಅಥವಾ ಕೂಡ ಬರಬಹುದು ಸೈನಸ್ ಗೆ ಕೂಡ ಇನ್ಫೆಕ್ಟ್ ಮಾಡಬಹುದು ಹಾಗೆ ಇನ್ನೂ ಜಾಸ್ತಿ ಆದಾಗ ಕೆಳಗಡೆ ಡೀಪ್ ಗೆ ಹೋದಾಗ ಕೆಮ್ಮು ಅಥವಾ ಆಸ್ತಮಕ್ಕೆ ಹೋಗುವಂತ ಚಾನ್ಸಸ್ ಇದೆ ಸೊ ಕಾಲರ್ಸ್ ಕೂಡ ಹೇಳಿದ್ರು ನಮಗೆ ಆಸ್ತಮ ಅಲರ್ಜಿ ಕೂಡ ಜಾಸ್ತಿ ಇದೆ ಮತ್ತು ವೀಜಿಂಗ್ ಕೂಡ ಇದೆ ಬಟ್ ವೀಜಿಂಗ್ ಸ್ವಲ್ಪ ಪರವಾಗಿಲ್ಲ ಬಟ್ ಅಲರ್ಜಿ ಜಾಸ್ತಿ ಇದೆ ಸಿ ಅಲರ್ಜಿ ಜಾಸ್ತಿ ಆಗಿ ಅದು ವೀಜಿಂಗ್ ಈಗ ಇನಿಷಿಯಲ್ ಆಗಿ ಇರಬಹುದು ಬಟ್ ಅಲರ್ಜಿ ಇನ್ನಷ್ಟು ಜಾಸ್ತಿ ಆಗ್ತಾ ಹೋದ್ರೆ ಮತ್ತಷ್ಟು ವೀಜಿಂಗ್ ಕೂಡ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ ಸೊ ಇನ್ನು ನಿಮ್ಗೆ ಅಟ್ ಲೀಸ್ಟ್ ಆ ಸ್ಟೇಜ್ ಗೆ ಹೋಗಿಲ್ಲ ಅಂದ್ರೆ ಖಂಡಿತ ಒಳ್ಳೇದು ಯಾವ್ದೇ ರೀತಿ ಏನು ತೊಂದ್ರೆ ಇಲ್ಲ ಬಟ್ ಹಾಗಂತ ಯಾವಾಗಾದ್ರೂ ಒಮ್ಮೆ ಬರ್ತಾ ಇದ್ರೆ ನಾವು ನೆಗ್ಲೆಕ್ಟ್ ಮಾಡಬಹುದು ಬಟ್ ರಿಪೀಟೆಡ್ ಆಗಿ ಇದೇ ರೀತಿ ಆಗ್ತಾ ಇದೆ ಅಂತಂದ್ರೆ ಆದಷ್ಟು ನೆಗ್ಲೆಕ್ಟ್ ಮಾಡಬೇಡಿ ಯಾಕಂದ್ರೆ ಆಲ್ರೆಡಿ 4-5 ಇಯರ್ಸ್ ಇಂದ ಇದೆ ಅಂತಂದ್ರೆ ಮೆಡಿಕೇಶನ್ಸ್ ಇರುತ್ತೆ ನಮ್ಮ ವೈದ್ಯ ಶಾಲೆಯಲ್ಲಿ ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಅಥವಾ ಆ ಟೈಮ್ಗೆ ತಕ್ಷಣಕ್ಕೆ ಜಾಸ್ತಿ ಇದೆ ಅಂದಾಗ ಕೊಟ್ಟು ಸ್ವಲ್ಪ ಕಡಿಮೆ ಮಾಡುವಂಥದ್ದಲ್ಲ ಇದು ಎವ್ರಿ ಡೇ ಕೂಡ ತಗೊಳ್ಳುವಂಥ ಔಷಧಿನೇ ಇರುತ್ತೆ ನಿಮ್ಮ ಇಮ್ಯುನಿಟಿ ನಿಮ್ಮ ರೋಗ ನಿರೋಧಕ ಶಕ್ತಿ ನಿಮ್ಮ ಸೂಕ್ಷ್ಮತನ ಇಂಪ್ರೂವ್ ಮಾಡ್ತಾ ಹೋದಂಗೆಲ್ಲ ನಿಮಗೂ ಗೊತ್ತಾಗುತ್ತೆ ಆಗ ಮುಂಚೆ ಎಷ್ಟು ದಿವಸಕ್ಕೆ ಬರ್ತಾ ಇತ್ತು ಎಷ್ಟು ಫ್ರೀಕ್ವೆಂಟ್ ಆಗಿ ಬರ್ತಾ ಇತ್ತು ಈಗ ಎಷ್ಟು ಕಡಿಮೆ ಆಗ್ತಾ ಇದೆ ಮುಂಚೆ ಬರೋಷ್ಟು ಫ್ರೀಕ್ವೆಂಟ್ ಆಗಿ ಬರ್ತಾ ಇಲ್ಲ ಸಿವಿಯರಿಟಿ ಆಗ್ತಾ ಇಲ್ಲ ನಮ್ಮ ಬಾಡಿಯು ಕೂಡ ಒಂದು ತಡೆಯುವಂತ ಶಕ್ತಿ ಬರ್ತಾ ಇದೆ ಕೆಲವು ಲೈಫ್ ಸ್ಟೈಲ್ ಯಾವ ರೀತಿ ಇಟ್ಕೊಳ್ಳೋದು ಒಳ್ಳೇದು ಯಾಕಂದ್ರೆ ಎಲ್ಲಾರ ದೇಹಕ್ಕೂ ಒಂದೇ ರೀತಿ ಲೈಫ್ ಸ್ಟೈಲ್ ಅಂತಲ್ಲ ಕೆಲವರಿಗೆ ಲೈಫ್ ಸ್ಟೈಲ್ ಚೇಂಜಸ್ ನೋಡಿಕೊಂಡು ತಿಳಿಸ್ಕೊಡ್ಬೇಕಾಗತ್ತೆ ಆ ರೀತಿ ಮೇನ್ ಕಾರಣಗಳು ಯಾವ ಕಾರಣಕ್ಕೆ ಬರ್ತಾ ಇದೆ ಫ್ಯಾಮಿಲಿ ಅನುವಂಶಿಕವಾಗಿಂದ ಬರ್ತಾ ಇದೆಯಾ ವಾತಾವರಣ ವ್ಯತ್ಯಾಸದಿಂದ ಬರ್ತಾ ಇದೆಯಾ ಸ್ಮೋಕಿಂಗ್ ಮಾಡೋದ್ರಿಂದ ಬರ್ತಾ ಇದೆಯಾ ಆ ಕಾರಣಗಳು ನೋಡ್ಕೋಬೇಕಾಗತ್ತೆ ಅದಕ್ಕೆ ತಕ್ಕ ಹಾಗೆ ನಿಮ್ಗೆ ಯಾವ ರೀತಿ ಲೈಫ್ ಸ್ಟೈಲ್ ಮಾಡ್ಬೇಕಾಗತ್ತೆ ಕೆಲವೊಮ್ಮೆ ಸ್ಟೀಮ್ ತಗೊಳ್ಬೇಕಾಗತ್ತೆ ಕೆಲವರಿಗೆ ತುಂಬಾನೇ ಒಳ್ಳೇದು ಸ್ಟೀಮ್ ತುಂಬಾ ಒಳ್ಳೇದಂತ ಹೇಳ್ತೀವಿ ಕೆಲವರಿಗೆ ತಲೆಭಾರ ತಲೆನೋವು ಮೂಗು ಕಟ್ಕೊಳ್ತಿದೆ ಗಾಳಿಗೆ ಜಾಸ್ತಿ ಆಗುತ್ತೆ ಅಂದಾಗ ಅಟ್ಲೀಸ್ಟ್ ಡೈಲಿ 1 ಟೈಮ್ 2 ಟೈಮ್ ಆ ತರ ತುಂಬಾ ಅನ್ಸಿದಾಗ ತಗೊಳ್ಳೋದು ಉತ್ತಮ ಬಟ್ ಅದು ಸೊಲ್ಯೂಷನ್ ಆ ಟೈಮ್ಗೆ ಸಿಗುತ್ತೆ ಇಲ್ಲ ಅಂತಲ್ಲ ಆ ಟೈಮಿಂದ ಸ್ವಲ್ಪ ರಿಲೀಫ್ ಆಗುತ್ತೆ ತಲೆಭಾರ ಮೂಗು ಕಟ್ಕೊಳ್ಳೋದು ಬಟ್ ಅದಕ್ಕೆ ನಾವು ಸೊಲ್ಯೂಷನ್ ಅಂತಂದಾಗ ಆ ಪದೇ ಪದೇ ಬರೋದನ್ನ ನಾವು ಫಸ್ಟ್ ಅವಾಯ್ಡ್ ಮಾಡಬೇಕು ಆ ಸಿವಿಯರಿಟಿ ಹೋಗ್ಲಿದ್ದಂಗೆ ನಾವು ದುಷ್ಪರಿಣಾಮ
ದುಷ್ಪರಿಣಾಮಗಳಾಗ್ಲಿದ್ದಂಗೆ, ಅಲರ್ಜಿಯಿಂದ ಅಸ್ತಮಕ್ಕೆ ಕಾಯಿಲೆ ತಿರುಕೊಳ್ಳಿದ್ದಂಗೆ ನಾವು ಹೇಗೆ ಅಲರ್ಜಿನ ಕಡಿಮೆ ಮಾಡ್ಕೊಳ್ಳೋಂಥದ್ದು ಮೇನ್ ಅದು ನೋಡಬೇಕಾಗತ್ತೆ. ಸೊ ಅದರಿಂದ ನಮ್ಮ ವೈದ್ಯಶಾಲೆಯಲ್ಲಿ ಸಾಕಷ್ಟು ಟ್ರೀಟ್ಮೆಂಟ್ಸ್ ಇದೆ. ಎಲ್ಲ ಟೈಪ್ ಆಫ್ ಅಲರ್ಜಿ ಆಗಿರ್ಬೋದು, ಯಾವ ಹಂತದಲ್ಲಿ ಬರ್ತಾ ಇದ್ದಾರೆ ಪೇಷಂಟ್, ಅದಕ್ಕೆ ತಕ್ಕ ಹಾಗೆ ಅದಕ್ಕೆ ನಾವು ಚಿಕಿತ್ಸೆ ಕೊಟ್ಟಾಗ ಫ್ರೀಕ್ವೆಂಟ್ ಆಗಿ ಬರೋದು, ಸಿವಿಯರಿಟಿ ಬರೋದು, ಅಥವಾ ಈ ಸಮಸ್ಯೆಯಿಂದ ಹೊರಗಡೆ ಬರೋದನ್ನ ನಾವು ಮೆಡಿಕೇಶನ್ಸ್ ಮುಖಾಂತರ ಯಾವ ರೀತಿ ಹೆಲ್ಪ್ ಮಾಡಬಹುದು, ಸಂಪೂರ್ಣವಾಗಿ ಪರಿಹಾರ ಕೊಡೋದಕ್ಕೆ ನಾವು ಪೇಷಂಟ್ಸ್ಗೆ ಹೆಲ್ಪ್ ಮಾಡಬಹುದು. ಧನ್ಯವಾದಗಳು ಕಾಲ್ ಮಾಡಿದಕ್ಕೆ. ಡಾಕ್ಟರ್ ಕಾರ್ಯಕ್ರಮದಲ್ಲಿ ಬಂದು ಅಲರ್ಜಿ ಹಾಗೆ ಅಸ್ತಮ ಸಮಸ್ಯೆಗಳ ಬಗ್ಗೆ ಸಾಕಷ್ಟು ಮಾಹಿತಿಗಳು ತಿಳಿಸಿಕೊಟ್ಟಿದ್ದೀರಾ, ಬಹಳ ಧನ್ಯವಾದಗಳು. ನಮಸ್ಕಾರ. ಥ್ಯಾಂಕ್ ಯು. ಇನ್ನು ವೀಕ್ಷಕರೇ, ಕಾರ್ಯಕ್ರಮದಲ್ಲಿ ಕರೆಸಿದ್ದಿಲ್ಲ ನೀವು ಕೂಡ ಡಾಕ್ಟರ್ನ ನೇರವಾಗಿ ಭೇಟಿ ಮಾಡಬೇಕಿದ್ದಲ್ಲಿ ನಮ್ಮ ವೈದ್ಯಶಾಲಾ ಅಪಾಯಿಂಟ್ಮೆಂಟ್ ಫೋನ್ ನಂಬರ್ ಟಿವಿ ಸ್ಕ್ರೀನ್ ಮೇಲೆ ಬರ್ತಾ ಇದೆ. ಕರೆ ಮಾಡಿ ಅಪಾಯಿಂಟ್ಮೆಂಟ್ ನ ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ನೇರ ಪ್ರಸಾರದ ಕಾರ್ಯಕ್ರಮವನ್ನು ಮುಗಿಸುವಂತಹ ಸಮಯ ಆಗಿದೆ. ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ. ನಮ್ಮ ಹೋಮಿಯೋಪತಿನಲ್ಲಿ ತಕ್ಷಣದ ಪರಿಹಾರ ಕೊಡೋದಿಲ್ಲ, ಆ ರೋಗದ ಮೂಲ ಕಾರಣ ಏನು ಅಂತ ಹುಡುಕಿ ಆ ಮೂಲಕ್ಕೆ ಔಷಧಿ ಕೊಡ್ತಾರೆ. ಆ ರೋಗ ಮತ್ತೊಮ್ಮೆ ತನಗೆ ಬರದೇ ಇರೋ ಹಾಗೆ ನಮ್ಮ ಹೋಮಿಯೋಪತಿ ಮಾಡುತ್ತೆ. ನಮ್ಮ ಹೋಮಿಯೋಪತಿ, ಆರೋಗ್ಯ ಸಂಜೀವನಿ. ಏನೋ ಪುಟ್ಟ, ಒಬ್ನೇ ಕೈ ತುತ್ತು ತಿಂತ ಇದ್ಯಾ? ಅವನೊಬ್ನೇ ಎಲ್ಲಮ್ಮ ತಿಂತ ಇದ್ದಾನೆ. ಇಲ್ಲಿ ನೋಡು, ನಾನೂ ತಿಂತ ಇದ್ದೀನಿ. ಅಜ್ಜಿ, ನಿಮ್ಗೂ ಫುಡ್ಡಾ? ಈ ವಯಸ್ಸಲ್ಲೇ ಬೇಕಮ್ಮ ಪೌಷ್ಟಿಕ ಆಹಾರ. ಜೀವಕ್ಕೆ ಬಲ ಕೊಡೋದು ಈ ಜೀವ ಬಲ. ಇದು ನೈಜ ನೈಸರ್ಗಿಕ ಕನ್ನಡ ನೆಲದ ಕಸ್ತೂರಿ. ಜಾತಕ ಅಭಿಯಾನ ಮಹಾಸಂಕಲ್ಪ. ನಮ್ಮ ಧಾರ್ಮಿಕ ಸಂಸ್ಥೆಯ ಅಡಿಯಲ್ಲಿ ನಿಮ್ಮ ಜಾತಕ ಬರೆಸಿಕೊಂಡಲ್ಲಿ ಸ್ವತಃ ಧಾರ್ಮಿಕ ಸಂಸ್ಥೆಯ ಸಂಸ್ಥಾಪಕರಾದ ಶ್ರೀರಾಮ್ ಭಟ್ ಗುರುಜಿಯವರು ನಿಮ್ಮ ಜಾತಕದ ಫಲಾಫಲಗಳನ್ನು ವಿಶ್ಲೇಷಿಸಿಕೊಡುತ್ತಾರೆ. ಗುರುಜಿಯವರ ನೇರ ಭೇಟಿ ಹಾಗೂ ಆನ್ಲೈನ್ ಕನ್ಸಲ್ಟೇಷನ್ಗೆ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448225544. ವೀಕ್ಷಿಸಿ ಧಾರ್ಮಿಕ್ ಸೋಮವಾರದಿಂದ ಶುಕ್ರವಾರದವರೆಗೆ ಬೆಳಿಗ್ಗೆ 10:30 ಹಾಗೂ ಮಧ್ಯಾಹ್ನ 2 ಗಂಟೆಗೆ ನಿಮ್ಮ ನೆಚ್ಚಿನ ಆಯುಷ್ ಟಿವಿಯಲ್ಲಿ ಮಾತ್ರ. ಪ್ರಿಯ ವೀಕ್ಷಕರೇ, ಬಹುತೇಕ ಕಾಯಿಲೆಗಳಿಗೆ ನಿಮ್ಮ ವೈದ್ಯರು ಇದಕ್ಕೆ ಚಿಕಿತ್ಸೆ ಇಲ್ಲ ಅಂತ ಹೇಳಿದರೆ ನಂಬಬೇಡಿ. ಯೋಗವನ ಬೆಟ್ಟದಲ್ಲಿ ಒಂದು ಸಾರಿ ವಿಚಾರಿಸಿ ಇದಕ್ಕೆ ಔಷಧಿ ಇದೆಯಾ ಅಂತ. ಯೋಗವನ್ನು ಬೆಟ್ಟದ ದೂರವಾಣಿ ಕ್ರಮಸಂಖ್ಯೆಗಳು ಯಾವಾಗಲೂ ರಿಂಗ್ ಆಗ್ತಾ ಇರ್ತದೆ, ಆದರೆ ಎತ್ಕೊಳ್ಳೋದಿಲ್ಲ ಅನ್ನೋ ಒಂದು ದೂರಿದೆ. ಹಾಗಿಲ್ಲ, ಅವು ಎಂಗೇಜ್ ಆಗಿರ್ತವೆ, ಬೇರೆಯವ್ರ ಹತ್ರ ಮಾತಾಡ್ತಾ ಇರ್ತಾರೆ. ಒಂದೊಂದು ಬೆಟ್ಟದಲ್ಲಿ ನಾಲ್ಕು ಜನ ಟೆಲಿಫೋನ್ ಆಪರೇಟರ್ಗಳನ್ನು ಇಟ್ಟಿದ್ದೇವೆ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡ್ತೇವೆ, ಪದೇ ಪದೇ ಪ್ರಯತ್ನಿಸಿ. ಯೋಗ, ಮುದ್ರೆ ಹಾಗೂ ಕಾಸ್ಮಿಕ್ ಹೀಲಿಂಗ್ ನಂತಹ ನೈಸರ್ಗಿಕ ಚಿಕಿತ್ಸೆಯಿಂದ ನಿಮ್ಮೆಲ್ಲ ಆರೋಗ್ಯದ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಲು ಹಾಗೂ ಡಾಕ್ಟರ್ ಲತಾ ಶೇಖರ್ ಅವರ ನೇರ ಭೇಟಿಗಾಗಿ ಕರೆ ಮಾಡಿ 9535660110 ಅಥವಾ 8660518164. 170 ಹೆಚ್ಚು ಗಂಭೀರ ಆರೋಗ್ಯ ಸಮಸ್ಯೆಗಳಿಗೆ ಈಗಿದೆ ನವ್ಯ ಆಯುರ್ವೇದದ ಪರಿಹಾರ, ಮಿರಕಲ್ ಡ್ರಿಂಕ್ಸ್. ಹೆಚ್ಚಿನ ಮಾಹಿತಿಗಾಗಿ ಹಿಂದೆ ಕರೆ ನೀಡಿ. ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಗಿರೀಶ್ ಕುಮಾರ್. ವಿಶ್ವವೇ ನಿಮ್ಮನ್ನ ಗುರುತಿಸೋ ಮಟ್ಟದಲ್ಲಿ ಆಗ್ಬೇಕು ಅಂದ್ರೆ ನೀವು ಆ ರೀತಿ ಯೋಚನೆ ಮಾಡಿದಾಗ ಮಾತ್ರ ಸಾಧ್ಯ. ವಿಶ್ವದಾಖಲೆ ಅನ್ನೋದು ಮತ್ತೊಂದು ಮಟ್ಟ. ಶ್ರೀ ವೀಣಾವಾಣಿ ಸಂಗೀತ ಶಾಲೆಯು ಈಗಾಗಲೇ 37 ವರ್ಲ್ಡ್ ರೆಕಾರ್ಡ್ಗಳನ್ನ ಮಾಡಿದೆ. ನಮ್ಮ ಶಾಲೆಯು ಆಯುಷ್ ವಾಹಿನಿಯ ಜೊತೆಗೂಡಿ 38ನೇ ವರ್ಲ್ಡ್ ರೆಕಾರ್ಡ್ನ ಅಫಿಷಿಯಲ್ ಅಟೆಂಪ್ಟ್ ಮಾಡ್ತಾ ಇದೆ. ಟ್ಯಾಲೆಂಟ್ 22 ಅನ್ನೋ ಈ 38ನೇ ವರ್ಲ್ಡ್ ರೆಕಾರ್ಡ್ನಲ್ಲಿ ನಿಮ್ಮ ಯಾವುದೇ ರೀತಿಯ ಪ್ರದರ್ಶನ ಮಾಡಬಹುದು. ಅದು ಹಾಡಾಗಿರ್ಬೋದು, ನೃತ್ಯ ಆಗಿರ್ಬೋದು, ಪೇಂಟಿಂಗ್ ಆಗಿರ್ಬೋದು, ಯಾವುದೇ ರೀತಿ ಕಲೆ ನೀವು ಮಾಡಬೇಕಾದ್ದೆಲ್ಲ ಇಷ್ಟೇ. ಅದನ್ನ ನಿಮ್ಮದೇ ಫೋನ್ನಲ್ಲಿ 1-3 ನಿಮಿಷದ ಒಳಗಡೆ ಒಂದು ಚಿಕ್ಕ ವಿಡಿಯೋ ತುಣುಕನ್ನು ಮಾಡಿ ಅದನ್ನ ನಿಮ್ಮದೇ ಯೂಟ್ಯೂಬ್ ಚಾನಲ್ನಲ್ಲಿ ನಾವು ಕೊಡೋ ಹ್ಯಾಶ್ ಟ್ಯಾಗ್ನ ಬಳಸಿ ಅಪ್ಲೋಡ್ ಮಾಡಬೇಕು. ಈ ವಿಡಿಯೋಗಳನ್ನ ನೀವು ಈಗಲೇ ಅಪ್ಲೋಡ್ ಮಾಡೋ ಶುರು ಮಾಡಬಹುದು ಮತ್ತು ಸೇಮ್ ನಿಮ್ಮ ಚಾನಲಲ್ಲೇ ಸೇಮ್ ಹ್ಯಾಶ್ ಟ್ಯಾಗ್ಗಳನ್ನ ಯೂಸ್ ಮಾಡಿ February 20 ಬೆಳಗ್ಗೆ 10-11 ಗಂಟೆ ಒಳಗಡೆ ಮತ್ತೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಬೇಕು. ನಾವು ಕೊಡೋ ಹ್ಯಾಶ್ ಟ್ಯಾಗ್ಗಳು ಯಾವ್ದಪ್ಪ ಅಂದ್ರೆ ಹ್ಯಾಶ್ ಟ್ಯಾಗ್ ಲಂಡನ್ ವರ್ಲ್ಡ್ ರೆಕಾರ್ಡ್ಸ್, ಹ್ಯಾಶ್ ಟ್ಯಾಗ್ ಶ್ರೀ ವೀಣಾವಾಣಿ ಮ್ಯೂಸಿಕ್ ಸ್ಕೂಲ್, ಹ್ಯಾಶ್ ಟ್ಯಾಗ್ ಆಯುಷ್ ಟಿವಿ. ಈ ಹ್ಯಾಶ್ ಟ್ಯಾಗ್ಗಳನ್ನ ಯೂಸ್ ಮಾಡಿ ನಿಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಅಪ್ಲೋಡ್ ಮಾಡೋದ್ರಿಂದ ನೀವು ಒಬ್ಬ ವರ್ಲ್ಡ್ ರೆಕಾರ್ಡ್ ಹೋಲ್ಡರ್ ಆಗಬಹುದು.